ಅದರಿಂದ ಯಾವ ಸಬ್ಜೆಕ್ಟ್ ನೋಡಿದ್ದು ಕಳೆದ ವಾರ ನಾವು? ಎಸ್, ಮೂರು ಲೋಕ ಅಲ್ವರ. ಸೊ ಸೊ ಮೊಬೈಲ್ ಎಲ್ಲರೂ ದಯವಿಟ್ಟು ಸೈಲೆಂಟ್ ಮಾಡೋದು, ಸ್ವಿಚ್ ಆಫ್ ಹಾಕ್ಬಿಡಿ, ಹಾಂ, ಚೆಕ್ ಮಾಡಿಬಿಡಿ ಒಂದ್ಸತಿ ಎಲ್ಲರೂ, ಹಾಂ, ಓಕೆನಾ. ಸೊ ಕಳೆದ ವಾರ ನಾವು ಏನು ಮಾಡಿದ್ರೆ ಈ ಮೂರು ಲೋಕದ ಬಗ್ಗೆ ಏನು ಮಾಡಿದ್ವಿ ನಾವು ಪಾಠನ ನೋಡಿದ್ರಿ ಅಲ್ವರ. ಸೊ ಮೂರು ಲೋಕ ಅಂತಂದರೆ ಏನಂದರೆ ಮೊದಲನೇ ಲೋಕ, ಆಮೇಲೆ ಎರಡನೇ ಲೋಕ, ಮೂರನೇ ಲೋಕ. ಈ ಥರ ಒಂದು ಮೂರು ಲೋಕದ ಬಗ್ಗೆ ಏನು ಮಾಡಿದೆ ನೋಡಿದೆ ಅಲ್ವರ. ಸೊ ಈ ಒಂದು ಮೂರು ಲೋಕಗಳಂದ್ರೆ ಏನಂತ ಅರ್ಥ ಆಯ್ತು ನಮಗೆ? ಮೂರು ಲೋಕಗಳನ್ನು ಏನು, ಮೂರು ಬೇರೆ ಬೇರೆ ಭೂಮಿನ ದೇವ ಸೃಷ್ಟಿ ಮಾಡ್ತಾರಾ? ಒಂದೇ ಭೂಮಿನ, ಭೂಮಿ ನಾಶ ಆಗಲ್ವಾ? ಸಂಗ್ರೆ ಮೂರು ಲೋಕ ಅಂದ್ರೆ ಏನಂಗಾರೆ ಲೋಕದಲ್ಲಿ ಅಂತ ವ್ಯವಸ್ಥೆ ಅದರ. ಸೊ ಅಂದರೆ ಮೊದಲು ಒಂದು ಲೋಕದಲ್ಲಿ ಏನಿತ್ತು, ಒಂದು ವ್ಯವಸ್ಥೆ ಇತ್ತು, ಅದೇನಾಗ್ಬಿಡ್ತು ಹೋಗ್ಬಿಡ್ತು ಅಲ್ಲರ, ಜಲಪ್ರಳಯದಲ್ಲೇ ಹೊರಟೋಯ್ತು. ಇವಾಗ ನಾವು ಎಂಥ ಲೋಕದಲ್ಲಿ ಇರೋದು? ಎರಡನೇ ಲೋಕದಲ್ಲಿ. ಇವಾಗ ಏನಿದೆ, ಒಂದು ವ್ಯವಸ್ಥೆ ಇದೆ, ಇದೇನಾಗ್ತದೆ, ಹಾಂ, ನಾಶ ಮಾಡ್ತಾ ಇದೆ ಅವರು. ಹೆಂಗಿನ ಯಾವ ಥರ ನಾಶ ಮಾಡ್ತಾರೆ? ಅಗ್ನಿಯಿಂದ ನಾಶ ಮಾಡ್ತಾರೆ ಅದರ. ಸೊ ಇದಾಗಿ ಮೇಲೆ ನಾನು ಬರೋದಂಥದ್ದು ಎಷ್ಟನೇ ಲೋಕ? ಅದು ಮೂರನೇ ಲೋಕ ಅದರ. ಸೊ ಅದು ಮೂರನೇ ಏನಂತೆ, ಒಂದು ವ್ಯವಸ್ಥೆ ಅಂತಂದ್ಬಿಟ್ಟು ಏನು ಮಾಡ್ತೀವಿ, ಈ ಥರ ಮೂರು ವ್ಯವಸ್ಥೆಗಳನ್ನ ನೋಡಿದ್ರಿ ಅಲ್ವರ. ಸರಿ, ಓಕೆ. ಮೊದಲನೇ ಲೋಕದಲ್ಲಿ ಏನಪ್ಪ ಆಯಿತು? ಮೊದಲನೇ ಲೋಕ ನಿನಗೆ ನಾಶ ಮಾಡಿದ್ರು ದೇವರು. ವೆರಿ ಗುಡ್ ಅಲ್ವರ. ಸೊ ದೂತರುಗಳು ಮನುಷ್ಯರ ಸಂಬಂಧ ಇಟ್ಕೊಂಡಾಗ ರಾಕ್ಷಸ ಹುಟ್ಟಿದ್ರು ಭೂಮಿಯಲ್ಲಿ. ಅದಕ್ಕೆ ದೇವರು ಏನು ಮಾಡಿದ್ರು, ರಾಕ್ಷಸಿಂದ ಭೂಮಿಯ ಒಂದು ಇದೇನಾಗಿತ್ತು, ವ್ಯವಸ್ಥೆ ಫುಲ್ ಸಂಪೂರ್ಣವಾಗಿ ಕೆಟ್ಟೋಗಿತ್ತು ಅಲ್ವರ. ಸೊ ರಾಕ್ಷಸ ಏನು ಮಾಡ್ತಾರೆ ಅಂದರೆ, ಏನು ಮಾಡ್ತಾರೆ ರಾಕ್ಷಸಗಳು, ಹಾಂ ಅಲ್ವರ, ಏನು ಮಾಡ್ತಾರೆ ಅಂದರೆ, ಹಾಂ ಅಲ್ವರ. ಸೊ ಅವರು ಆರ್ಡಿನರಿ ಪೀಪಲ್ ಮೇಲೆ ಏನು ಮಾಡ್ತಾ ಇದ್ರೆ ತುಂಬ ಒಂದು ದಬ್ಬಳಕೆ ಮಾಡೋಕ್ಕೆ ಶುರು ಮಾಡಿದ್ರು. ಇದು ಯಾರಿಗೆ ಇಷ್ಟ ಆಗಿಲ್ಲ? ದೇವರಿಗೆ ಇಷ್ಟ ಆಗಿಲ್ಲ. ಅದಕ್ಕೆ ಏನು ಮಾಡೋದು, ದೇವ್ರು ಜಡಪಳದಲ್ಲಿ ನಾಶ ಮಾಡೋಕ್ಕೋರು ಅದರ. ಸರಿ, ಜಡಪಳ ನಾಶ ಮಾಡೋಕ್ಕೋದ್ರೆ ಆವಾಗ ಈ ಜೈಂಟ್ಸ್ಗಳೆಲ್ಲ ಸತ್ತೋಗ್ಬಿಟ್ರ? ಜೈಂಟ್ಸ್ಗಳು ಸತ್ತೋಗಿಲ್ಲ, ಎಲ್ಲೋದ್ರು ಹಾಂ ತಪ್ಪಿಸ್ಕೊಂಡ್ರು. ಅಂದರೆ ಆ ಒಂದು ದೂತರುಗಳು ಹುಟ್ಟಿರೋ ಮಕ್ಕಳುಗಳೇನಾದರೂ ಸತ್ತೋದು, ಜಡಪಳದ ಸತ್ತೋಗ್ಬಿಟ್ರು. ಯಾಕೆ, ಅವ್ರಿಗೆ ಮಹಾ ಶರೀರ ಐತಲ್ಲ, ಅವರು ಹಂಗೆ ಪರ್ದಕ್ಕೂ ಕೋಪ ಆಯ್ತಲ್ಲ. ಯಾಪವರು ಎಸ್ ಅದರ, ಏಂಜಲ್ ಟು ಹ್ಯೂಮನ್ ನೇಚರ್, ಹ್ಯೂಮನ್ ಟು ಏಂಜಲ್ ನೇಚರ್. ಈಗ ಒಂದು ಸ್ಪೆಷಲ್ ಒಂದು ಪವರು ಈ ಒಂದು ಜೈಂಟ್ಸ್ಗಳಿಗೇನಾಗಿಲ್ಲ, ಇರಲಿಲ್ಲ. ಅದು ಯಾರಿಗೆ ಮಾತ್ರ ಇತ್ತು? ಏಂಜಲ್ಸ್ ಅದರ. ಸೊ ಈ ಥರ ಒಂದು ಮೊದಲನೇ ಲೋಕದಲ್ಲಿ ಏಂಜಲ್ಸ್ ಬಂದ್ಬಿಟ್ಟು ಮಾಂಸದಲ್ಲಿ ಬಂದು ಏನು ಮಾಡ್ತಾ ಇದ್ರೆ ಈ ಒಂದು ಕೆಟ್ಟ ಕ್ರಿಯೆಗಳು ಮಾಡಿಬಿಟ್ಟು ಅವ್ರು ಏನಾದ್ರು ಅವರು ಎಸ್ಕೇಪ್ ಆಗಿಬಿಡ್ತಾ ಇದ್ರು ಅದರ. ಸೊ ಜಳಪಳಯದಲ್ಲಿ ಈ ಜೈಂಟ್ಸಲ್ಲಿ ಏನಾಗ್ಬಿಟ್ರು, ನಾಶ ಆಗ್ಬಿಟ್ರು. ಈ ದೂತರುಗಳೇನಾದರೂ ವಾಯುಮಂಡಲದಲ್ಲಿ ಏನು ಮಾಡಿದ್ದಾರೆ ದೇವರು? ಹಾಂ, ವಾಯುಮಂಡಲ ಇಟ್ಟಿದ್ದಾರೆ. ಏನಕ್ಕೆ ನಾಶ ಮಾಡೋಕ್ಕೆ ಇಟ್ಟ? ಯಾಕೆ ನಾಶ ಮಾಡ್ಬೋದಲ್ಲ, ಅವಾಗೆ ಮಾಡ್ಬೋದಲ್ಲ, ಯಾಕೆ ಜಜ್ಮೆಂಟು, ಜಜ್ಮೆಂಟ್ ಕೊಡ್ಬೋದಲ್ಲ ಅವಾಗೆ ಟಕ್ಕಂತ. ಯಾಕೆ ಸಮಯ ಬರ್ಬೇಕು, ಯಾಕೆ ವೇಟ್ ಮಾಡ್ಬೇಕು? ಇವಾಗ ಮಾಡಿದ ತಪ್ಪೊಂದು ಗೊತ್ತಿದ್ದಾನೆ ಅಲ್ವರ. ಅದಕ್ಕೆ ದೇವ್ರು ಏನು ಮಾಡೋದು, ಇವಾಗ ಪರಲೋಕಕ್ಕೆ ಕರ್ಕೊಂಡ್ಬಿಟ್ರೆ ಪರಲೋಕಕ್ಕೆ ಕರ್ಕೊಂಡಿಲ್ಲ, ತಿರ್ಗಾ ಭೂಲೋಕಕ್ಕೆ ಮಾಂಸದಲ್ಲಿ ಬರೋಕ್ಕೆ ಬಿಟ್ಟವರ? ಇಲ್ಲ. ಮತ್ತೇನು ಮಾಡ್ಬೋದು, ಅಲ್ಲಿ ಇಟ್ಕೊಂಡು ಏನು ಪ್ರಯೋಜನ? ಹಾಂ, ಏನು ಅದು ಏನು ಪ್ರಯೋಜನ, ಅವನು ಆಳ್ವಿಕೆ ಮಾಡೋಕೆ ಏನು ಕೊಡಬೇಕು, ಕರೆಕ್ಟಾ? ಅದನ್ನು ನಾವೇನು ಈ ಒಂದು ಹಾಂ ನಾನು ಹೇಳ್ತೀನಿ, ವೆರಿ ಗುಡ್ ಸರ್. ಸರಿ, ಓಕೆ, ಹಾಂ ಓಕೆ, ಆಯ್ತರ, ಅದು ಮುಂದೆ ಬರೋಣ ಹೇಳ. ಸರಿ, ಓಕೆ, ಆಯ್ತರ. ಸೊ ಅದೇ ನೋಡ್ಬೇಕು, ಫಸ್ಟ್ ವರ್ಲ್ಡ್ ನಾಶ ಮಾಡಾಕ್ಬಿಟ್ರು ಅದರ. ಸರಿ, ಹಿಂಗೆ ಏನು ನಾನು ನಾಶ ಮಾಡಾಕ್ರು ನೀರಲ್ಲಿ ಅದರ, ಎಲ್ಲಿ ಬಂತ ನೀರು? ಹಾಂ, ಮಳೆ ಬಂತ? ಎಷ್ಟು ದಿನ ಬಂತ? 40 days 40 nights ಅದರ. 40 days 40 nightsಲ್ಲಿ ಮಳೆ ಬಂದು ಏನಾಯಿತು ಭೂಮಿಯೆಲ್ಲ? ಸರಿ, ಇವಾಗ ಮೊದಲನೇ ಹೋಗ್ತಾರೆ ಮಳೆ ಇತ್ತಾ, ಮತ್ತೆ ಹೆಂಗೆ ಮಳೆ ಬಂತು? ಯಾವ ನೀರು? ವಾಟರ್ ಕ್ಯಾನಪಿ. ಎಲ್ಲಿದೆ ವಾಟರ್ ಕ್ಯಾನಪಿ ಅಂತ? ಅದು ಅಲ್ವಾ, ಹಂಗೆ ಹೇಳ್ಬೇಕು, ನಾವು ಹೇಳಿದ್ದು ನೀವು ಹೇಳಿದ್ದಲ್ಲ, ಅದು ಎಲ್ಲಿದೆ? ಬೈಬಲ್ ಇರಬೇಕು, ಕರೆಕ್ಟಾ? ಯಾರು ಏನೇ ಹೇಳಿದ್ರೆ ಬೈಬಲ್ ಇತ್ತಾನೆ ಮಾಡಿದ್ ನಾವು ನಂಬೇಕಲ್ಲ. ಬೈಬಲ್ ಎಲ್ಲಿದೆ? ಅದು ಗಂಡದಲ್ಲಿ. ಹಾಂ, ಎಷ್ಟನೇ ದಿನದಲ್ಲಿ ಕೊಟ್ಟಿದ್ದೆ? ಆರನೇ ಧ್ಯಾನ. ಹಾಂ, ವೆರಿ ಗುಡ್. ಆ ನೀರಿನ ಕವಚ ಇತ್ತಂದ್ಬಿಟ್ಟು ಆದಿಕಾಂಡದಲ್ಲಿ ಎರಡನೇ ದಿನದ ಸೃಷ್ಟಿಯಲ್ಲಿ ನಮಗೆ ಕೊಟ್ಟಿದ್ದಾರೆ ಅದರ. ಆಮೇಲೆ ಎರಡನೇ ಪ್ರಕಾರ ಮೂರನೇ ಅಧ್ಯಾಯದಲ್ಲಿ ನೀರಿಂದ ಆಧಾರಗೊಂಡು
ಏನಂತೆ, ನೀರಿಂದ ಉಂಟಾಗಿದ್ದಂಥ ಆಲೋಕನ ನೀರಿನಲ್ಲೇ ನಾಶ ಮಾಡಿಬಿಟ್ರೆ ನಮಗೆ. ದ ವರ್ಲ್ಡ್ ವಾಸ್ ಇನ್ ದ ವಾಟರ್ ಆ್ಯಂಡ್ ಔಟ್ ಆಫ್ ದ ವಾಟರ್ ಆ್ಯಂಡ್ ಬೈ ದರ್ ವಾಟರ್ ದ ವರ್ಲ್ಡ್ ವಾಸ್ ಡಿಸ್ಟ್ರಾಯ್ಡ್ ಅಂತ ಏನು ಮಾಡ್ತಾರೆ, ಬ್ಯೂಟಿಫುಲ್ ಆಗಿ ಕೊಡ್ತಾರೆ. ಈ ರೀತಿ ನಮಗೆ ಏನಂದರೆ ಜಡ ಪೊಲೆ ನಾಶ ಮಾಡಕ್ಕೆ. ಸರಿ, ನೋವು ಬಂದ್ಬಿಟ್ಟು ಎರಡನೇ ಲೋಕ ಏನು ಮಾಡೋದು ಪ್ರಾರಂಭ ಮಾಡೋದಾದ್ರೆ, ಎರಡನೇ ಲೋಕದಲ್ಲಿ ನಂಗೆ ಲಾಕ್ ಹಾಕ್ಬಿಡಿ, ಹ್ಞೂ ಚಿಲ್ಕಾಕ್ಬಿಡಿ. ಆ ಎರಡನೇ ಲೋಕದಲ್ಲಿ ಕಾಕ್ಬಿಟ್ಟಿರ್ತೀನಿ. ಎರಡನೇ ಲೋಕದಲ್ಲಿ ನೋವು ಬಂದ್ಬಿಟ್ಟು ಏನು ಕೆಲಸ ಮಾಡ್ತಾ ಇದ್ದ? ಫಾರ್ಮಿಂಗ್. ವೆರಿ ಗುಡ್. ಏನು ಬಿಸ್ನೆಸ್? ಏನು ಫಾರ್ಮಿಂಗು? ದ್ರಾಕ್ಷಿ ರಸನ ನಿಂತರೆ ಅವನು ತೋಟನ ಇಟ್ಟಿದ್ದ. ಅವಾಗ ಅವಾಗ ಏನು ಮಾಡ್ತಾ ಇದ್ದ? ದ್ರಾಕ್ಷಿ ರಸನ ಕುಡಿತಾ ಇದ್ದ. ಇಲ್ಲಿ ಎರಡನೇ ಲೋಕದಲ್ಲಿ ಕುಡಿದೇನ ಬಿಡ್ತು ಅವನಿಗೆ? ಹಾಂ, ಅದೇನು ಕುಳಿ ಬಂತು? ಮೊದಲನೇ ವೆರಿ ಗುಡ್. ಎಲ್ಲ ಅಂಡರ್ ಔಟ್ ಆಫ್ ಹಂಡ್ರೆಡ್. ಸರಿ, ಅಲ್ವರ ಎಲ್ಲರ ಮೆಜಾರಿಟಿ ಸಿಸ್ಟರ್ಸ್ಗಳೇ ಜಾಸ್ತಿ ಉತ್ತರ ಕೊಡೋದು. ಸರಿ, ಬರೀ ಅವ್ರು ಉತ್ತರ ಕೊಡ್ತಾರೆ ಬಿಡಿ, ಇಲ್ಲ ಅವ್ರು ಕೊಡ್ತಾರೆ. ಅವ್ರು ಕೊಡ್ಲಿ ಅಂತ ನೀವು ಸುಮ್ಮನೆ, ಅವರು ಏನೋ ನೀವು ಕೊಡ್ಲಿ ಸುಮ್ಮನೆ ಅವರು ಅವರು ಅಷ್ಟೇನೇ ಇಲ್ಲ. ಸರಿ, ಓಕೆ ಅಲ್ವರ. ಸರ್ ನೋಡ್ಬೇಕಾದ್ರೆ ಏನಂದ್ರೆ ಇವಾಗ ಅದರಿಂದ ಏನಾಯ್ತಂದ್ರೆ ಒಂದು ಎರಡನೇ ಲೋಕ ಪ್ರಾರಂಭ ಆಯ್ತು ಆ ಥರ. ಆಮೇಲೆ ಎರಡನೇ ಲೋಕ ಮುಖ್ಯವಾಗಿ ಮನುಷ್ಯ ಇರ್ತಾರೆ ಅಬ್ರಾಮ್. ಅಬ್ರಾಮ್ಗೆ ಏನು ವಿಶೇಷ ವಾಗ್ದಾನ ಮಾಡ್ತಾ ಅಂದರೆ, ನಿನ್ನ ಸಂತತಿ ಮುಖಾಂತರ ಈ ಬುಕ್ಸ್ಲ್ಲರನ್ನೇ ಮಾಡ್ತೀನಿ, ಆಶೀರ್ವದಿಸ್ತೀನಿ ಅಂತಂದ್ಬಿಟ್ಟು. ಆಶೀರ್ವಾದನ ಯಾವ ರೀತಿ ಮಾಡ್ತಾರೆ ಅಂದರೆ, ಎರಡು ವಿಧ ಅಂತ ಭಾಗದಲ್ಲಿ ಅವರು ಮಾಡ್ತಾರೆ. ಅದರ ಏನಂತ ಹೇಳ್ತಾರೆ, ಯಾವ ಥರ ಆಶೀರ್ವಾದ? ಎಸ್, ಸ್ಟಾರ್ಸ್ ಆಫ್ ದ ಏನ್ರಿ, ಒಂದು ಸ್ಕೈ, ಆಮೇಲೆ ಸ್ಯಾಂಡ್ ಆಫ್ ದ ಶೀಶೋರ್ ಅಂತಂದ್ಬಿಟ್ಟು ಈ ಥರ ಒಂದು ಎರಡು ವಿಶೇಷವಾದಂಥ ಒಂದು ಆಶೀರ್ವಾದನ ಮಾಡ್ತಾರೆ. ಅದರ ಏನಕ್ಕೆ ಈ ಥರ ಎರಡು ವಿಶೇಷವಾದಂಥ ಆಶೀರ್ವಾದನ ಕೊಟ್ಟಿದ್ದು? ಆಕಾಶದ ನಕ್ಷತ್ರ ಮತ್ತು ಸಮುದ್ರ ತೀರದ ಉಸುಬು ಅಂತಂದ್ಬಿಟ್ಟು ಏನಕ್ಕೆ ಹೇಳಿದ್ದು? ಪರಲೋಕದ ರಕ್ಷಣೆ, ಭೂಲೋಕದ ರಕ್ಷಣೆ. ಸರಿ, ಹಾಗಾದ್ರೆ ಭೂಲೋಕದ ರಕ್ಷಣೆ ಎಲ್ಲಿಂದ ಎಲ್ಲಿ, ಆಮೇಲೆ ಪರಲೋಕದ ರಕ್ಷಣೆ ಯಾವಾಗಿಂದ ಆರಂಭ ಆಯಿತು? ಪರಲೋಕದ ರಕ್ಷಣೆ ಎಸ್, ಯೇಸು ಸ್ವಾಮಿ ಬಂದಿದ ಮೇಲೆ ಪರಲೋಕದ ರಕ್ಷಣೆನಾ? ಅದಕ್ಕಿಂತ ಮುಂಚೆ ಇದ್ದವ್ರು ಯಾರೋ ಪರಲೋಕ ಹೋಗಕ್ಕೆ ಸಾಧ್ಯ ಇಲ್ವಾ? ಯಾಕೆ? ಅಲ್ವರ, ಅಂದ್ರೆ ಯೇಸು ಕ್ರಿಸ್ತನೇ ಕ್ಲಿಯರ್ ಆಗಿಬಿಟ್ರೆ ಪರಲೋಕ ಹೋಗಿಲ್ಲ, ಹೋಗಿಲ್ಲ. ಮತ್ತೆ ಎಲ್ಲಿ ಎಲ್ಲಿ ಹೋದ್ರು? ಅಲ್ಲೆಲ್ಲ ಇದ್ದಾರೆ ಅಂತ ಅದೆಲ್ಲ ಇತ್ತು ಹತ್ರ. ಅದೇ ಆ ಥರ ಎಲ್ಲಿ ಬಂದ್ಬಿಟ್ಟು ಭೂಲ ಹತ್ರ ಅಲ್ಲಿ ಇಲ್ಲಿ ಇದ್ರು ಅಂತ ಎಲ್ಲಿದೆ ಆಧಾರ? ಎಲ್ಲಿದೆ ಬೈಬಲಲ್ಲಿ ನೋಡ್ಸಿ. ಹಾಂ, ತೆಗಿರಿ ನೋಡ್ಸಿ. ಹಾಂ, ಸೆಕೆಂಡ್ ಕಿಂಗ್ಸ್ 2:11 ನೋಡ್ರಿ. ಹ್ಞೂ, ಆಯ್ತಾ? ಅಲ್ಲ ಆಯ್ತಾ? ಇಲ್ಲ, ಹ್ಞೂ, ಎತ್ತಿಕೊಂಡು ಹೋಯ್ತು. ಆಮೇಲೆ ಹೋದ್ರಿ ಸೆಕೆಂಡ್ ಕಿಂಗ್ಸ್ 2:11 ನೋಡಿ. 2:11 ಹಾಂ, 2:11 ಯಾರ ಹತ್ರ ಬೈಬಲ್ ಇಲ್ವಾ? ಕೊಡ್ರಿ ಇಲ್ಲಿ. ಸೆಕೆಂಡ್ ಕಿಂಗ್ಸ್ 2:11 ಅವರು ಮಾತಾಡುತ್ತಾ ಮುಂದೆ ಹೋಗುತ್ತಿರುವಾಗ ಪಕ್ಕನೆ ಅಗ್ನಿಮಯವಾದ ರಥ ಸ್ವರಗಳು ನಡುವೆ ಬಂದು ಅವರನ್ನು ವಿಂಗಡಿಸಿದೆವು. ಇಲಿಯನು ಸುಳಿಗಾಳಿಯಲ್ಲಿ ಸುಳಿಗಾಳಿಯ ಮುಖಾಂತರವಾಗಿ ಪರಲೋಕಕ್ಕೆ ಹೋದನು. ಅದನ್ನು ಎಲ್ಲಿಗೆ ಹೋಗ್ಬಿಟ್ರಂತೆ? ಪರಲೋಕಕ್ಕೆ ಹೋದೇನು ಕೊಟ್ಟಿದೆಯಲ್ಲ, ಮತ್ತೆ ನೀವು ಹೆಂಗ್ ಹೇಳ್ತೀರಾ ಪರಲೋಕಕ್ಕೆ ಹೋಗಿಲ್ಲ ಅಂತ? ಹಾಂ, ಎಲ್ಲಿ ಅದ ಹೇಳ್ತಾರೆ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಕರೆಕ್ಟಾಗಿ ಬಿಡೋರಲ್ಲ. ಪರಲೋಕ ಅಂತ ಇದೆ, ಮತ್ತೆ ಹೆಂಗ್ ಹೇಳ್ತೀರಾ ಸಿಸ್ಟರ್ ಆಕಾಶ ಅಂತಂದ್ರೆ? ಹಾಂ, ಹಂಗಾರೆ ಇದು ಪರಲೋಕ ಆಗಿರೋಕ್ಕೆ ಸಾಧ್ಯ ಇಲ್ಲ ಅಂದ್ಬಿಟ್ಟು ನಾವು ಬೈಬಲ್ ಚೆಕ್ ಮಾಡಿದವಾಗ ಬೇರೆ ಟ್ರಾನ್ಸ್ಲೇಷನ್ಸ್ ಏನು ಕೊಡಿದೆ, ಪರಲೋಕ ಅಂತ ಏನು ಮಾಡಿಲ್ಲ ನಮಗೆ, ನಮ್ಗೆ ಕೊಟ್ಟಿದ್ರೆ ಕೊಟ್ಟಿದೆ ಅಂತ ಕೊಟ್ಟಿದ್ದಾರೆ ಆಕಾಶ ಅಂತ ಕೊಟ್ಟಿದೆ ಅಲ್ವರು. ಆಮೇಲೆ ಇನ್ನೊಂದು ಏನು ಪ್ರೂಫು? ಸರಿ, ಟ್ರಾನ್ಸ್ಲೇಷನ್ ಒಂದು ಮಿಸ್ಟೇಕು. ನೆಕ್ಸ್ಟ್ ಬೈಬಲಲ್ಲಿ ಪ್ರೂಫ್ ಇದೆಯಾ? ಹ್ಞೂ, ಎಲ್ಲಿ ಅದು ಆಯ್ತಾ? ಲೆಟರ್ ಬರೆದಿದೆಯಲ್ಲ, ಆಯ್ತಾ ಪ್ರೂಫು? ಇಲ್ಲಿ ಲೆಟರ್ ಬರೆದಿರುತ್ತಾ? ಅದೇ ನಾನು ಹೇಳಿದೆ, ನಾನು ಹೇಳಿದೆ ಎಲ್ಲ ಬೈಬಲ್ ಆಯ್ತಾ? ಹಾಂ, ಮತ್ತೆ ನೀವು ಸುಮ್ಮನೆ ತಲೆ ಆಡ್ತೀರಾ? ನಾನು ಹೇಳಿದೆ ಅಂತ ತಲೆ ಆಡ್ತೀರಾ? ನಾನು ಇನ್ನೊಬ್ರು ಬಂದು ಹೇಳ್ತಾರೆ, ಎಲ್ಲರಿಗೂ ತಲೆ ಆಡ್ಸಾಯ್ತೀರಾ? ತಮಿಳ್ನಾಡೋರು ಗೊಂಬೆ ಅಂತ ನೋಡಿದ್ದೀರಾ? ಆ ಗೊಂಬೆ ಹೆಂಗಂದ್ರೆ ಆ ತಲೆ ನಿಲ್ಲೋದಿಲ್ಲ, ಹಿಂಗೆಲ್ಲ ಆಡ್ತಾ ಇರ್ತದೆ ಆ ಥರ. ತಂಜಾವೂರು ಗೊಂಬೆ ಆ ಥರ ಹೋಗ್ತೀರ ಆಮೇಲೆ ಅಲ್ವರ. ಸರಿ ನೋಡಿ, ಸೆಕೆಂಡ್ ಕಿಂಗ್ ಸೆಕೆಂಡ್ ಚಾಪ್ಟರ್ಲ್ಲಿ 16th verse ಅಲ್ವರ, ಅದರಲ್ಲೇ 16th verse ಹಾಂ, ಅದರಲ್ಲೇ 16th verse ಹೌದ್ರಾ? ಬರಲಿ ನಿಮ್ಗೆ ಬರ್ತಾರ?
ಹೌದಾ? ಹಾಂ ಸರಿ ಸರಿ ಸರಿ. ಅವರು ಅವನಿಗೆ ನಿನ್ನ ಸೇವಕರಾದ ನಮ್ಮಲ್ಲಿ 50 ಮಂದಿ ಬಲಿಷ್ಠ ಜನರು ಇದ್ದಾರೆ, ನಿನ್ನ ಯಜಮಾನನನ್ನು ಹುಡುಕ ಹೋಗುವುದಕ್ಕೆ ಅವರಿಗೆ ಅಪ್ಪಣೆ ಆಗಲಿ. ಯಹೋವನ ಆತ್ಮವು ಅವನನ್ನು ಎತ್ತಿಕೊಂಡು ಹೋಗಿ ಒಂದು ಬೆಟ್ಟದ ಮೇಲಾಗಲಿ ಇಟ್ಟಿರಬಹುದು. ನೋಡ್ರ ಅದೇ ನೋಡ್ಬೇಕಾದ್ರೆ ಹೇಳ್ತಾರೆ ಅಲ್ಲಿ ಏನಂತ ಹೇಳ್ತಾರೆ, ಎಲಿಯಾನ ಮೋಸ್ಟ್ಲಿ ಮಾಡಿರ್ಬೋದು ಎಲ್ಲ ಒಂದು ಕಡೆ ಬೆಟ್ಟಿದ ಮೇಲಾಗಲಿ ಅಥವಾ ಎಲ್ಲ ಒಂದು ತಗ್ಗಿ ಮೇಲೆ ಬಿಡು ಇಟ್ಟಿರ್ಬೋದು ಅಂತಂದ್ಬಿಟ್ಟು ಹೇಳ್ತಾರೆ. ಅಂದರೆ ಇಲ್ಲಿ ಏನಂತಾರೆ ಪಾಯಿಂಟು, ಅವರು ಎಲಿಯಾನ ಪರ್ಲೋಕ ಕರ್ಕೊಂಡೋಗಿಲ್ಲ ಅಂತ ಒಂದು ಗ್ಯಾರಂಟಿ. ಇದೇ ಥರ ಏನಾರು ದೇವರ ಆತ್ಮ ಬಂದ್ಬಿಟ್ಟು ಎಲಿಯಾನ ಆವಾಗವಾಗ ಬೇರೆ ಕಡೆ ಎಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅಂದರೆ ಎಸ್ ಏನು ಮಾಡ್ತಾಯಿದ್ರು, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಅದಕ್ಕೆ ಬೈಬಲ್ ಆಧಾರ ಇದೆಯಾ ಅಂತಂದರೆ ಇದಕ್ಕಿಂತ ಮುಂಚೆ ಮೊದಲನೇ ಅದರಸಲ್ಲಿ ಏನಾಗಿದೆ ಅದಕ್ಕೆ ರೆಕಾರ್ಡ್ ಇದೆ, ಆಮೇಲೆ ಎಲಿಯಾ ಪತ್ರ ಬಂದಿರೋದೆಲ್ಲ ಇದೆ, ನಮಗೆ ಒಂದು ಕ್ಲಿಯರ್ ಪ್ರೂಫ್ ಇದೆ ಅಲ್ವರ. ಸೊ ಅದೇ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತು ಬಂದಂಥ ಹೊರತು ಅದಕ್ಕಿಂತ ಮುಂಚೆ ಇರೋಂಥ ಜನಗಳಿಗೆ ಯಾರಿಗೂ ಪರಲೋಕದ ರಕ್ಷಣೆ ಇಲ್ಲ ಅಲ್ವರ. ಸೊ ಯೇಸು ಕ್ರಿಸ್ತು ಬಂದಿದ ನಂತರ ಏನಾಗಿರೋದು, ಪರಲೋಕದ ರಕ್ಷಣೆ ಅಂತ ಮುಂದೆ ಏನಾಗಿರೋದು ಆರಂಭ ಆಗಿರೋದು ಅಲ್ವರ. ಯಾಕೆ ಯೇಸು ಕ್ರಿಸ್ತು ಬಂದಿದ ನಂತರ ಪರಲೋಕ ರಕ್ಷಣೆ ಕೊಡಬೇಕು? ಮುಂಚೆ ಇರೋರಿಗೆ ಏನು ಕೊಡೋಕ್ಕೆ ಸಾಧ್ಯ ಇಲ್ಲ, ಮುಂಚೆ ಇರೋರು ಏನು ತಪ್ಪು ಮಾಡಿಬಿಟ್ರು ಅವ್ರಿಗೆ ಕೊಡ್ಬೋದಲ್ವಾ? ಮನುಷ್ಯ ಮಾಡಿದ ಪಾಪವನ್ನು ಮನುಷ್ಯನೇ ಅದನ್ನ ತೀರಿಸಬೇಕಾಗಿತ್ತು. ಆದ್ರೆ ಮುಂಚೆ ಯಾರು ಆ ರೀತಿಯಲ್ಲಿ ಮಾಡಿರಲಿಲ್ಲ, ಯೇಸು ಕ್ರಿಸ್ತನ ಮುಖಾಂತರ ಏನಾಯ್ತಂದ್ರೆ ಆ ದ್ವಾರ ಏನಾಯ್ತು ಅಲ್ಲಿ ಅದರ ಇವಾಗ ದೇವ್ರ ಹತ್ರ ಸಮಾಧಾನ ಉಂಟು ಮಾಡಿ ಕ್ರಿಸ್ತನ ಮುಖಾಂತರ ನಮ್ಗೇನಾಯ್ತು ಒಂದು ದ್ವಾರ ಉಂಟಾಗಿರೋದ್ರಿಂದ ನಮ್ಗೇನು ಸಿಕ್ತು ಅಂದರೆ ಒಂದು ಅವಕಾಶ ಏನಾಯ್ತು ನಮ್ಗೆ ಸಿಕ್ತು. ಅದಕ್ಕೆ ನೋಡ್ಬೇಕಾದ್ರೆ ಯಾರಿಗೂ ಆ ಒಂದು ಅವಕಾಶ ಮುಂಚೆ ಏನಾಗಿಲ್ಲ ಕೊಡಲು ಪಡಲಿಲ್ಲ ಅಂತ ನಾವೇನು ಮಾಡಿದೆ ಅದು ನೋಡಿದೆ ಅಲ್ವರ. ಅದು ನೋಡ್ಬೇಕಾದ್ರೆ ಈ ಒಂದು ಎರಡು ಕ್ಲಾಸ್ ಆಫ್ ಪೀಪಲ್ ಅದರ ಒಂದು ಭೂಲೋಕದ ರಕ್ಷಣೆ, ಇನ್ನೊಂದು ಪರಲೋಕದ ರಕ್ಷಣೆ ಅಂತ ಅಂದ್ಬಿಟ್ಟು ಎರಡು ನೋಡಿದ್ರಿ ಅಲ್ವರ. ಅದಕ್ಕೆ ಹಳೆ ಕಾಲದಲ್ಲಿ ವಿಶ್ವ ಒಂದು ತುಂಬ ಒಂದು ದೇವರಿಗೆ ನಂಬಿಕಸ್ತಾಗಂತೆ ವೀರರಿದೆ ಬೈಬಲಲ್ಲಿ ಅಲ್ವರ. ಎಲ್ಲಿಂದ ಯಾರೋ ದೇವರಿಗೆ ತುಂಬ ಯೋಗ್ಯರಾಗಿ ಬದುಕಿರೋಂಥ ವೀರರುಗಳು ಹಳೆಯ ಒಡಂಬಡಿಕೆಯಲ್ಲಿ ಯಾರು ಅದರ ಮೋಸೆ ಅಬ್ರಹಾಮು ಆಮೇಲೆ ಡೇವಿಡ್ಡು ಐಸಾಕು ಇವರೆಲ್ಲ ತೊಗೊಬೋದು, ಅದರ ಜೋಬು ಇವರೆಲ್ಲ ಇದೆಲ್ಲ ಇವ್ರಿಗೆಲ್ಲ ಏನು ರಿವಾರ್ಡ್ ಹಂಗಾರೆ, ಇವ್ರಿಗೆಲ್ಲ ಏನು ಬ್ಲೆಸ್ಸಿಂಗ್ಸು ಏನು ಆಶೀರ್ವಾದ ಕೊಡ್ತಾರೆ ಭೂಲೋಕದಲ್ಲಿ ರಕ್ಷಣೆನಾ? ಎಲ್ಲ ವಚನ ಇದೆ ಅದಕ್ಕೆ ಭೂಲೋಕದ ರಕ್ಷಣೆ ಇರ್ತಾರೆ ಅಂತ. ಹಾಂ ಪೋಸ್ಟ್ಗಳು, ಹಾಂ ಅದು ನಾವೇ ಹೇಳ್ತೀರಿ ಅದೇ ನಮ್ಮ ಸಜೆಷನ್ ಅಲ್ವರ. ಆದರೆ ಬೈಬಲ್ನಲ್ಲಿ ಏನು ಹೇಳ್ತದೆ ಅವ್ರಿಗೇನು, ಹಾಂ ಹಾಂ ನಾನು ಹೇಳಿದೆ ನೀವು ಕೇಳ್ಬಿಟ್ರ ಅಲ್ಲ ಕರೆಕ್ಟು. ನಾನು ಏನು ಹೇಳಿದ್ರೆ ಇವಾಗ ನಮಗೆ ಒಂದು ನಂಬಿಕೆಗೆ ಯಾವ್ದಾದಾರ ಎಸ್ ಯಾವ್ದಾದಾರ ದೇವ್ರ ವಾಕ್ಯ ಅಲ್ವರ. ಹಂಗಾದ್ರೆ ನಾವು ಏನೇ ಹೇಳಿದ್ರು ಎಲ್ಲಿರಬೇಕು, ಸತ್ಯವೇದದಲ್ಲಿರಬೇಕು ಅಲ್ವರ. ಹಂಗಾದ್ರೆ ಹಳೆ ಕಾಲದಲ್ಲಿ ಪಿತೃಗಳಿಗೆ ಏನು ಪುರಸ್ಕಾರ ಅಂತ ನಮ್ಗೆ ಎಲ್ಲಿ ಕೊಟ್ಟವ್ರೆ ಬೈಬಲಲ್ಲಿ ಎಲ್ಲಿ ಕೊಟ್ಟಿದ್ದಾರೆ ಲಾಸ್ಟ್ ವೀಕ್ ನೋಡಿದಲ್ಲ, ಹಾಂ ಓದಿ ಅಂತೀನಿ. ಹೀಬ್ರೂಸ್ 11 ಚಾಪ್ಟರ್, ಹೀಬ್ರೂಸ್ 11 ಚಾಪ್ಟರಲ್ಲಿ ಅವ್ರಿಗೇನು ಪುರಸ್ಕಾರ ಕೊಡ್ತದೆ ಆ 35ನೇ ವಚನ ಓದಿ ನೋಡೋಣ. ಹೀಬ್ರೂಸ್ 11:35 ನೋಡಿ, ಶ್ರೇಷ್ಠ ಪುನರುತ್ಥಾನವನ್ನು ಹೊಂದುವುದಕ್ಕೋಸ್ಕರ ಬಿಡುಗಡೆ ಬೇಡವೆಂದು ನೋಡಿದ್ರ ಅಂದ್ರೆ ಶ್ರೇಷ್ಠ ಪುನರುತ್ಥಾನನೇ ದೇವರಿಗೆ ಕೊಡಂತ ರಿವಾರ್ಡ್ ಅದರ. ಅಂದ್ರೆ ಮಾಮೂಲಿ ಪುನರುತ್ಥಾನಕ್ಕಿಂತ ಸ್ವಲ್ಪ ಏನಂತಾರೆ ವಿಶೇಷವಾಗಿರೋ ಪುನರುತ್ಥಾನ ಕೊಡಂತ ರಿವಾರ್ಡ್. ಸರಿ, ಇವರಿಗೆ ಪುನರುತ್ಥಾನದ ರಿವಾರ್ಡ್ ಸಿಕ್ಬಿಡ್ತಾ ಇವ್ರಿಗೆ, ಯಾವ ಕೊಡ್ತಾರಂತೆ 39th ವರ್ಸ್ 40th ವರ್ಸ್ ಓದಿ, ಅಲ್ಲೇ ಅದೆಲ್ಲ ಹೇಳ್ತಾ ಹೋಗ್ತೀನಿ. 39 ಮತ್ತೆ 40 ನೋಡ್ರ, ನಂಬಿಕೆ ಮುಖಾಂತರ ಒಳ್ಳೆ ಹೆಸರನ್ನ ಸಂಪಾದಿಸ್ಕೊಂಡಿದ್ರು. ಸರಿ, ಏನಂತೀವ್ರ ವಾಗ್ದಾನ ಫಲವನ್ನು ಹೊಂದಲಿಲ್ಲ ಅಂದ್ರೆ ಇವ್ರಿಗೆ ದೇವ್ರು ಏನು ವಾಗ್ದಾನ ಮಾಡಿದ್ರು ಶ್ರೇಷ್ಠ ಪುನರ್ತಾರೆ ಅಂದ್ಬಿಟ್ಟು ಆ ರಿವಾರ್ಡ್ ಇವ್ರಿಗೆ ಇನ್ನೂ ಸಿಕ್ಕಿಲ್ಲಂತೆ. ಕರೆಕ್ಟ್, ಹಂಗಾದ್ರೆ ಈ ರಿವಾರ್ಡ್ ಯಾವ ಸಿಗ್ತದೆ ನೋಡಿ ಮುಂದೆ ಕೇಳ್ತಾರೆ. ಹಾ ಹಾ ನೋಡಿ, ನಮಗೋಸ್ಕರ ನಮಗೇನು ಮಾಡಿದಂತೆ ಇವಾಗ ಶ್ರೇಷ್ಠವಂತ ಭಾಗ್ಯವನ್ನು ಏರ್ಪಡಿಸಿ. ಅಂದರೆ ಅವ್ರಿಗೇನು ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕಿಂತ ಒಂದು ಸ್ಪೆಷಲ್ ಬ್ಲೆಸ್ಸಿಂಗ್ ಯಾರು ಕೊಡ್ತೀನಿ ಅಂತ ಹೇಳಿದ್ರೆ ನಮಗೆ. ಹಾಂ ಆಮೇಲೆ ನಾವಿಲ್ಲದೆ ಏನ್ರಿ, ಹಾಂ ನೋಡ್ರ ಸಭೆ ಇಲ್ದಿರೋ ಅವ್ರು ಏನಾಗ್ಬಿಡ್ದು ಸಿದ್ಧಿಗೆ ಬರಬಾರ್ದು ಅಂದ್ಬಿಟ್ಟು ದೇವ್ರೆ ಮಾಡೋದು ದೇವರೇ ಏನಂತ ಪ್ಲ್ಯಾನ್ ಮಾಡ್ಬಿಟ್ಟಾರೆ ಅಂತ. ಹಂಗೆ ನೋಡ್ಬೇಕಾರೆ ಅವ್ರು ಎಷ್ಟೇ ಕೆಲಸ ಮಾಡಿರ್ಬೋದು ಅವ್ರಿಗೆ ಏನು ರಕ್ಷಣೆ ಇಲ್ಲ, ನಮಗೂ ಅವ್ರಿಗೂ ಒಂದೇ ಅಲ್ಲ. ಅಲ್ಲ ನೋಡ್ಬೇಕು, ನಮಗೆ ವಿಶೇಷವಾಗಿರೋಂಥ ರಕ್ಷಣೆ, ಅವ್ರಿಗೆಂಥ ರಕ್ಷಣೆ ಅಂದರೆ ಏನಿದೆ ಒಂದು ಬೆಟರ್ ರಿಸರೆಕ್ಷನ್.
ಅಲ್ವರಾ? ಸೊ ಅದು ನೋಡ್ಬೇಕಾ, ಆ ಪುರಸ್ಕಾರ ಏನಾಗಿಲ್ಲ ದೇವರೋಗಿನ ಕೊಡಿದಾರ. ಇದೆಲ್ಲ ಎಲ್ಲಿ ಸಿಗ್ತದೆ ಅಂದರೆ ಕ್ರಿಸ್ತನ ಒಂದು ರಾಜ್ಯದಲ್ಲಿ. ಅದರ ಸದಿ ನೋಡ್ಬೇಕೇನೆಂದ್ರೆ ನಾವು ಇದನ್ನೇ ಏನು ಮಾಡಿದ್ರು ಕಳೆದ ವಾರಗಳಲ್ಲಿ ನೋಡಿದವರ. ಅದು ನೋಡ್ಬೇಕ್ರೆ ಇವತ್ತಿನ ನಮ್ಮ ಸಬ್ಜೆಕ್ಟು ಏನಂತಂದರೆ, ಮುಖ್ಯವಾಗಿ ನಾವು ಬರೋಣ ಏನಂದರೆ, ಲೋಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಇರೋಂಥ ಒಂದು ಪ್ರಶ್ನೆ ಅದರ ಇವತ್ತು ನಮ್ಮ ಸಬ್ಜೆಕ್ಟ್ ಅದರ ಏನಪ್ಪ ಇದು ಪ್ರಶ್ನೆ ಅಂತಂದರೆ, ಲೋಕದಲ್ಲಿ ನಡೀತಾರಂಥ ಎಲ್ಲ ದುರ್ಘಟನೆಗಳು ಅದರ ಲೋಕದಲ್ಲಿ ಸಂಭವಿಸ್ತಾರಂಥ ಎಲ್ಲ ಒಂದು ಕೆಟ್ಟ ಕಾರ್ಯಗಳು ಅದರ ಎಲ್ಲ ಒಂದು ಮೋಸವಾಗಿರೋಂಥ ಒಂದು ಕೆಲಸಗಳು ಇದು ನೋಡ್ಬೇಕಾರೆ ಪ್ರತಿಯೊಬ್ಬ ಮನುಷ್ಯನ ಒಂದು ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತದೆ ಅದರ ನೋಡಿ. ಈ ಥರ ದುರ್ಘಟನೆಗಳು, ಟೆರರಿಸ್ಟ್ ಅಟ್ಯಾಕ್ ಅಂತೆ ಅದರ ಸೂಸೈಡ್ ಬಾಂಬಿಂಗ್ ಅಂತೆ ಅದರ ಈ ಥರ ಅಮಾಯಕ ಜನಗಳನ್ನ ಸಾಯಿಸ್ತಾ ಇರೋದು ಅದರ ಇದೇನಾಗ್ಬಿಟ್ಟಿದೆ ಅಂದರೆ, ಇವಾಗ ಇತ್ತೀಚೆಗೆ ಟಿ ವಿಯಲ್ಲಿ ತುಂಬ ಕಾಮನ್ ಆಗಿಬಿಟ್ಟಿದೆ ಅದರ ಡೇ ಟು ಡೇ ನಾವು ನ್ಯೂಸ್ ಆನ್ ಮಾಡಿದ್ರೆ ಬರೋಂಥದ್ದು ಏನಂದರೆ, ಇವತ್ತು ಇಲ್ಲಿ ಅಟ್ಯಾಕ್ ಆಗೋಯ್ತು, ಇಲ್ಲಿ ಧ್ವಂಸ ಆಗೋಯ್ತು, ಇಲ್ಲಿ ಜಗಳ ಆಗೋಯ್ತು, ಇದನ್ನೇನು ಮಾಡ್ತೀವಿ ನಾವು ನೋಡ್ತೀರಿ ಅದರ ಇದೇನಂದರೆ, ನಿನ್ನೆ ಅದರ ನೈಸ್ ಅಂತಂದ್ಬಿಟ್ಟು ಊರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ನೈಸಿಯಾ ಅಂತಂದ್ಬಿಟ್ಟು ಊರಲ್ಲಿ ಆ ಟೆರರಿಸ್ಟು ಒಂದು ಲಾರಿ ಎತ್ಕೊಂಡ್ಬಿಟ್ಟು ಆ ಊರಲ್ಲಿದ್ದಂಥ ಏನೋ ಊರೊಬ್ಬರ ಥರ ಏನೋ ಒಂದು ಫಂಕ್ಷನ್ ಮಾಡ್ತಂತೆ. ಆ ರೋಡಲ್ಲಿ ಫುಲ್ ಜನರುಗಳು ಹೋಗ್ತಾರಬೇಕಾದ್ರೆ ಫುಲ್ ಹಂಗೆ ಆ ಜನಗಳ ಮೇಲೆ ಹಂಗೆ ಗಾಡಿ ಏನು ಮಾಡಿದ್ರೆ ಓಡ್ಸ್ಕೊಂಡು ಹೋಗ್ಬಿಟ್ಟು ಎಷ್ಟೋ ಜನಗಳು ಅಮಾಯಕರು ನಿಂತಾರೆ ತಿರ್ಕೊಂಬಿಟ್ಟವ್ರೆ. ಈ ಥರ ಒಂದು ದುರ್ಘಟನೆಗಳು ನಾವೇನು ಮಾಡ್ತೈತಂದರೆ ದಿನ ಏನು ಮಾಡ್ತೀವಿ ನಾವು ನೋಡ್ತಾ ಇರ್ತೀರಿ. ಇವೆಲ್ಲ ನೋಡ್ಬೇಕಾರೆ ಮನುಷ್ಯರ ಒಂದು ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತಾರೆ ಅದರ ಏನಂತ ಪ್ರಶ್ನೆ ಬರ್ತಾರೆ ನೋಡಿ. ಇದಕ್ಕೂ ನೋಡ್ಬೇಕಾರೆ ಬಾಂಗ್ಲಾದೇಶಲ್ಲಿ ಏನ್ರಿ ಒಂದು ಮಾಲು, ಆ ಒಂದು ಟೀ ಕಾಫಿ ಶಾಪು, ಆ ಜಾಗದೆಲ್ಲ ನುಗ್ಗಿಬಿಟ್ಟು ಟೆರರಿಸ್ಟ್ ಏನು ಮಾಡಿದ್ರೆ ಒಂದೇ ಸತಿ ಏನು ಮಾಡಿದ್ರೆ ಒಂದು ಮಾಸ್ ಅಟ್ಯಾಕ್ ಅದರ ಇದು ಕೂಡ ನಮ್ಮ ಇಂಡಿಯಾಲಿ ಕೂಡ ಏನಾಯಿತು ಇದು ಆಯಿತು ಅದರ ಈ ಬಾಂಬೆಯಲ್ಲಿ ಬಂದ್ಬಿಟ್ಟು ಏನು ಮಾಡಿದ್ರು ಈ ನರಮನ್ ಪಾಯಿಂಟಲ್ಲಿ ಮತ್ತು ಈ ಒಂದು ತಾಜ್ ಹೋಟ್ಲು ಇದೆಲ್ಲ ಅಟ್ಯಾಕ್ ಮಾಡಿ ಮಾಡಿದ್ರು ಅನೇಕ ಅಮಾಯಕ ಜನಗಳು ಏನು ಮಾಡಾಕರು ಎಲ್ಲ ಸಾಯಿಸಾಕಿದ್ರು ಅದರ. ಸೊ ಇವೆಲ್ಲ ನೋಡ್ಬೇಕಾದ್ರೆ ನಮ್ಗೆ ಏನಿಸ್ತಾರೆ ಒಂದು ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಒಂದು ಪ್ರಶ್ನೆ ಬರ್ತಾರೆ ಅದರ ನಿಮಗೆಲ್ಲ ಬಂದೇ ಬಂದಿರ್ತಾರೆ ಕರೆಕ್ಟ. ಏನಂತ ಪ್ರಶ್ನೆ ಬರ್ತಾರೆ, ದೇವ್ರ ಏನಕ್ಕೆ ಸುಮ್ಮನೆ ಇದ್ದಾರೆ, ದೇವ್ರ ಏನಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಹೇಳ್ತಾರೆ ನಮಗೆ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತಾರೆ. ಹೌದಲ್ಲ, ಇದೆಲ್ಲ ಏನಿರಬೇಕು, ಇದೆಲ್ಲ ದೇವ್ರಿದ್ದಾರೆ ಅಂತಂದರೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತಂದರೆ ಏನೋ ಒಂದು ಏನಿರಬೇಕು, ರೀಸನ್ ಇರಬೇಕು, ಏನದು ಏನಕ್ಕೆ ಅಂತಂದ್ಬಿಟ್ಟು ನಮಗೆ ಅಂತ ಮನಸ್ಸಲ್ಲಿ ಒಂದು ಪ್ರಶ್ನೆ ಬಂದೇ ಬರ್ತಾರೆ ಅದರ. ಅದೇ ನೋಡ್ಬೇಕು ನೋಡ್ರಿ ಅಂತೀನಿ, ಮೊನ್ನೆ ಕೂಡ ಏನ್ರಿ ಹೋದ ವರ್ಷ ಅದರ ಏನು ಡಿಸೆಂಬರ್ ಟೈಮಲ್ಲಿ ಏನ್ರಿ ಒಂದು ವಾರ ಮಳೆ ಬಂತು ಚೆನ್ನೈನಲ್ಲಿ. ಒಂದು ವಾರ ಮಳೆ ಬಂದಿದ್ದಕ್ಕೆ ಎಂತೆಂಥ ದೊಡ್ಡ ಶ್ರೀಮಂತರು ಇದ್ರು ಸರಿ ಎಲ್ಲ ಎಲ್ಲಿ ಬಂದ್ರು ಗೊತ್ತಾ, ಊರೂರೇ ಖಾಲಿ ಮಾಡಾಕ್ಬಿಟ್ರು. ಯಾಕಂದರೆ ಎಲೆಕ್ಟ್ರಿಸಿಟಿ ಇಲ್ಲ, ನೀರಿಲ್ಲ ಅಲ್ಲ, ಊಟ ಇಲ್ಲ, ತಿನ್ನೋಕ್ಕಿಲ್ಲ, ಏನೂ ಇಲ್ಲ. ಯೋಚನೆ ಮಾಡಿ ಅವರ ದೊಡ್ಡ ದೊಡ್ಡ ಶ್ರೀಮಂತ ಇದ್ದವ್ರು ಎಲ್ಲರೂ ಏನಾಗ್ಬಿಟ್ರೆ ಅಂದರೆ ಆ ಊರಲ್ಲಿ ಒಬ್ಬರು ಕೂಡ ಏನಾಗಿಲ್ಲ, ಅಲ್ಲಿ ವಾಸ ಮಾಡೋಕ್ಕಾಗಿಲ್ಲ. ಯಾಕಂದರೆ ಅಂಥ ಒಂದು ದುಸ್ಥಿತಿ. ಹಂಗಾದರೆ ಇವೆಲ್ಲ ನೋಡ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಏನಾಗ್ತಾರೆ ಒಂದು ಕ್ವಶನ್ ತಿರ್ಗಾಬಿಡ್ತಾರೆ ಅದರ ಏನಕ್ಕೆ ಏನಕ್ಕಪ್ಪ ಇಲ್ಲಿ ನಡೀತಾ ಇದೆ, ಸಡನ್ ನಡೀತಾ ಇದೆ. ಆಮೇಲೆ ಏನ್ರಿ ಸುನಾಮಿ ಅದರ ಏನ್ರಿ ಒಂದು ಕಾಲದಲ್ಲಿ ಸುನಾಮಿ ಅಂತಂದರೆ ಇಟ್ ವಾಸ್ ಎ ವೆರಿ ಸ್ಟ್ರೇಂಜ್ ಥಿಂಗ್ ಅವರ ಫಸ್ಟ್ ಟೈಮ್ ಏನಂದರೆ ಇಂಡೋನೇಷ್ಯನ್ ಸುನಾಮಿ ಬಂದು ಹೊಡಿತು ನೋಡಿ ಚೆನ್ನೈನಲ್ಲಿ. ಆವಾಗಿಂದ ಏನಾಗ್ಬಿಟ್ಟಿದೆ ಅಂದರೆ ಸುನಾಮಿ ಅಂತಂದರೆ ವೆರಿ ಕಾಮನ್ ಥಿಂಗ್ ಆಗೋಯ್ತು ನಮಗೆ ಅಲ್ಲ. ಜಪಾನಲ್ಲಿ ಸುನಾಮಿದು ಫುಲ್ ಲೈವ್ ಕವರೇಜ್ ನೋಡಿಸ್ರು ಏನ್ರಿ ಹಂಗೆ ಸೆಕೆಂಡ್ ಸೆಕೆಂಡ್ಸಲ್ಲಿ ಅಂದ್ರೆ ಹಂಗೆ ಫುಲ್ ಊರೂರು ಏನಾಗ್ಬಿಡ್ತು ಫುಲ್ ಟೋಕಿಯೋ ಸಿಟಿ ಏನ್ರಿ ಊರಲ್ಲೇ ಕೊಚ್ಕೊಂಡು ಹೋಗ್ಬಿಡ್ತು ಅಂದ್ರೆ ಲೈವ್ ಆಗಿ ಕ್ಯಾಪ್ಚರ್ ಮಾಡ್ತಾರೆ. ಏನು ಮಾಡೋಕ್ಕಾಗ್ತಿಲ್ಲ ಮನುಷ್ಯನ ಕೈಲಿ, ಒಬ್ಬ ಮನುಷ್ಯನ ಕೂಡ ಏನು ಮಾಡೋಕ್ಕಾಗ್ತಲ್ಲ, ಉಳ್ಸೋಕ್ಕಾಗ್ತಾಯಿಲ್ಲ. ಯಾಕೆ ಅಲ್ವರ ಏನಕ್ಕೆ ನಡೀತಾ ಇರೋದು, ಏನಕ್ಕೆ ಈ ಥರ ಧ್ವಂಸ, ಇದನ್ನು ತಡೆಗಟ್ಟೋದಕ್ಕೆ ಆಗೋದಿಲ್ವಾ ಅಂತ ನೋಡ್ಬೇಕಾರೆ ಈ ಥರ ಒಂದು ಪ್ರಶ್ನೆಗಳು ನಮ್ಮ ಮನಸ್ಸಲ್ಲೇ ಇರ್ತಾರೆ ಬರ್ತಾರೆ ಅದರ. ಆಮೇಲೆ ಏನ್ರಿ ಕಳೆದ ವರ್ಷ ನೋಡ್ಬೇಕಂದ್ರೆ ನೇಪಾಲಲ್ಲಿ ಅದರ ಭೂಕಂಪ ಯಾವ ಥರ ಭೂಕಂಪ ಬಂತು ಅಂದರೆ ಅದಾಗಿರೋ ಭೂಕಂಪಕ್ಕೆ ಏನ್ರಿ ಆಗಿರೋ ಜಸ್ಟ್ ಒಂದು 5 ಮಿನಿಟ್ಸ್ ಅದರ ಎಷ್ಟೋ ವರ್ಷಾನುವರ್ಷದಿಂದ ಆ ಸ್ಥಾಪನೆ ಆಗಿರೋಂಥ ಆ ಕಾಠ್ಮಂಡುವಲ್ಲಿ ಇರೋಂಥ ನೇಪಾಲ ಪಟ್ಟಣ ಫುಲ್ ಏನಾಗ್ಬಿಡ್ತು ಗೊತ್ತಾ, ಫುಲ್ ಧ್ವಂಸ ಆಗ್ಬಿಡ್ತು. ಅದರ ಎಲ್ಲಿ ನೋಡಿದ್ರೆ ಏನ್ರಿ ಅಂತ್ರಿ ಬರೀ ಡಿಸಾಸ್ಟರ್. ಆ ಊರಲ್ಲಿರೋಂಥ ಒಂದು ಕೂಡ ಬಿಲ್ಡಿಂಗ್ ಏನಾಗಿಲ್ಲ, ನೆಟ್ಟಿಗೆ ಬಿಡ್ದಿಲ್ಲ, ಎಲ್ಲ ಎಲ್ಲ ಏನಾಗ್ಬಿಡ್ತಲ್ಲ ಪುಡಿ ಪುಡಿ ಆಗ್ಬಿಡ್ತು. ಎಲ್ಲಿ ನೋಡಿದ್ರು ಬರೀ ಇಂಥ ದೃಶ್ಯಗಳೇ ಅದರ. ಏನಂತಾರೆ ಎಲ್ಲ ಧ್ವಂಸ ಆಗಿರೋದು, ಬಿದ್ದೋಗಿರೋದು, ಆಳು ಬಿದ್ದೋಗಿರೋದು, ಅದರ ಜನಗಳು ಅಳ್ತಾ ಇರೋದು, ಗೋಳಾಡ್ತಾ ಇರೋದು, ಬರೀ ಇದೇ ದೃಶ್ಯಗಳು. ಎಷ್ಟೋ ಜನಗಳು ಏನ್ರಿ ತನ್ನ ಸ್ವಂತ ಕುಟುಂಬದವ್ರನ್ನೇ ಕಳ್ಕೊಂಬಿಟ್ರು ಅಲ್ವರ, ಮಕ್ಕಳುಗಳು ತಂದೆ ತಾಯಿನ ಕಳ್ಕೊಂಬಿಟ್ರು, ತಂದೆ ತಾಯಿಗಳು ಎಷ್ಟೋ ಜನ ಮಕ್ಕಳನ್ನು ಕಳ್ಕೊಂಬಿಟ್ರು. ಎಲ್ಲಿ ನೋಡಿದ್ರೆ ಏನ್ರಿ ಮರಣದ ದೃಶ್ಯ, ಸಾವಿನ ದೃಶ್ಯ ಅಲ್ವರ. ಇದು ನೋಡಿದ್ರೆ ಎಂಥ ಮನುಷ್ಯನಿಗಾಗಲಿ ಮನಸ್ಸಿಗೆ ಆಗ್ತದೆ ತುಂಬ ಕಷ್ಟ ಆಗ್ಬಿಡ್ತಾರೆ, ಏನಪ್ಪ ಇದು. ಆಮೇಲೆ ಆ ಜನಗಳು ಅಷ್ಟೊಂದು ಜನ ಸತ್ತಿರೋದು ನೋಡ್ಬಿಟ್ಟು ಆ ಜನಗಳ ಊಣಕ್ಕೂ ಕೂಡ ಏನಾಗಿಲ್ಲ, ಒಂದು ಜಾಗ ಇಲ್ಲ ಅಂದ್ರೆ ಅದು ಹಂಗೆ ಬಿಟ್ಬಿಟ್ಟ ಅಂದರೆ ಏನಾಗ್ತಾರೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಮಾಸ್ ಬರಿಯಲ್ ಮಾಸ್ ಬರಿಯಲ್ ಏನ್ರಿ ಸಿಕ್ಕದವ್ರನ್ನೆಲ್ಲ ಏನಂತಾರೆ ಸಿಗ್ತಾರೆ ಎಲ್ಲ ಜನಗಳು ಕುಟ್ಬಿಟ್ಟು ಹಂಗೆ ಆ ಬಾಡಿ ಏನು ಸಿಕ್ಕಿದೆಯೋ ಅದೆಲ್ಲ ಒಂದು
ಇದಾಗಿರೋಂಥದ್ನೆಲ್ಲ ಏನು ಮಾಡುತ್ತೆ ಫುಲ್ಲು ಡಿಸ್ಮ್ಯಾಂಟಲ್ ಆಗಿರೋಂಥ ಎಲ್ಲ ಬಾಡಿ ಸ್ಪೇರ್ ಪಾರ್ಟ್ಸ್ ಹಂಗೆ ಏನಂದ್ರೆ ಎಲ್ಲ ಸುಟ್ಟು ಅಂತಾರೆ, ಬೂದಿ ಮಾಡಿಬಿಟ್ಟಾರೆ, ವ್ಯವಸ್ಥೆ ಮಾಡಿದ್ರೆ ಅಂತೀನಿ. ಕೆಲವು ಜನಕ್ಕೆ ಯಾರು ತನ್ನ ಒಂದು ಏನು ಫ್ರೆಂಡ್ಸು, ಯಾರು ರಿಲೇಟಿವ್ಸು, ಯಾರು ಸಾಯ್ತಾ ಇದ್ದಾರೆ, ಯಾರ್ದು ಏನಾಗ್ತೈತೆ ಅಂದ್ಬಿಟ್ಟು ಒಂದೇನಿಲ್ಲ ಅಂದ್ರೆ ಆ ಜನಗಳಿಗೆ ಏನಂದ್ರೆ ಬರೀ ಒಂದೇ ಗೊತ್ತಿರೋದು ಏನಂದರೆ ಅಯ್ಯೋ ಹಿಂಗೆ ಆಗೋಯ್ತಲ್ಲ ಯಾಕೆ ಅಂದ್ರೆ ಯಾಕೆ ಅಂತಂದ್ಬಿಟ್ಟು ಎಲ್ಲರೂ ಏನು ಮಾಡ್ತಾರೆ ಅಷ್ಟೊಂದು ಕಣ್ಣೀರು ದುಃಖದಿಂದ ಅಂದರೆ ಗೋಳಾಡ್ತಾ ಇರೋದು ಅಂದ್ರೆ ಈ ರೀತಿ ಇವೆಲ್ಲ ನೋಡ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಬರೋಂಥ ಒಂದು ಪ್ರಶ್ನೆ ಏನಂತಂದರೆ ಯಾಕೆ ಯಾಕೆ ದೇವ್ರೆ ಇವೆಲ್ಲ ಅಂದ್ರೆ ಯಾಕೆ ಇದೆಲ್ಲ ನಿಲ್ತಾ ಇಲ್ಲ, ಯಾಕೆ ಇದನ್ನೆಲ್ಲ ತಡೆಗಟ್ತಾ ಇಲ್ಲ, ಇದಕ್ಕೆಲ್ಲ ಏನು ಕಾರಣ ಅಂತಂದ್ಬಿಟ್ಟು ಅದನ್ನು ನೋಡಿ. ಇವಾಗ ಈ ಥರ ಬೇರೆ ಬೇರೆ ಒಂದು ಊರಲ್ಲಿ ಈ ಥರ ನಡೀತಾ ಇದೆ ಅಂದರೆ ಆಫ್ರಿಕಾ ದೇಶದಲ್ಲಿ ಯಾವ ಥರ ಇದೆ ಅಂತಂದರೆ ಅಲ್ಲಿ ಪಾಪ ಇರೋಂಥ ಒಂದು ಬಡತನದಿರೋಂಥ ಮಕ್ಕಳುಗಳಿಗೆ ತಿನ್ನೋಕ್ಕೂ ಏನು ಸಿಕ್ಕಲ್ಲ, ಆಹಾರ ಸಿಕ್ಕಲ್ಲ, ಅಂದ್ರೆ ಕುಡಿಯೋಕ್ಕೂ ಏನಾಗಲ್ಲ, ಒಂದು ಒಳ್ಳೆ ಥರ ಒಂದು ನೀರು ಕೂಡ ಏನಾಗೋದಿಲ್ಲ ಸಿಕ್ಕೋದಿಲ್ಲ. ಆ ಥರ ಒಂದು ಅಮಾಯಕ ಒಂದು ಜನಗಳು ಏನಾಗ್ತದೆ ಅಂದರೆ ದಿನನಿತ್ಯ ಏನು ಮಾಡ್ತಾರೆ ಸಾಯ್ತಿರೋದು ನೋಡ್ತೀರಿ ಅಂದ್ರೆ ಇದೇ ಥರ ಏನ್ರಿ ಒಂದು ಕುಟುಂಬದಲ್ಲಿ ಅಂದ್ರೆ ಸಡನ್ನಾಗಿ ಎಲ್ಲ ಚೆನ್ನಾಗಿದ್ದು ಏನ್ರಿ ಆ ಮನೆಯಲ್ಲಿರೋಂಥ ಮುಖ್ಯವಾಗಿರೋಂಥ ಒಬ್ಬ ಪುರುಷ ಸತ್ತೋಗ್ಬಿಟ್ರೆ ಅಂದರೆ ಮನೆಯವ್ರು ಏನು ಮಾಡ್ತಾರೆ ಅಷ್ಟೊಂದು ಅಂದರೆ ಕಣ್ಣೀರಿಟ್ಟು ಕೊಳ್ಳಾಡ್ತಾರೆ. ಏನಕ್ಕೆ ಅಂದರೆ ಅಯ್ಯೋ ಸತ್ತೋಗ್ಬಿಟ್ರಲ್ಲ ಅಂತಂದ್ಬಿಟ್ಟು ಅದ್ರ ಅದೇ ನೋಡ್ಬೇಕ್ರೆ ಒಬ್ಬ ಮನುಷ್ಯ ಸತ್ತೋಗ್ಬಿಟ್ಟ ಅಂದರೆ ಆ ಮನುಷ್ಯನಿಗೆ ಇರೋಂಥ ದುಃಖನ ಏನು ಮಾಡೋಕ್ಕಾಗಲ್ಲ, ಯಾರು ಕಣ್ಣೀರು ಒರೆಸೋದಕ್ಕೆ ಸಾಧ್ಯ ಇಲ್ಲ. ಆ ಸತ್ತೋದವರು ತಿರ್ಗಾ ಬಂದ್ರೇ ಅವ್ರಿಗೇನಾಗೋದು ಮನಸ್ಸಿಗೆ ಸಮಾಧಾನ ಆಗೋದು ಅಲ್ವಾ. ಅದೇ ನೋಡ್ಬೇಕಾದ್ರೆ ಏನ್ರಿ ಎಷ್ಟೋ ಜನ ಸಂಸಾರದಲ್ಲಿ ಏನಾಗಿರ್ತಾರೆ ಕಷ್ಟಪಟ್ಟು ಒಬ್ಬನೇ ಮಗನ ಸಾಕಿರ್ತಾರೆ ಅದರ ಆ ಒಬ್ಬನೇ ಮಗ ವಯಸ್ಸಿಗೆ ಬಂದು ಏನಾಗ್ತಾರೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿರ್ಬೇಕಾರೆ ಸಡನ್ನಾಗಿ ತೀರ್ಕೊಂಬಿಟ್ರ ಅಂದರೆ ಏನೋ ಒಂದು ನೀರಲ್ಲಿ ಎಲ್ಲ ಸಿಗಾಕೊಂಡು ಇಲ್ಲಾಂದರೆ ಏನಂತಾರೆ ಆಟಾಡೋಕೆ ಹೋಗ್ಬೇಕಾರೋ ಇಲ್ಲ ಆಕ್ಸಿಡೆಂಟಲ್ಲೋ ಏನಾಗ್ತಾರೆ ತನ್ನ ತಾಯಿ ಕೇಳೋಂಥ ಒಂದೇ ಪ್ರಶ್ನೆ ಅದರ ಏನು ದೇವರೇ ನಿಮಗೆ ಸ್ವಲ್ಪನೂ ಕೂಡ ಮನಸ್ಸಿಲ್ವಾ, ನಿಂಗೆ ಸ್ವಲ್ಪನೂ ಕರುಣೆ ಇಲ್ವಾ ನನ್ನ ಮಗನ ಬಲಿ ತಗೊಂಡ್ಬಿಟ್ಟೆ, ಅವ್ನು ದೇವರೇ ಇಲ್ಲ ದೇವ್ರು ನನ್ನ ಮಗನ ಬಲಿ ತಗೊಂಬಿಟ್ರಲ್ಲ ಅಲ್ವರ. ಎಲ್ಲರಿಗೇ ತರ ಇದು ಸಾಮಾನ್ಯಗೆ ಲೋಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಬರೋಂಥ ಒಂದು ಕ್ವಶನ್ ಅಂದ್ರೆ ನಾವು ನೋಡಿತೀರಿ. ಯಾಕಂದ್ರೆ ಇವಾಗ ಹೆಂಗಿದೆ ಜಗತ್ತು ಅಂದರೆ ಒಂದು ಮನೆಯಲ್ಲಿ ಇಬ್ಬರು ಮೂರು ಜನ ಮಕ್ಕಳುಗಳನ್ನ ಎತ್ತಿ ಅವನು ಸಾಕೋದಲ್ಲ ಏನಿಲ್ಲ ಅಂತ ಒಂದು ಇಲ್ಲ ಅಲ್ಲ ಏನಂತ ಒಬ್ಬ ಮಗನ ಎತ್ತಿ ಆ ಮಗನ ಕಷ್ಟಪಟ್ಟು ಸಾಕೋದೇ ಏನ್ರಿ ಇವಾಗ ಗ್ರೇಟ್ ರೆಸ್ಪಾನ್ಸಿಬಿಲಿಟಿ. ಹಂಗೆಲ್ಲ ಚೆನ್ನಾಗಿ ಬೆಳೆದು ದಿಢೀರ್ ಅಂತ ಅವನೇನು ಸತ್ತೋಗ್ಬಿಟ್ಟ ಅಂದರೆ ಅವ್ರ ತಂದೆ ತಾಯಿ ಏನಾಗ್ತಾರೆ ತುಂಬ ಮನ್ಸಿಗೆ ಏನಾಗ್ತಾರೆ ಬೇಜಾರಾಗ್ತಾರೆ, ಅಯ್ಯೋ ದೇವರೇ ಯಾಕೆ ನನ್ನ ಮಗನ ಬಲಿ ತಗೊಂಬಿಟ್ಟೆ, ಯಾಕೆ ನನ್ನ ಮಗನೇ ಬೇಕಾಗಿತ್ತಾ ಅದರ ಯಾಕೆ ನನ್ನ ಮಗುನ ಹಿಂಗೆ ಮಾಡಿದೆ ಅದರ ಅಂತ ಏನಂತಾರೆ ತುಂಬ ಅವರೇನಂತಾರೆ ಗೋಳಾಡ್ತಾರೆ ಅದರ. ಸೊ ಆ ರೀತಿ ನೋಡ್ಬೇಕಾದ್ರೆ ಇವು ಲೋಕದಲ್ಲಿ ನಡೀತಂಥ ಎಲ್ಲ ದುರ್ಘಟನೆಗಳನ್ನ ನೋಡಿ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಲ್ಲಿ ಬರೋಂಥ ಒಂದು ಕ್ವಶನ್ ಏನಕ್ಕೆ. ಆಮೇಲೆ ನೋಡ್ಬೇಕಾರೆ ಲೋಕದಲ್ಲಿ ಎಲ್ಲರೂ ಈಕ್ವಲ್ ಆಗಿದ್ದಾರೆ ಅಂತಂದರೆ ಇಲ್ಲ. ಕೆಲವು ಜನ ಏನ್ರಿ ತುಂಬ ಶ್ರೀಮಂತರು, ಕೆಲವು ಜನ ತುಂಬ ಬಡತನದಲ್ಲಿರ್ತಾರೆ ಅದರ. ಇದನ್ನು ನೋಡೋ ಏನಾಗ್ತಾರೆ ಯಾಕಪ್ಪ ಈ ಥರ ಡಿಫ್ರೆನ್ಸು, ಯಾಕೊಬ್ಬರು ಅಂತಾರೆ ಒಂದು ಶ್ರೀಮಂತರಾಗಿದ್ದಾರೆ, ಯಾಕೊಬ್ಬರು ಬಡವರಾಗಿದ್ದಾರೆ. ಆಮೇಲೆ ನೋಡ್ಬೇಕಾರೆ ಏನ್ರಿ ಕೆಲವು ಜನಕ್ಕೆ ಎಲ್ಲ ಬೇಕಾದಂಥ ಸೌಕರ್ಯ ಇರ್ತಾರೆ ಅದರ, ಆದರೆ ಕೆಲವು ಜನಕ್ಕೆ ಏನಿರಲ್ಲ ಒಂದು ಒಂದು ಸಫಿಷಿಯಂಟ್ ಆಗಿರೋಂಥ ಒಂದು ಬೇಸಿಕ್ ಎಜುಕೇಷನ್ ಕೂಡ ಏನಾಗೋದಿಲ್ಲ ಪಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಆ ಮಕ್ಳು ಏನು ತಪ್ಪು ಮಾಡಿದ್ರು ಯೋಚನೆ ಮಾಡ್ರಿ, ಯಾರೋ ತಂದೆ ತಾಯಿಗಳು ಮಾಡಿದಂಥ ಮಿಸ್ಟೇಕ್ಗಳಿಗೆ ಆ ಮಕ್ಳಿಗೆ ಹೊಣೆ ಇಡೋದು ಸರಿನಾ, ಆ ಮಕ್ಳು ಈ ಥರ ಸಫರ್ ಮಾಡೋದು ಸರಿನಾ, ಯೋಚನೆ ಮಾಡ್ರಿ. ಈ ಥರ ನೋಡ್ಬೇಕಾದ್ರೆ ಲೋಕದಲ್ಲಿ ಏನ್ರಿ ಯಾಕೆ ಇದು ಭೇದ ಭಾವಗಳು ಅದರ, ನಮಗೆ ಒಬ್ಬರೇ ದೇವರಿದ್ದರೆ ಯಾಕೊಬ್ಬರು ಶ್ರೀಮಂತರು, ಯಾಕೊಬ್ಬರು ಬಡತನದಲ್ಲಿದ್ದಾರೆ, ಈ ಥರ ಒಂದು ಏನ್ರಿ ಒಂದು ಡಿಫ್ರೆನ್ಸ್ ಏನಕ್ಕೆ ಅದರ. ಕೆಲವು ಜನಕ್ಕೆ ಏನಾಗಿರ್ತಾರೆ ಹೊಟ್ಟೆ ತುಂಬ ಊಟ ಇರ್ತಾರೆ, ಇನ್ನು ಕೆಲವು ಜನಕ್ಕೆ ಏನಾಗಿರಲ್ಲ ಒಂದು ಹೊಟ್ಟೆ ತುಂಬ ಊಟ ಇರಲ್ಲ. ಹಂಗಾದ್ರೆ ಏನು ಹೇಳ್ತಾರೆ ಸತ್ಯವೇದ ಅದರ, ನಮ್ಮೆಲ್ಲರಿಗೂ ಸೃಷ್ಟಿಕರ್ತ ಒಬ್ಬರೇ ಕರೆಕ್ಟ, ಯಾರದು ನಮ್ಮ ತಂದೆಯಾದ ದೇವರು ಅಂದ್ರೆ ಓದಿಂತೀನಿ ಎಫಿಷಿಯನ್ಸ್ 3:15 ಎಫಿಷಿಯನ್ಸ್ ಬಂದಂಥ ಪತ್ರಿಕೆ 3:15 ಎಫಿಷಿಯನ್ಸ್ 3:15 ನೋಡಿ ಯಾವ ತಂದೆಯಿಂದ ನೋಡಿ ಭೂಪರಲೋಕದಲ್ಲಿರುವ ಎಲ್ಲವೂ ನೋಡ್ರ ಪ್ರತಿ ಜನರು ಹೆಸರು ತೆಗೆದುಕೊಳ್ತದೋ ಹಂಗಂದ್ರೆ ಏನ್ರಿ ಆ ತಂದೆ ಹಂಗಾದ್ರೆ ಯಾರು ಭೂಲೋಕದಂತ ಪ್ರತಿ ಜನರು ಹೆಸರು ತೆಗೆದುಕೊಂಡಂತ ತಂದೆ ಅಂತ ಅಂದ್ಬಿಟ್ರು. ಅಂದ್ರೆ ಭೂಲೋಕದಂತ ಸರ್ವ ಜನರಿಗೂ ಏನಂತೆ ಪರಲೋಕದ ತಂದೆನೆ ಒಬ್ರೆ, ಅಂದ್ರೆ ಒಬ್ರು ಗಾಡಿ ಇರೋದು ಒಬ್ರೇ ದೇವ್ರ ಇರೋದು. ಹಂಗದೆ ನಾವೆಲ್ಲರೂ ಯಾರ ಮಕ್ಕಳು ಆ ದೇವರ ಮಕ್ಕಳು. ಅಂದ್ರೆ ಆ ದೇವ್ರ ಮಕ್ಕಳಾಗಿರ್ಬೇಕಾದ್ರೆ ಅವ್ರ ಕುಟುಂಬದಲ್ಲಿ ಏನು ಕಪ್ಪಾಯ್ತಾರ ಈ ಥರ ಒಂದು ಭೇದ ಭಾವ. ಯೋಚನೆ ಮಾಡಿ ಇವಾಗ ನಮ್ಮ ಕುಟುಂಬದಲ್ಲೇ ನಮ್ಗೆ ಇಬ್ಬರು ಜನ ಮಕ್ಳು ಇರ್ತಾರೆ ಅಂದರೆ ಒಬ್ಬ ಮಗನಿಗೆ ಚೆನ್ನಾಗಿ ಇಂಪಾರ್ಟೆನ್ಸ್ ಕೊಡಿಸಿ ಚೆನ್ನಾಗಿ ಓದಿಸಿ ಏನ್ರಿ ಡಾಕ್ಟರ್ ಇಂಜಿನಿಯರ್ ಮಾಡ್ಬಿಟ್ಟು ಇನ್ನೊಬ್ಬನ ಕೇವಲವಾಗಿ ಏನ್ರಿ ಒಂದು ಭಿಕ್ಷೆ ತೆಗೆದ್ಬಿಟ್ಬಿಡ್ತೀರಾ, ಯಾವ ತಂದೆ ತಾಯಿ ತಾನೇ ಬಿಡ್ತಾರೆ ಯೋಚನೆ ಮಾಡಿರಿ, ಯಾರು ಬಿಡ್ತಾರಾ
ಹಂಗಿರ್ಬೇಕು ಲೋಕದಲ್ಲಿ ಅಂತ ಎಲ್ಲರೂ ಒಬ್ಬರೇ ತಂದೆ ಮಕ್ಕಳು ಅಂತಂದ್ರೆ ಏನಕ್ಕೆ ಈ ಥರ ಬಿಟ್ಟಿದ್ದಾರೆ ದೇವರು? ಅಂದರೆ ಏನಕ್ಕೆ ಈ ಥರ ಭೇದ ಭಾವಗಳು ಅಲ್ವರ? ಅದೇ ನೋಡಿರ್ತೀನಿ, ಯೇಸು ಕ್ರಿಸ್ತನ ಹೇಳ್ಬಿಡ್ತಾರೆ ಅದರ ಭೂಲೋಕದಲ್ಲಿ ಇರ್ಬೇಕು. ಅವ್ರು ಹೇಳಿದ್ರು ಏನ್ರಿ, ತಂದೆ ತಾಯಿ ಹತ್ರ ಬಂದ್ಬಿಟ್ಟು ಯಾವ್ದಾರ ಮಗ ಬಂದ್ಬಿಟ್ಟು, ಅಪ್ಪ ನನಗೆ ಹೊಟ್ಟೆ ಸಿಗ್ತಾ ಇದೆ, ನನಗೆ ದಯವಿಟ್ಟು ಆಹಾರ ಕೊಡು ಅಂತ ಕೇಳಬೇಕಾರೆ ಯಾವ ತಂದೆ ತಾನೇ ಏನ್ರಿ ರೊಟ್ಟಿನ ಕೇಳಿದ್ರೆ ಕಲ್ಲನ್ನ ಕೊಡ್ತಾರೆ ಅಲ್ವರ? ಯಾವ ತಂದೆ ತಾನೇ ಏನ್ರಿ ಮೀನಿನ ಕೇಳಿದ್ರೆ ಹಾವು ಕೊಡ್ತಾರೆ ಅಂತ ಅವ್ರು ಏನು ಮಾಡಿದ್ರು ಹೇಳಿದ್ರು. ಅಂದರೆ ದುಷ್ಟರಾಗಿರೋ ನಿಮಗೆ ಎಷ್ಟೆಲ್ಲ ಗೊತ್ತಿರಬೇಕಂದ್ರೆ ಪರಲೋಕದ ತಂದೆ ದೇವ್ರಿಗೆ ಎಷ್ಟು ಗೊತ್ತಿರಲ್ವಾ? ನೋಡಿ ಓದಿ ವಚನ ಅಂತೀನಿ, ಮ್ಯಾಥ್ಯೂ 7:9-11 ಮತ್ತು 7:9-11 ನೋಡ್ರ ಏನ್ರಿ, ರೊಟ್ಟಿ ಕೇಳಂತ ಮಗನ್ಗೆ ಕಲ್ಲನ್ನು ಕೊಡುವನೆ ನೋಡ್ರ, ಮೀನು ಕೇಳಿದ್ರೆ ಹಾವನ್ನು ಕೊಡುವನೆ ನೋಡ್ರ ಕೊಡ್ತಾರ ಯೋಸ್ತೆ ಮಾಡ್ರ ನೋಡ್ರಿ, ಕೆಟ್ಟದಾರ ಕೆಟ್ಟ ಅಂತ ನಿಮಗೆ ನಿಮ್ಮ ಮಕ್ಕಳಿಗೆ ನೋಡ್ರ ಎಷ್ಟು ಹೆಚ್ಚಾಗಿ ಒಳ್ಳೇದು ಕೊಡ್ತಾ ಅಂಗಡಿ ಇವೆಲ್ಲ ಮಾಡ್ತಾರೆ ಒಳ್ಳೇದಾ? ಯೋಸ್ತೆ ಮಾಡ್ರಿ ಈ ತರ ಒಂದು ಭೇದ ಭಾವ, ಮೇಲು ಕೀಳು, ಬಡವರು ಶ್ರೀಮಂತರು ಅದರ ಯಾವುದೋ ಜಾಗದಲ್ಲಿ ಕಷ್ಟಪಟ್ಟು ಜನಗಳು ಏನ್ತಾರೆ ಅವರು ನಳ್ತಾ ಇರೋದು ಅದರ ವೇದನೆ ಪಡ್ತಾ ಇರೋದು ಈ ಥರ ಸಾಯ್ತಾ ಇರೋದು ಇದೆಲ್ಲ ಬಂದ್ಬಿಟ್ಟು ಏನ್ರಿ ಇದು ಸರಿನಾ? ನಾ ಒಳ್ಳೇದಾಗ ಕೊಡ್ತಾ ಇದ್ದಾರೆ ದೇವ್ರ ಹಂಗಾರೆ ಯೋಸ್ತೆ ಮಾಡ್ರಿ ಇಲ್ವಲ್ಲ ಹಂಗ್ರಿ, ಏನಕ್ಕೆ ಏನಕ್ಕೆ ಈ ಥರ ಅವ್ರ ಕುಟುಂಬದಲ್ಲಿ ಈ ಥರ ಒಂದು ವ್ಯತ್ಯಾಸ ಅಂದ್ರೆ? ಹಂಗೆ ನೋಡ್ಬೇಕ್ರೆ ಈ ಒಂದು ಪ್ರಶ್ನೆ ಪ್ರತಿಯೊಬ್ಬ ಮನುಷ್ಯಂಗೆ ಇದ್ದೇ ಇರ್ತದೆ ಬಿಡ್ರಿ. ಬಂದೇ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಎಲ್ಲ ಮನುಷ್ಯಂಗೆ ಬಂದೇ ಬಂದಿರ್ತಾನೆ. ಯಾವುದೇ ಜಾತಿ ಇರ್ಬೋದು, ಅವ್ನು ಯಾವುದೇ ಪಂಗಡ ಇರ್ಬೋದು, ಅವ್ನು ಎಂಥ ಮನುಷ್ಯನ ಇರ್ಬೋದು, ಎಂಥ ದೊಡ್ಡ ಶ್ರೀಮಂತನೇ ಇರ್ಬೋದು ಅಲ್ವರ, ಎಂಥ ದೊಡ್ಡ ಹೈ ಲೆವೆಲ್ ಇದ್ದರೂ ಸರಿ ಅವ್ನಿಗೆ ಮನಸ್ಸಲ್ಲಿ ಬಂದೇ ಬಂದಿರ್ತಾರೆ ಏನಕ್ಕೆ ಅಯ್ಯೋ ಅಂತಂದ್ಬಿಟ್ಟು ಅಲ್ವರ. ನಮ್ಗೆ ಹೆಂಗೆ ಅನಿಸ್ಬೇಕಾದ್ರೆ ದೇವ್ರಿಗೆ ಅನ್ಸಲ್ವಾ ಈ ಪ್ರಶ್ನೆಗೆ ಉತ್ತರ ಏನು? ಅದಕ್ಕೆ ಸಾಮಾನ್ಯವಾಗಿ ಪ್ರಶ್ನೆಗೆ ಉತ್ತರ ಕೇಳಿದ್ರೆ ಹೇಳ್ತಾರೆ, ಅಯ್ಯೋ ಬ್ರದರ್ ನಿಮ್ಗೆ ಗೊತ್ತಿಲ್ವಾ ಅವರ ಯಾರಿದ್ದಾರೆ? ದೇವರಿದ್ದಾರೆ, ಅದೇ ದೇವ್ರ ವಿರೋಧಿ ಒಬ್ರು ಇದ್ದಾರೆ, ಯಾರು? ಸೈತಾನು ಅಲ್ದರ. ಹಂಗಾದ್ರೆ ಇದೆಲ್ಲ ಯಾರು ಮಾಡ್ತಾ ಇರೋದು? ಹಾಂ, ಸೈತಾನ್ ಮಾಡ್ತಾ ಇರೋದು ಅಲ್ವರ. ಅದು ನೋಡ್ಬೇಕ್ರಿ ಏನ್ರಿ, ಅವಾಗ ಅವಾಗ ಯೇಸು ಕ್ರಿಸ್ತನಿಗೂ ಸೈತಾನ್ ಏನಾಗ್ಬಿಡ್ತಾರಂತೆ, ಫೈಟಿಂಗ್ ಆಗಿಬಿಡ್ತಾರೆ ಅದರ. ಅವಾಗ ಅವಾಗ ಏನು ಮಾಡ್ತಾನೆ ಸೈತಾನು? ಹಾಂ, ಗೆದ್ದುಬಿಡ್ತಾನೆ. ಅದಕ್ಕೆ ಇದೆಲ್ಲ ಮಾಡ್ತಾ ಇದ್ದ ಯಾರಂತೆ? ಸೈತಾನು. ಅದಕ್ಕೆ ನೋಡ್ಬೇಕು ಸೈತಾನ ಏನಾಗ್ತದೆ, ಅದು ಲೋಕದಲ್ಲಿ ದುರ್ಘಟನೆಗಳು, ಎಲ್ಲ ವಿಪತ್ತುಗಳು, ಕೆಟ್ಟದ್ದು, ಮೋಸ, ವಂಚನೆ ಇದೆಲ್ಲ ಏನು ಮಾಡ್ತಾ ಇರೋದು? ಇದೆಲ್ಲ ಆ್ಯಕ್ಚುಲಿ ದೇವ್ರು ಮಾಡ್ತಾರೆ, ಯಾರು ಮಾಡ್ತಾ ಇರೋದು? ಸೈತಾನ್ ಮಾಡ್ತಾರೆ ಅಂದ್ಬಿಟ್ಟು. ಆಯಿತು, ಸರಿ, ಸೈತಾನ್ ಮಾಡ್ತಾ ಇದ್ದಾನೆ ಅಂತಂದರೆ ನಾವು ಬೈಬಲ್ ಓದ್ಬೇಕಾರೆ ನಾವು ದೇವ್ರ ಬಗ್ಗೆ ಓದ್ತೀರಿ, ಎಂಥ ದೇವ್ರು ಅಂತ ಓದ್ತೀರಿ? ಹಾಂ, ಬೈಬಲ್ ಓದ್ಬೇಕಾರೆ ಎಂಥ ದೇವ್ರಂತೆ? ಸರ್ವಶಕ್ತನಾಗಿರ ದೇವ್ರು, ಕರೆಕ್ಟಾ? ಹಾಂ, ಯೇಸು ಕ್ರಿಸ್ತನ ಕೈಲಿ ಸಾಧ್ಯವಾಗದಿರೋ ಜನ ಇದೆಯಾ? ಎಲ್ಲ ಐತತ್ತೆ ಯೇಸು ಕ್ರಿಸ್ತ ಅಲ್ಲ ಹೇಳ್ತಾರಲ್ಲ, ನಥಿಂಗ್ ಈಸ್ ಇಂಪಾಸಿಬಲ್ ಫ್ರಮ್ ಗಾಡ್ ಅಂತ ಕ್ರೈಸ್ಟ್ ಏನು ಮಾಡ್ಬಿಟ್ರ ಹೇಳ್ಬಿಟ್ರ. ಅಂದರೆ ಎವ್ರಿಥಿಂಗ್ ಇಸ್ ಪಾಸಿಬಲ್ ಫ್ರಮ್ ಹಿಮ್. ಎವ್ರಿಥಿಂಗ್ ಪಾಸಿಬಲ್ ಅಂತಂದರೆ ಸೇತಾನ ಯಾಕೆ ಬಿಟ್ಟಾರ ಅವರು ಅದರ ಸೇತಾನ ಕಟ್ಟಾಕೋದಕ್ಕೆ ಅವ್ರಿಗೆ ಶಕ್ತಿ ಇದೆಯಲ್ಲ ಯೇಸು ಕ್ರಿಸ್ತನಿಗೆ. ಹಾಂ, ಐತಲ್ಲ ತೆಗೆದು ಓದಿತೀನಿ ಪ್ರಕಟಣೆ 20:2, ಪ್ರಕಟಣೆ 20:2 ವಚನ 2, ಪ್ರಕಟಣೆ 20:2. ಹಾಂ, ಹಿಡಿದು 1,000 ವರ್ಷ ಏನು ಮಾಡಂತೆ? ಬಂಧನದಲ್ಲಿ ಇಟ್ಟರು. ಅಂದರೆ ಸೇತಾನ 1,000 ವರ್ಷ ಬಂಧನ ಇಡೋದಕ್ಕೆ ಅವ್ರಿಗೆ ಶಕ್ತಿ ಇದೆ ಅಂತಂದರೆ ಇವಾಗ ಏನಕ್ಕೆ ಬಿಟ್ಟವ್ರೆ ಕಟ್ಟ? ಇವಾಗ ಏನು ಮಾಡೋದು ಕ್ಲೀನಾಗೆ ಕಟ್ಟಾಕ್ ಬರ್ತಾಯ್ತಲ್ಲ, ಯಾಕೆ ಕಟ್ಟಾಕಿಲ್ಲ? ಹಂಗಾರೆ ಕಟ್ಟಾಕಿಲ್ಲ ಅಂದರೆ ಏನೇ ಇರಬೇಕು? ಏನೋ ಉದ್ದೇಶ ಇರಬೇಕು ಅಂದರೆ ಅವಾಗ ಮತ್ತೆ ಕಟ್ಟಾಕೋದಕ್ಕೆ ಶಕ್ತಿ ಇದೆ ಅಂತಂದರೆ ಇವತ್ತು ತಿರ್ಗಾ ನಾವು ಅದೇ ಪ್ರಶ್ನೆಗೆ ಬರ್ತೀರಿ, ಏನು ಪ್ರಶ್ನೆ? ಏನಕ್ಕೆ ಇದು ನಡೀತಾ ಇದೆ? ಇವಾಗ ಸೇತಾನ್ ಮಾಡ್ತಾ ಅಂದರೆ ಸೇತಾನ್ ಮಾಡ್ತಾ ಇಲ್ಲ, ಬೈಬಲ್ ಪ್ರಕಾರ ಏನು ಗೊತ್ತು, ದೇವರಿಗೆ ಫುಲ್ ಪವರ್ ಇದೆ, ಯಾರನ್ನ ಕಂಟ್ರೋಲ್ ಮಾಡೋಕ್ಕೆ? ಎಸ್, ಸೇತಾನ ಫುಲ್ ಕಂಟ್ರೋಲ್ ಮಾಡೋಕ್ಕೆ ದೇವರಿಗೆ ಶಕ್ತಿ ಇದೆ, ಇಲ್ಲಾಂದರೆ ಸರ್ವಶಕ್ತನಾಗಿದ್ದ ದೇವ್ರ ಹೇಳೋದಲ್ಲಿ ಅರ್ಥನೇ ಇಲ್ಲ ಅಲ್ವರ. ಹಂಗೆ ನೋಡ್ಬೇಕಂದ್ರೆ ದೇವರಿಗೆಲ್ಲ ಫುಲ್ ಕೆಪಾಸಿಟಿ ಇದೆ, ಪವರ್ ಇದೆ. ಹಂಗಾದ್ರೆ ಬಿಟ್ಟವ್ರು ಅಂತಂದರೆ ತಿರ್ಗಾ ನಮ್ಗೆ ಅದೇ ಪ್ರಶ್ನೆ ಬರ್ತಾರೆ, ಏನು ಪ್ರಶ್ನೆ, ಏನಕ್ಕಿದು? ಅದಕ್ಕೆ ಕೆಲಸ ಹೇಳ್ತಾರೆ, ಇಲ್ಲ ಬ್ರದರ್ ಸೇತಾನ್ ಮಾಡ್ತಾರೆ, ಕರೆಕ್ಟ್ ನೀವು ಹೇಳಿದ್ದು, ಇದು ಯಾರು ಮಾಡ್ತಾ ಇರೋದು? ಹಾಂ, ದೇವರೇ ಮಾಡ್ತಾ ಇರೋದು ಅಲ್ವರ. ಯಾರು ಮಾಡ್ತಾ ಇರೋದು? ದೇವರೇ ಮಾಡ್ತಾರೆ. ಅಂದರೆ ದೇವರು ಇವೆಲ್ಲ ಮಾಡ್ತಾರಾ? ವಚನ ಓದಿ ನೋಡೋಣ, ಎಲ್ಲಿ ಕೀರ್ತನೆ, ಕೀರ್ತನೆ ಓದಿಂತೀರಿ 5:4, 4th ಓದಿ ಇಷ್ಟ, 5th chapter 4th verse ಕೀರ್ತನೆ 5:4. ಹಾಂ ನೋಡ್ರ ಏನಂತೆ, ನೀನು ದುಷ್ಟತ್ವದಲ್ಲಿ ಸಂತೋಷಿಸುವಂಥ ದೇವರಲ್ಲ. ಹಂಗ ದೇವ್ರಿಗೆ ಏನು ಯಾವ್ದ್ರಲ್ಲಿ ಇಷ್ಟ ಇಲ್ಲ? ಹಾಂ, ಕೆಟ್ಟದಂದಲ್ಲಿ ಇಷ್ಟ ಇಲ್ಲ. ಹಂಗ ದೇವ್ರು ಕೆಟ್ಟದ್ದು ಮಾಡ್ತಾರ? ಹಾಂ ನೋಡ್ರ, ಕೆಟ್ಟದವ್ರು ಬಳಿಲೇ ಇಲ್ಲ ಅಂತಂದ್ರೆ ಅವರೇ ಕೆಟ್ಟದ್ದು ಮಾಡಿ ಅವರೇ ಒಳ್ಳೇದ್ದು ಮಾಡಿ ಏನ್ರಿ ಡಬಲ್ ಆಕ್ಟಿಂಗ್ ಮಾಡ್ತಾರ? ಏನು ರಜನಿಕಾಂತ ಇಲ್ಲ ಕಮಲಾಸ್ ಅಂತ ನಮ್ಮ ವ್ಯವಸ್ಥೆ ಮಾಡ್ರಿ, ಇದೆಲ್ಲ ಏನಿಲ್ಲ, ಯಾವುದೂ ಇಲ್ಲ. ಹಂಗಾದ್ರೆ ತಿರ್ಗಾ ನಮ್ಗೆ ಅದೇ ಕ್ವಶನ್ ಬರ್ತಾರೆ, ಏನು ಕ್ವಶನ್ನು ಅಂತಂದರೆ ಇದೆಲ್ಲ ಯಾರು ಮಾಡ್ತಾ ಇರೋದು, ಇದೆಲ್ಲ ಏನಕ್ಕೆ ಆಗ್ತಾ ಇರೋದು ಅಂದ್ಬಿಟ್ಟು ಸೇಮ್ ಅದೇ ಕ್ವಶನ್ ಬರ್ತೀರಿ.
ಅಲ್ರ. ಅದಕ್ಕೆ ಕೆಲವು ಜನಕ್ಕೆ ಏನಾಗ್ತಾರಂದ್ರೆ ಈ ಪ್ರಶ್ನೆಗೆ ಸ್ಯಾಟಿಸ್ಫ್ಯಾಕ್ಟ್ರಿ ಉತ್ತರನೇ ಸಿಗ್ದಿರ ಕಾರಣ ಏನು ಮಾಡ್ತಾರೆ ಗೊತ್ತಾ, ಅಯ್ಯೋ ದೇವರು ಇಲ್ಲ ಯಾವುದೂ ಇಲ್ಲಪ್ಪ ಇವೆಲ್ಲ ಏನ್ರಿ ಇವೆಲ್ಲ ನಮ್ಮ ಅನಿಸಿಕೆಗಳು, ಯಾಕಂದ್ರೆ ದೇವರು ಮಾಡ್ತಾರಲ್ಲ ಸೇತನ ಮಾಡ್ತಾರೆ ನೀನು ಏನು ಮಾಡ್ತಾರದು ಗೊತ್ತಿಲ್ಲ. ಅದನ್ನ ಹೇಳ್ಬೇಕು ಫ್ರಾಂಕ್, ಗೊತ್ತಿಲ್ಲ ಅಂತ ಮಾಡ್ಬೇಕು ಅಷ್ಟೇ. ಗೊತ್ತು ಅಂದರೆ ಗೊತ್ತು ಅನ್ಬೇಕು, ಗೊತ್ತಿಲ್ಲ ಅಂದ್ರೆ ಮಾಡ್ಕೊ, ಗೊತ್ತಿಲ್ಲ ಅಂತ ಮಾಡಿಸ್ಕೊಂಡು ಟೋಪಿ ಅಲ್ಲಿ ಕರ್ಕೊಬಾರ್ದು. ಅವಾಗ ಏನಾಗ್ತಾರೆ, ಏನು ಜನಗಳು ಯಾಕೆ ಕನ್ಫ್ಯೂಷನ್ ಬಂದ್ಬಿಡ್ತಾರೆ ಅಂದರೆ, ಯಾವ ಸವಾಸನೆ ಬಿಡಪ್ಪ, ದೇವರು ಇಲ್ಲ ಯಾರೂ ಇಲ್ಲ ಇದೆಲ್ಲ ಏನ್ರೆ, ದಿಸ್ ಆಲ್ ಅವರ್ ಫೀಲಿಂಗ್ಸ್ ಅದರ. ಈ ಕೆಟ್ಟದ್ದು ಒಳ್ಳೇದು ಅಂತ ಹೇಳೋದು ನಾವು ತಿಳ್ಕೊಂಡಂಗೆ ಅಂತ ಏನು ಮಾಡ್ತಾರೆ ಮನುಷ್ಯರು ಯಾವ ಕನ್ಕ್ಲೂಷನ್ ಬಂದ್ಬಿಡ್ತಾರೆ ಅಂದರೆ ದೇವರೇ ಇಲ್ಲ ಅಂತ ನಾಸ್ತಿಕರಾಗ್ಬಿಡ್ತಾರೆ. ಕರೆಕ್ಟಾ? ಅದೇ ನಾವು ಹಂಗೆ ಹೇಳೋದಕ್ಕೆ ಸಾಧ್ಯನಾ ಅಂದರೆ ಇಲ್ಲ. ಸೂರ್ಯ ಚಂದ್ರ ನಕ್ಷತ್ರ ಒಂದೊಂದನ್ನು ಸೃಷ್ಟಿ ಮಾಡಿರೋದು ಸುನ್ಯ ಬಂದ್ಬಿಡ್ತಾ, ಇವೆಲ್ಲ ಸುನ್ಯ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನೋಡ್ಬೇಕಾದ್ರೆ ಥಾಮಸ್ ಆಲ್ವಾ ಎಡಿಸನ್ ಹೇಳಿದಿರಾ, ಥಾಮಸ್ ಆಲ್ವಾ ಎಡಿಸನ್ ದೊಡ್ಡ ಸೈಂಟಿಸ್ಟ್ ಅಂತೆ. ಒಂದಿನ ಅವ್ರೇನು ಮಾಡ್ತಾರೆ, ಒಂದು ಟ್ರೈನಲ್ಲಿ ಹೋಗ್ತಾರಂತೆ, ಟ್ರೈನ್ ಹೋಗ್ತಾ ಇರ್ಬೇಕಾದ್ರೆ ಅವರು ಬೈಬಲ್ ಕೂತ್ಕೊಂಡು ಓದ್ತಾ ಇದ್ದಾರೆ ಥಾಮಸ್ ಆಲ್ವಾ ಎಡಿಸನ್. ಅವ್ರ ಎದುರುಗಡೆ ಇನ್ನೊಬ್ಬರು ಯಾರು ಕೂತಿದ್ರಂತೆ, ಅವರು ಏನಂದರೆ ಒಬ್ಬ ಡಾಕ್ಟರ್ ಅಂತೆ. ಅವ್ರು ನೋಡಿ ಏನು ಮಾಡಿದಂತೆ, ಡಾಕ್ಟರ್ ಆಗಿದ್ಬಿಟ್ಟು ಇವರೆಲ್ಲ ಓದ್ತಾರೆ ನೋಡ್ಬಿಟ್ಟು, ಏನಪ್ಪ ಬೈಬಲ್ ಓದ್ತಾನೆ ಮನುಷ್ಯ ಅಂತಂದ್ಬಿಟ್ಟು ಏನು ಮಾಡಿದ್ರು, ಏನು ಸರ್ ನೀವು ನೋಡೋದು ಸ್ವಲ್ಪ ವಯಸ್ಸಾಗಿದ್ದೀರಾ, ನೀವು ನೋಡೋದು ಸ್ವಲ್ಪ ಎಜುಕೇಟೆಡ್ ಥರ ಇದ್ದೀರಾ, ಈ ಒಂದು ಹೈಫೈ ಟೆಕ್ನಾಲಜಿ ಇರೋಂಥ ಕಾಲದಲ್ಲಿ ನೀವೇನು ಸರ್ ಬೈಬಲ್ ಎಲ್ಲ ಕೂತ್ಕೊಂಡು ಓದ್ತಾ ಇದ್ದೀರಾ, ಎಲ್ಲ ಎತ್ತಾಕಿ ಸರ್ ಅವೆಲ್ಲ ಏನಿಲ್ಲ ಅದೆಲ್ಲ ತುಂಬ ಇಂಪಾರ್ಟೆಂಟ್ ಇಲ್ಲ ಅಂತ ಹಂಗೆ ಅಂತ ಹೇಳಿದಂತೆ. ಈ ಮನುಷ್ಯ ಆಯ್ತು ನೋಡೋದು ನೋಡ್ಬಿಟ್ಟು ಸುಮ್ಮನೆ ಇದ್ದಂತೆ. ಆಮೇಲೆ ಹೆಂಗೆ ಮಾತಾಡ್ತಾ ನೀವು ಎಲ್ಲಿರೋದು ಅದೆಲ್ಲ ತಿಳ್ಕೊಟ್ರಂತೆ. ಸರಿ, ಇವ್ರು ಹೇಳ್ದಂತೆ ಆಯಿತು ಬನ್ನಿ ಯಾವಾಗ ಬನ್ನಿ ಮೀಟ್ ಆಗೋಣ ಸಿಕ್ಕಣ ಅಂತ ಹೇಳಿದಂತೆ. ಆಯಿತು ಅಂತಂದ್ಬಿಟ್ಟು ಇವರು ಟ್ರೈನ್ ಹಿಡಿದು ಹೋಗ್ಬೇಕಾದ್ರೆ ಇವರು ಕಾರ್ಡ್ ಕೊಟ್ಟಂತೆ. ಆ ಕಾರ್ಡಲ್ಲಿ ನೋಡಿದ್ರೆ ಥಾಮಸ್ ಆಲ್ವಾ ಎಡಿಸನ್ ಅಂತ ಇತ್ತಂತೆ. ಅದು ಸರಿ ಅಂತ ಇಟ್ಕೊಂಡು ಹೋದಂತೆ. ಆಮೇಲೆ ಇವ್ರೇನು ಮಾಡಿದ್ರೆ ಸ್ವಲ್ಪ ದಿನ ಆಮೇಲೆ ಈ ಕಾರ್ಡ್ ಇತ್ತಲ್ಲ ಇವ್ರು ಯಾರು ಹೋಗಿ ಭೇಟಿ ಮಾಡ್ಕೊಂಬರೋಣ ಅಂತಂದ್ಬಿಟ್ಟು ಏನು ಮಾಡಿದ್ರು, ಈ ಡಾಕ್ಟ್ರ್ ಏನು ಮಾಡಿದ್ರೆ ಬಂದವ್ರೆ ಇಲ್ಲಿ ಥಾಮಸ್ ಆಲ್ವಾ ಎಡಿಸನ್ ಮನೆಗೆ ಬಂದ್ಬಿಟ್ಟು ಬಾಗಲ್ ತೆಗೆದ್ರೆ ಥಾಮಸ್ ಆಲ್ವಾ ಎಡಿಸನ್ ಅಂದರೆ ಯಾರು, ಹಾಂ ಸೈಂಟಿಸ್ಟ್, ಅವರೇ ಸೈಂಟಿಸ್ಟ್ ಅಲ್ವರ. ಅವ್ರು ಕೂತ್ರು ಏನು ಓದ್ತಾಯಿದ್ರು, ಬೈಬಲ್ ಓದ್ತಾಯಿದ್ರು. ಅವ್ರು ಏನು ಮಾಡೋದು, ಇವ್ರು ಮನೆಗೆ ಬಂದಿದ ತಕ್ಷಣ ಕೂತ್ಕೊಳ್ಳಿ ಅಂತ ಒಂದು 5 ನಿಮಿಷ ಹೇಳ್ದಂತೆ ಗೆಸ್ಟಿಗೆ. ಇವ್ರು ಓಡೋಗಿ ಬರೋದಕ್ಕೆ ಆ ರೂಮ್ ನೋಡೋರೆ ಎಲ್ಲ ಏನ್ರಿ ಸೈಂಟಿಫಿಕ್ ಗ್ಯಾಜೆಟ್ಸ್ಗಳು ಐಟಮ್ಸ್ಗಳು ಅದು ಅಂತೆಲ್ಲ ನೋಡ್ಬಿಟ್ಟು ಇವರು ತುಂಬ ಆಶ್ಚರ್ಯ ಆಗ್ಬಿಡ್ತು, ಏನಿದು ಇಷ್ಟು ಚೆನ್ನಾಗಿದೆ ಸೋಲಾರ್ ಸಿಸ್ಟಮ್ದು ಅದು ಇದಂತೆಲ್ಲ ಮಾಡಲಲ್ಲಿ ಇಟ್ಬಿಟ್ಟು ಅವ್ರು ಬಂದಿದ ತಕ್ಷಣ ಕೇಳಂತೆ, ಏನು ಸರ್ ಇದು ಅಂತಂದರೆ, ಚೆನ್ನಾಗಿದೆ ನೋಡಿ ಅಂತಂದಂತೆ. ಹೆಂಗೆ ಬಂತು ಇದು, ಯಾರು ಮಾಡಿದ್ದು ಹೇಳಂತೆ. ಅವ್ರು ಹೇಳಂತೆ, ಇಲ್ಲಪ್ಪ ನಾನು ಮಲಗಿದ್ದೆ ಬೆಳಿಗ್ಗೆ ಎದ್ದು ನೋಡೋದಕ್ಕೆ ಏನಾಗ್ಬಿಡ್ತೀವಲ್ಲ ದಿಢೀರ್ ಅಂತ ಬಂದ್ಬಿಡ್ತು ಅಂತ ಹೇಳಂತೆ. ಇವರು ಆಶ್ಚರ್ಯ ಆಗ್ಬಿಟ್ರೆ, ಇಲ್ಲ ಸರ್ ಏನು ಸರ್ ತಮಾಷೆ ಮಾಡ್ತೀವಿ, ಅದೇ ಸರ್ ದಿಢೀರ್ ಬಂದ್ಬಿಡೋಕೆ ಸಾಧ್ಯ ಇಲ್ಲ, ಕರೆಕ್ಟಾಗಿ ಹೇಳಿ ಸರ್ ಹೆಂಗೆ ಮಾಡಿದ್ರಿ, ಏನು ಮಾಡಿದ್ರು, ಯಾರು ಮಾಡಿದ್ರು ಹೇಳಿ ಸ್ವಲ್ಪ ಹೆಂಗೆ ಬಂತು ಅಂತ ಹೇಳಿ. ಇಲ್ಲ ಇಲ್ಲ ನಿಜವಾಗ್ಲೂ ಹೇಳ್ತೀನಿ, ನಾನು ಸುಮ್ಮನೆ ಹಂಗೆ ಮಲಗಿದ್ದೆ ಬೆಳಿಗ್ಗೆ ಎದ್ದು ನೋಡಿದ್ರೆ ಡಮ್ ಅಂತ ಏನಾಗ್ಬಿಡ್ತೀವಲ್ಲ ಬಂದ್ಬಿಡ್ತು ಅಂತ ಹೇಳ್ದಂತೆ. ಅಲ್ಲ ಸರ್ ನೀವು ಒಂದು ಎಜುಕೇಟೆಡ್ ಥರ ಇದ್ದೀರಾ, ಹಾಂ ನಾನು ಎಜುಕೇಟೆಡ್, ನಾನು ಡಾಕ್ಟ್ರೆ, ಇವೆಲ್ಲ ನನಗೂ ಗೊತ್ತು ನಿಮಗೂ ಗೊತ್ತು, ಇವೆಲ್ಲ ಸುಮ್ಮನೆ ಹಂಗೆ ಬರೋಕ್ಕೆ ಸಾಧ್ಯ ಇಲ್ಲ, ಹೇಳ್ರಿ ಹೆಂಗೆ ಬಂತು ಅಂತ ಹೇಳಿದ್ರೆ. ಅವಾಗ ಹೇಳಂತೆ, ಹೌದಪ್ಪ ನೀನೇ ಹೇಳ್ತೀಯ ತಾನೆ, ಏನ್ರಿ ಇವೆಲ್ಲ ಒಂದು ಮಾಡಲೇ ಆಗಲಿ ಏನಂತಾರೆ ಸೂಪರ್ ಹ್ಯೂಮನ್ ಆಗಿರೋಂಥ ಒಂದು ಮಾಡಲ್ಗಳಾಗಲಿ ಸುಮ್ಮನೆ ಹಂಗೆ ಬರೋಕ್ಕೇನಿಲ್ಲ ಸಾಧ್ಯ ಇಲ್ಲ. ಹಂಗಿರ್ಬೇಕಾದ್ರೆ ಯೂನಿವರ್ಸೇ ಬಂದ್ಬಿಟ್ಟು ಹಂಗೆ ಬಿಗ್ ಬ್ಯಾಂಗ್ ಥಿಯರಿ ತರ ಬಿಟ್ಟು ಡುಮ್ ಬಂದು ಹೊಡೆದ್ಬಿಡ್ತು, ಡ್ಯಾಶ್ ಆಗ್ಬಿಡ್ತು, ಎಲ್ಲ ಕೊಲೆಷನ್ ಆಗ್ಬಿಡ್ತು, ಎಲ್ಲ ಉತ್ಪಡ್ತೆ ಆಗ್ಬಿಡ್ತಾರೆ ನೀವು ಹೇಳ್ತಿರಲ್ಲ ಇದು ಕರೆಕ್ಟಾ ಅಂತ ಕೇಳ್ದಂತೆ. ಅದರ ಹಂಗಂದ್ರೆ ಇವೆಲ್ಲ ಒಂದು ಮಾಡಲ್ ಮಾಡ್ಬೇಕಾದ್ರೆ ಏನಿರ್ಬೇಕಪ್ಪ, ಹಾಂ ಅಬ್ಬ ಅದಕ್ಕೆ ಕ್ರಿಯೇಟರ್ ಅಂತ ಇರಬೇಕು. ಹಂಗಿರ್ಬೇಕು ಇಡೀ ಯೂನಿವರ್ಸ್ನ ಸೃಷ್ಟಿ ಮಾಡಬೇಕಾದ್ರೆ ಒಬ್ರು ಕ್ರಿಯೇಟರ್ ಇರಲ್ವಾ, ಹಾಂ ಅಲ್ವರ. ಹಂಗಿರ್ಬೇಕಾದ್ರೆ ಒಬ್ಬ ಸೃಷ್ಟಿಕರ್ತ ಖಂಡಿತವಾಗೋ ಇದ್ದಾರೆ. ಅದಕ್ಕೇನು ಪ್ರೂಫು ಅಂತಂದರೆ ನಾವು ದಿನನಿತ್ಯ ನೋಡೋಂಥ ಒಂದೊಂದು ಕೆಲಸಗಳು ಅಲ್ವರ, ಎನ್ವಿರಾನ್ಮೆಂಟ್ ವ್ಯವಸ್ಥೆ ಮಾಡಿ ಅಂತ ಅಲ್ವರ, ನೀರು ಕುಡಿಯೋದಕ್ಕೆ ಅಲ್ವರ. ನಾವು ಬರಬೇಕಾ ಟ್ರೈನಲ್ಲಿ 4 ಅವರ್ ಒಂದು ನೀರು ಬಾಟ್ಲ್ ಬಂದಿಲ್ಲ, ಆವಾಗ ನೀರು ಮ್ಯಾಲಿಗೆ ಗೊತ್ತಾಯ್ತು ನೋಡ್ರಿ, ವ್ಯವಸ್ಥೆ ಮಾಡ್ರಿ ಅಲ್ವರ ನೀರು ಎಷ್ಟಿದೆ ಅಂತದ ಅಲ್ವರ. ನಮಗೆ ತುಂಬ ಬಯಾರಿಕೆ ಆಗಬೇಕಾದ್ರೆ ಏನು ಕುಡಿದ್ರೆ ನಮಗೆ ಸ್ಯಾಟಿಸ್ಫೈ ಆಗ್ತದೆ, ನೀರು ಅಲ್ವರ. ಅದೇ ಬಂದ್ಬಿಟ್ಟು ಒಂದು ಪೆಪ್ಸಿ ಕೋಗಲ್ಲ ಕುಡಿದ್ರೆ ಇನ್ನೊಂದು ಸ್ವಲ್ಪ ಅದೇ ಆಮೇಲೆ ಸ್ವಲ್ಪ ನೀರು ಕುಡಿಯೋಣ ಅನಿಸ್ತದೆ ಅಲ್ವರ. ದೇವ್ರ ಸೃಷ್ಟಿನೇ ಹಿಂಗೆ ಅದರ ದೇವ್ರ ನೀರಿಗೆ ಕಲರ್ ಗಿಲ್ಲರ್ ಹಾಕೋರ ವ್ಯವಸ್ಥೆ ಮಾಡಿ, ಯಾರೋ ಸ್ವಲ್ಪ ಅಲ್ಪ ಸ್ವಲ್ಪ ಕಲರ್ ಆಗ್ಬಿಡ್ತದೆ, ಅದಕ್ಕೆ ಪೇಟೆಂಟ್ ತೊಗೊಂಡಿರೋರು ಮಿರಿಂಡ ಅವರು. ಆರೆಂಜ್ ಇದ್ರೆ ನನ್ನ ಕಲರು ಅಂತ, ಪೆಪ್ಸಿ ಬಂದ್ಬಿಟ್ಟಿರೋನು, ಬ್ರೌನ್ ಇದ್ರೆ ನಂದು ಅಂತಂದ್ಬಿಟ್ಟು ಅದರ ಅದಕ್ಕೆ ದೇವ್ರೇ ಮಾಡ್ರ ನೀವೆಲ್ಲ ಹಿಂಗೆ ಕಿತ್ಲಾಡ್ತೀನಿ ಅಂದ್ಬಿಟ್ಟು ಫಸ್ಟ್ ಟೈಮ್ ಕೂತ್ಬಿಟ್ಟು ಟ್ರಾನ್ಸ್ಪ್ಲಾಂಟ್ ಮಾಡಾಕ್ಬಿಟ್ರು. ಯಾರು ಏನು ಮಾಡೋಕೆ ಹೋಗ್ಬಿಡಿ ನೋಡಿ, ಇವೆಲ್ಲ ಇರಬೇಕಾದ್ರೆ ದಿಸ್ ಇಸ್ ಎ ಪ್ರೂಫ್ ದಟ್ ದೇರ್ ಇಸ್ ಎ ಕ್ರಿಯೇಟರ್. ಅಂದರೆ ಕ್ರಿಯೇಟರ್ ಇತ್ತು ಅಂದರೆ ಇದಕ್ಕೇನು ಇರಬೇಕು ಪ್ರಶ್ನೆಗೆ ಉತ್ತರ, ಇದ್ದೇ ಇರಬೇಕು ಅಲ್ವರ. ಅದೇ ಹೊಡ್ಬೇಕಾದ್ರೆ ಏನ್ರಿ, ಹಾಂ ಒಬ್ಬ ಮನುಷ್ಯ ಇದ್ರ ಲೋಕದಲ್ಲಿ ಅವರು ಈ ಪ್ರಶ್ನೆಗೆ ಉತ್ತರ ಹುಡುಕಿದ್ರು ಯಾವಾಗ, ಯೇಸು ಕ್ರಿಸ್ತು ಬರೋಕ್ಕಿಂತ ಮುಂಚೆ ಅಲ್ವರ. ಆದರೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಲೇ ಇಲ್ಲ. ಯಾರು ಗೊತ್ತಾ ಅವರ, ಬೈಬಲ್, ಔಟ್ ಆಫ್ ದ ಬೈಬಲ್ ಯಾರು, ಅದು ನಮ್ಮ ಸ್ಕೂಲೆಲ್ಲ ನಾವು ಕಲ್ತಿದ್ದೀವಿ ಅವ್ರ ಬಗ್ಗೆ. ಹಾಂ ಯಾರದ, ಗೌತಮ್ ಬುದ್ಧ ಗೊತ್ತಾ, ಗೌತಮ್ ಸಿದ್ಧಾರ್ಥ ಬುದ್ಧ ಅಂತಂದ್ಬಿಟ್ಟು ಅಂದ್ರೆ ಅವ್ರು ನೋಡ್ಬೇಕಾದ್ರೆ ಏನ್ರಿ ಒಬ್ಬ ರಾಜನ್ಗೆ ಹುಟ್ಟಿದಂಥ ಮಗ. ಅವರಪ್ಪ ಏನು ಮಾಡಿದ್ರು, ನನ್ನ ಮಗನಿಗೆ ಯಾವುದೇ ರೀತಿ ತೊಂದರೆ ಗೊತ್ತಾಗ್ಬಿಡ್ದು, ಯಾವುದೇ ರೀತಿಯ ಒಂದು ನೋವು ದುಃಖ ಏನು ಗೊತ್ತಾಗ್ಬಿಡ್ದು ಅಂತ ಏನು ಮಾಡಿದ್ರೆ ಮಗನ ಅಷ್ಟು ಒಂದು ಪ್ರೀತಿ ಏನು ಮಾಡುತ್ತೆ ಅರಮನೆಯಲ್ಲೇ ಸಾಕಂತೆ. ಎಲ್ಲಿ ಒಂದು ಏಜ್ ಬರೋವ್ರಿಗೂ ಫುಲ್ ಮನೆಯಲ್ಲೇ ಸಾಕೋರೆ. ಹಿಂಗೆ ಇರ್ಬೇಕಾದ್ರೆ ಅವ್ರ ಅಪ್ಪ ಏನು ಮಾಡಿದ್ರು ಒಂದ್ಸತಿ,
ಹೊರದೇಶಕ್ಕೆ ಐ ಮೀನ್ ಎಲ್ಲ ದೂರದೇಶಕ್ಕೆ ಹೋಗಿ ಬರ್ತೀನಿ ಅಂದ್ಬಿಟ್ಟು ಹೋಗಿರ್ಬೇಕಾದ್ರೆ ಇವನೇನು ಮಾಡಂತೆ, ಸರಿ ಮನೇಲೇ ಇದ್ದೀನಲ್ಲ ಇಷ್ಟು ವರ್ಷ, ಒಂದ್ಸರಿ ಹೊರಗಡೆ ಹೋಗಿ ಬರೋಣ ಅಂತ ಏನ್ಮಾಡಂತೆ, ತನ್ನ ಅರಮನೆ ಬಿಟ್ಟು ಏನ್ಮಾಡಂತೆ ಒಂದ್ಸರಿ ಹೊರಗಡೆ ಹೋದಂತೆ. ಹೊರಗಡೆ ಹೋಗಿ ನೋಡಿದ್ರೆ ಎಲ್ಲ ರೋಡಲ್ಲಿ ಎಲ್ಲರ ಮನೇಲಿ ಏನ್ರಿ ದುಃಖ ಕಷ್ಟ ಸಂಕಟ ಕಣ್ಣೀರು ನೋವು ಇದೆ ಅಂತೆ. ಇವನಿಗಿದೆಲ್ಲ ನೋವುಬಿಟ್ಟು ಸಿಕ್ಕಾಬಿಟ್ಟೆ ಬೇಜಾರಾಗ್ಬಿಡ್ತಂತೆ. ಮನೆಗೆ ಬಂದ್ಬಿಟ್ಟು ಇದೇನಿದು, ನಾನು ಮಾತ್ರ ಇಷ್ಟು ಸಂತೋಷವಾಗಿದ್ದೀನಿ, ನನಗೆ ದುಃಖ ಅಂತಲೇ ಗೊತ್ತಿಲ್ಲ, ಕಣ್ಣೀರು ಅಂತಲೇ ಗೊತ್ತಿಲ್ಲ, ಏನು ಇದು ಕಣ್ಣೀರು ಬೇರೆ ಇದೆಯಲ್ಲ ಅಂತಂದ್ಬಿಟ್ಟು ಇದೆಲ್ಲ ನೋಡ್ಬಿಟ್ಟು ಅವ್ರ ಅಪ್ಪ ಬಂದ ತಕ್ಷಣ ಅವ್ರ ಅಪ್ಪ ಅಂತ ಏನ್ಮಾಡ್ತಾನೆ, ಅಪ್ಪ ಹಿಂಗಿದೆಯಲ್ಲ ನನ್ನ ಮಾತ್ರ ಇಷ್ಟು ಪ್ರೀತಿನ ಸಾಕಿದ್ದೆಯಲ್ಲ, ನನಗೆಲ್ಲ ಇಷ್ಟು ಸೌಕರ್ಯ ಕೊಟ್ಟಿದ್ದೆಲ್ಲ, ಯಾಕೆ ನಿನ್ನ ಜನಗಳು ನಮ್ಮ ಪ್ರಜೆಗಳು ಯಾಕೆ ಹಿಂಗಿದ್ದಾರೆ ಅಂತ ಕೇಳ್ಬೇಕಾರೆ ಇವ್ರ ಅಪ್ಪ ಏನು ಉತ್ತರ ಕೊಡ್ತಾನೆ, ಸರಿ ಮಗನೇ ನೀವು ಹೋಗ್ಬಿಟ್ಟು ಏನು ಮಾಡೋ ಯಾವ ಮನೆಯಲ್ಲಿ ಕಣ್ಣೀರು ಇಲ್ವೋ ಏನು ಮಾಡೋ ಆ ಮನೇಲಿ ಹೋಗ್ಬಿಟ್ಟು ಭಿಕ್ಷೆ ತೊಗೊಂಬಾ ಅಂತ ಹೇಳ್ತಾರೆ. ಇವನು ಹೋಗಿ ಎಲ್ಲರ ಮನೆ ಕೇಳ್ಕೊಂಬರ್ತಾನೆ ನೋಡ್ರಿ ಅಂತೀನಿ, ಯಾರು ಏನು ಮಾಡಲ್ಲ ಅವನಿಗೆ ಇದು ಕೊಡೋದಿಲ್ಲ. ಆವಾಗ ಅವ್ರ ಅಪ್ಪನಿಗೆ ಬರೀ ಕೈನಲ್ಲಿ ಬರ್ತಾನೆ ಅವ್ರ ಅಪ್ಪ, ಅವಾಗ ಹೇಳ್ತಾನೆ ಎಲ್ಲರಿಗೂ ಇದ್ದಿದ್ದೆ ಇದನ್ನು ಏನು ಮಾಡೋಕ್ಕಾಗಲ್ಲ, ಇದನ್ನು ಅವಾಯ್ಡ್ ಮಾಡೋಕ್ಕೆ ಆಗಲ್ಲ, ಇದಕ್ಕೆ ಉತ್ತರ ಏನು ಅಂತ ಕೇಳಬೇಕಾರೆ ಆ ಉತ್ತರ ಅವನಿಗೆ ಸಿಕ್ಕಲೇ ಇಲ್ಲ. ಆವಾಗ ಅವನು ಏನು ಡಿಸಿಷನ್ ತೊಗೊಂತಾನಂದರೆ ಏನಂತಾರೆ ಹೋಗಿ ಸನ್ಯಾಸ ಆಗಿಬಿಡ್ತಾನೆ, ಸೀದಾ ಹೋಗ್ಬಿಟ್ಟು ಏನು ಮಾಡಿದೆ ಮರಿ ಕೆಡೆ ಕೂತ್ಕೊಂಬಿಟ್ಟು ತಪಸ್ಸು ಮಾಡ್ತಾನೆ. ಅದರ ಮರಿ ಕೆಡೆ ಕೂತ ತಪಸ್ಸು ಮಾಡಿ ಆ ಪ್ರಶ್ನೆಗೆ ಏನು ಮಾಡ್ದೆ ಕೊನೆಗೋ ಉತ್ತರ ಸಿಕ್ಕಲಿಲ್ಲ ಅಲ್ವರ. ಅದೇ ತಪಸ್ಸೆಲ್ಲ ಮಾಡಿದ ಪ್ರಶ್ನೆಗೆ ಉತ್ತರ ಸಿಗ್ತಾರೆ ಇಲ್ಲ, ಎಲ್ಲಿ ಹುಡುಕ್ಬೇಕು? ಎಸ್, ಪ್ರಶ್ನೆಗೆ ಉತ್ತರ ಎಲ್ಲಿ ಹುಡುಕ್ಬೇಕು? ಬೈಬಲ್ ಹುಡುಕ್ಬೇಕು ಅಲ್ವರ. ಅದಕ್ಕೆ ಯೇಸು ಕ್ರಿಸ್ತ ಹೇಳಿದ್ರಲ್ಲ ತಟ್ಟಿ ನಿಮಗೆ ತೆರೆಯಲ್ಪಡ್ತಾರೆ, ಕೇಳಿ ನಿಮಗೆ ಅಲ್ವರ. ಅದಕ್ಕೆ ನೋಡ್ಬೇಕಾದ್ರೆ ದೇವ್ರ ಸೃಷ್ಟಿ ಏನು ಅಲ್ವರ, ದೇವ್ರ ಸೃಷ್ಟಿ ಹೆಂಗೆ ಅಂತಂದರೆ ದೇವ್ರ ಸೃಷ್ಟಿ ಮಾಡ್ಬೇಕಾದ್ರೆ ಆತನ ಎಲ್ಲ ಸೃಷ್ಟಿಗಳು ಹೆಂಗಿತ್ತು ಅಂದರೆ ಪರಿಪೂರ್ಣವಾಗಿತ್ತು, ಯಾವುದಲ್ಲಿ ಯಾವುದೇ ಲೋಪದೋಷಗಳು ಯಾವುದೂ ಇಲ್ಲ. ಓದಿಂತೀನಿ ಧರ್ಮೋಪದೇಶ ಕಂಡ 32:4 Deuteronomy 32:4 ಧರ್ಮೋಪದೇಶ ಕಂಡ 32:4 ಓದಿಂತೀನಿ ಧರ್ಮೋಪದೇಶ ಕಂಡ 32:4 ನೋಡ್ರ, ದೇವರು ಮಾಡುವಂತ ಕಾರ್ಯದಲ್ಲಿ ಯಾವ ಕುಂದು ಇಲ್ಲ. ನ್ಯಾಯವೇ, ಅಂದ್ರೆ ದೇವರು ಸೃಷ್ಟಿ ಮಾಡೋದೆಲ್ಲರೂ ಹೆಂಗಿದೆ ಪರ್ಫೆಕ್ಟ್ ಆಗಿದೆ, ಅದ್ರಲ್ಲಿ ಯಾವುದು ಡಿಫೆಕ್ಟ್ಸೇ ಇಲ್ಲ, ಅವರ ಇಂಪರ್ಫೆಕ್ಷನ್ ಏನಂತಿಲ್ಲ. ಅಂದ್ರೆ ದೇವರು ಆದಿಯಲ್ಲಿ ಸೃಷ್ಟಿ ಮಾಡಿರ್ಬೇಕಲ್ಲ, ಎಲ್ಲ ಹೆಂಗ್ ಮಾಡಿರ್ಬೇಕು? ಎಲ್ಲ ಪರ್ಫೆಕ್ಟ್ ಆಗಿ ಮಾಡಿರ್ಬೇಕು. ಇವಾಗ ಇರೋ ಕಂಡೀಷನ್ಗೆ ಏನು ಕಾರಣ ಅಂದ್ರೆ ಅದರ ಹಂಗ ದೇವ್ರು ಕಾಣ ಅಂದ್ರೆ ದೇವ್ರು ಕಾಣಲ್ಲ, ದೇವ್ರು ಮಾಡ್ಬೇಕು ಹೆಂಗ್ ಮಾಡೋದೆ ಪರ್ಫೆಕ್ಟಾಗಿ ಸೃಷ್ಟಿ ಮಾಡೋರೆ ಅದರ. ಈವನ್ ದೇವರು ಲೂಸಿಫರ್ನ ಸೃಷ್ಟಿ ಮಾಡ್ಬೇಕಾದ್ರೆ ಹೆಂಗ್ ಮಾಡಿರ್ಬೇಕಂಗಾರೆ ಪರ್ಫೆಕ್ಟ್ ಆಗಿ ಮಾಡಿರ್ಬೇಕು ಅಲ್ವರ. ಲೂಸಿಫರ್ ಹೆಂಗಿದೆ ನೋಡಕ್ಕೆ ನೋಡ್ರ, ಏನಂತಾರೆ ಅವನಿಗೆ ಏನಂತಾರೆ, 4 ಕೋರೆಹಳ್ಳಿಗಳು, ತಲೆ ಮೇಲಿದೆ, 2 ಕೊಂಬಿದೆ, 1 ಬಾಲ ಇದೆ ಅಲ್ವರ, ಬಾಯಿ ಬಿಟ್ಟರೆ ಬರೀ ಬೆಂಕಿ, ಕಣ್ಣೀರಿನ ತಂಗೆ ಜ್ವಾಲಾಮುಖಿ ಥರ ಉರಿತಾ ಇದೆ ಅದರ, ಎಂಥ ಚೂಪ್ ಚೂಪಾಗಿರೋಂಥ ಉಗುರುಗಳು, ಕಪ್ಪುಗೇನಾಗಿದೆ ಅಂದರೆ ಭಯಂಕರವಾಗಿದ್ದಾನೆ ಅದರ. ಲೂಸಿಫರ್ ಹೆಂಗೆ ದೇವರು ಸೃಷ್ಟಿ ಮಾಡಿದ್ದ, ಲೂಸಿಫರ್ನ ದೇವ್ರು ಹೆಂಗೆ ಸೃಷ್ಟಿ ಮಾಡಿದ್ರ? ಹಾಂ, ಸುಂದರವಾಗಿ ಮಾಡಿದ ಅದರ. ನೋಡಿಂತೀನಿ ಬೈಬಲ್ ಓದಿಂತೀನಿ, ಲೂಸಿಫರ್ನ ದೇವ್ರು ಹೆಂಗೆ ಸೃಷ್ಟಿ ಮಾಡಿದಂತೆ, Ezekiel 28:12 ಓದಿಂತೀನಿ, 28:12 ಎಜೆಕಿಯೇಲ್ ಹೊಸ ಒಡಂಬಡಿಕೆನ ಹನ್ನೆರಡು ಒಡಂಬಡಿಕೆನ ನೋಡ್ರ, ತೂರಿನ ಅರಸನ ವಿಷಯದಲ್ಲಿ ಶೋಕ ಗೀತೆನ ಎತ್ತು, ಅವನಿಗೆ ಏನ್ ಮಾಡೋ ಹೀಗೆ ನೋಡಿ, ನೋಡ್ರ ಸರ್ವ ಸುಲಕ್ಷಣ ಶಿರೋಮಣಿ ಪೂರ್ಣ ಜ್ಞಾನಿ ನೋಡ್ರ, ಪರಿಪೂರ್ಣ ಸುಂದರ ಅಂದ್ರೆ ಲೂಸಿಫರ್ ದೇವ್ರು ಮಾಡ್ಬೇಕು ಏನ್ ಮಾಡೋರೆ, ಪೂರ್ಣ ಜ್ಞಾನಿ ಪರಿಪೂರ್ಣ ಸುಂದರ. ಸರಿ, ಲೂಸಿಫರ್ ಅಂತ ಬಂತ. ಮತ್ತೆ ಯಾರ ಬಗ್ಗೆ ಹೇಳ್ತಾರ? ತೂರಿನ ದೇಶನ ಅರಸನ ಬಗ್ಗೆ ಬರೀ ಅಂತ ಹೇಳ್ತಾರೆ ಅಲ್ರ. ಇದು ತೂರಿನ ದೇಶ ಅರಸನ ಬಗ್ಗೆ ಹೇಳ್ತಾರಲ್ಲ, ಬದ ನೀವ್ ಹೆಂಗ್ ಹೇಳ್ತೀರಾ ಸೈತಾನ್ಗೆ, ಲೂಸಿಫರ್ ಹೆಂಗ್ ಹೇಳಕ್ ಸಾಧ್ಯ ಅದರ. ಅದನ್ನೇ 13 ವಚನ ಓದಿ ನೋಡೋಣ, 13 ಓದಿ ನೋಡೋಣ. ಹಾ, ಎಲ್ಲಿದ್ರಂತ ಇವ್ರ ತೂರಿನ ದೇಶ ಅರಸ ಇದನ್ನಲ್ಲಿದ್ರ? ಹಾ, ಇದನ್ನ ಇದ್ದಿದ್ಯಾರೋ ಅಲ್ವರ. ಓದಿಂತೀನಿ, 14 ವರ್ಷದ ಇಷ್ಟ ನೋಡೋಣ, 14. ಇವಾಗ ಯೋಚನೆ ಮಾಡಿ, ತೂರಿನ ದೇಶ ಅರಸ ರೆಕ್ಕೆ ತೆರೆದು ನೆರಳು ಕೊಡುವಂತ ಕೆರುಬ, ಕೆರುಬ ಅಂದ್ರೆ ಏನು? ಏಂಜಲ್. ಹಂಗಾರೆ ಈಡೇನ್ ತೋಟದಲ್ಲಿ ಇದ್ದಂತ ಒಬ್ಬ ಏಂಜಲ್ ಯಾರದು? ಲೂಸಿಫರ್. ಹಂಗಾರೆ ಯಾರ ಬಗ್ಗೆ ಮಾಡ್ತಾರದು? ಲೂಸಿಫರ್ಗೆ. ಏನಕ್ಕೆ ತೂರಿನ ದೇಶ ಅರಸಿನ ಕಂಪೇರ್ ಮಾಡ್ತಾರೆ ಅಂದರೆ, ಲೂಸಿಫರ್ಗಿರೋಂಥ ಎಲ್ಲ ಗುಣಲಕ್ಷಣಗಳು ಯಾರಲ್ಲಿತ್ತು ಅಂತ ಅರ್ಥ? ಅರಸನ್ಗಿತ್ತು ಅಂತ ಅರ್ಥ. ಅರಸನ್ಗೆ ಏನು ಮಾಡ್ತಾರೆ ಕಂಪೇರ್ ಮಾಡಿ ಮಾತಾಡ್ತಾರೆ ಅದು.
ಅಲ್ವರ ಅದೇ ಹೊಡ್ಬೇಕಾರೆ ಏನ್ರಿ ಲೂಸಿಫರ್ ಬಗ್ಗೆ ಏನ್ ಮಾಡ್ತಾರೆ ಇಲ್ಲಿ ಮಾತಾಡ್ತಾರ ಲೂಸಿಫರ್ ಅದೇ ರಿಂಗ್ ಸೃಷ್ಟಿ ಮಾಡಂತೆ ಏನ್ರಿ ಅವತ್ತು ಪೂರ್ಣ ಜ್ಞಾನಿ ಪರಿಪೂರ್ಣ ಸುಂದರ ಅದರ ಲೂಸಿಫರ್ ಎಷ್ಟು ಸುಂದರವಾಗಿದ್ದಾನೆ ಅಂತಂದ್ರೆ ನಾವೆಲ್ಲ ನೆನೆಸ್ಕೊಂಡ ರೀತಿಯಲ್ಲಿ ಕಪ್ಪಿಗೆಲ್ಲ ಇಲ್ಲ ಈ ಒನಿಡಾ ಟಿ ವಿ ಅಡ್ವರ್ಟೈಸ್ಮೆಂಟ್ ತಗೊಂಡಿದ್ದೀನಿ ಅದರ ಒಂದು ಜಮಾನದಲ್ಲಿ ಇತ್ತು ಒನಿಡಾ ಟಿ ವಿ ಅಡ್ವರ್ಟೈಸ್ಮೆಂಟ್ ಅದರ ಕಾಮಿಕ್ ಎಲ್ಲ ಕೆಡ್ತಾರೆ ನೋಡಿ ಹಳೇದು ಹಳೇದಲ್ಲ ಅಲ್ವರ ಇಲ್ಲಾಂದ್ರೆ ಕಾಮಿಕ್ ಎಲ್ಲ ಕೆಡ್ತಾ ನೋಡಿ ಮಕ್ಕಳುಗಳಿಗೆ ಶೇತಾನಂದ ನಿಂಗಿರ್ತಾನೆ ಹೆಂಗೆ ಅಂತ ಬಿಡೋರ ಆದರೆ ಏನಂತಾರೆ ಆ ಥರ ಯಾವುದು ಇಲ್ಲ ಪಿಕ್ಚರಲ್ಲಿ ಬೈಬಲ್ ಹೆಂಗೆ ಕೊಟ್ಟರು ಗೊತ್ತಾ ಶೇತಾನ ಎಷ್ಟು ಬ್ಯೂಟಿಫುಲ್ ಆಗಿ ಅವನೇ ಅಂತಂದರೆ ಪರಿಪೂರ್ಣ ಸುಂದರ ಏನೋ ನಮ್ಮ ಮನೆಗೆ ಬಂದ್ಬಿಟ್ಟ ಅಂದರೆ ಬಾಗಲ್ ತೆಗೆದ್ರೆ ನಾವು ಸಾಷ್ಟಾಗ ನಮಸ್ಕಾರ ಮಾಡ್ಬಿಡ್ತೀವಿ ಇವರೇ ಯೇಸು ಸ್ವಾಮಿ ಅಂತ ನೋಡಿ ವಚನ ಇದೆ ಹೊಡಿತೀನಿ ಸೆಕೆಂಡ್ ಕೊರಿಂಥಿಯನ್ಸ್ 11:14 ಸೆಕೆಂಡ್ ಕೊರಿಂಥಿಯನ್ಸ್ 11:14 ಓದಿ ಎರಡನೇ ಕೊರಿಂಥ 11:14 ಇದೇನು ಆಶ್ಚರ್ಯವಲ್ಲ ನೋಡ್ರ ಶೇತಾನ ಹೆಂಗ್ ಬರ್ತಂತೆ ಪ್ರಕಾಶವುಳ್ಳ ದೇವದೂತನ ವೇಷ ಹಾಕೊಂಡು ಬರ್ತಂತೆ ಹಂಗೆ ಶೇತಾನಿಗೆ ಅಷ್ಟು ಪವರ್ ಇದೆ ಅದರ ಹಂಗೆ ಅಷ್ಟೊಂದು ಏನಾದ್ರೆ ಬ್ಯೂಟಿಫುಲ್ ಆಗಿ ಅದೇ ನೋಡ್ಬೇಕಾದ್ರೆ ಬೈಬಲ್ನಲ್ಲಿ ಇವನ್ ಏನ್ ಹೆಸರು ಅಂತಂದ್ರೆ ಉದಯ ಸೂಚಕ ನಕ್ಷತ್ರ ಲೂಸಿಫರ್ ಅಂತ ಹೇಳ್ತಾರೆ ಓದಿತೀನಿ ಐಸಾಯ 14:12 ಓದಿ ಏಷ್ಯಾದಲ್ಲಿ 14:12 ಆಹಾ ಉದಯ ನಕ್ಷತ್ರವೇ ನೋಡ್ರ ಉದಯ ನಕ್ಷತ್ರವೇ ಬೆಳ್ಳಿಯೇ ಆಕಾಶದಿಂದ ಏಕೆ ಬಿದ್ದೆ ಅಂದ್ರ ಓ ಲೂಸಿಫರ್ ದ ಸನ್ ಆಫ್ ಮಾರ್ನಿಂಗ್ ಅವಾರ್ಡ್ ದ ಫಾಲಮ್ ಫ್ರಮ್ ಹೆವೆನ್ ಅಂತ ಹೇಳ್ತಾರೆ ಅದು ನೋಡಿದ್ರೆ ಮೀನಿಂಗು ಲೂಸಿಫರ್ ಅಂತಂದ್ರೆ ಏನ್ರಿ ಸನ್ ಆಫ್ ಮಾರ್ನಿಂಗ್ ಅಂದ್ರೆ ಉದಯ ನಕ್ಷತ್ರ ಏನಕ್ಕೆ ಉದಯ ನಕ್ಷತ್ರ ಅಂತ ಹೇಳೋದು ಅಂದ್ರೆ ಉದಯ ನಕ್ಷತ್ರ ಅಂದ್ರೆ ಆಕ್ಚುಲಿ ಈ ಸೂರ್ಯ ಬೆಳಗ್ಗೆ ಉದಯ ಆಗೋದಕ್ಕಿಂತ ಮುಂಚೆ ಈ ಆಕಾಶದಲ್ಲಿ ಒಂದು ನಕ್ಷತ್ರ ಬ್ರೈಟಾಗಿ ಕಾಣಿಸ್ತದಂತೆ ಆ ನಕ್ಷತ್ರ ಯಾವುದಂದ್ರೆ ಪ್ಲಾನೆಟ್ ಜುಪಿಟರ್ ಅದಕ್ಕೆ ಉದಯ ನಕ್ಷತ್ರ ಅಂತ ಹೇಳ್ತಾರೆ ಇದೇನಕ್ಕೆ ಲೂಸಿಫರ್ಗೆ ಕೊಡ್ತಾರೆ ಅಂತಂದರೆ ದೇವರ ಒಂದು ಮೊದಲು ಸೃಷ್ಟಿ ಯಾರೋ ಲೂಸಿಫರ್ ಅಂತ ಅಂದ್ರೆ ಅದಕ್ಕೆ ನೋಡ್ಬೇಕಾದ್ರೆ ಆದಿಯಲ್ಲಿ ದೇವರು ಸೃಷ್ಟಿ ಮಾಡಿದ್ರು ಯಾರು ಮಾಡಿದ್ರು ಇವನ್ನ ಮಾಡಿದ್ರು ಅಂತ ಅದಕ್ಕೆ ನೋಡ್ಬೇಕು ಉದಯ ಸೂಚಕ ನಕ್ಷತ್ರ ಅಂತ ಹೇಳ್ತಾರೆ ಅದರ ಇವರು ಏನ್ರಿ ಲೂಸಿಫರು ಉದಯ ಸೂಚಕ ನಕ್ಷತ್ರ ಬೇರೆ ಬೈಬಲ್ ಯಾರೋ ಇದ್ದಾರಾ ಬೇರೆ ಉದಯ ಸೂಚಕ ನಕ್ಷತ್ರ ಯಾರು ಇದ್ದಾರಾ ಹಾಂ ಜೀಸಸ್ ಓದಿದ್ದೀರಿ ಪ್ರಕಟಣೆ 22:16 ಪ್ರಕಟಣೆ 22:16 ರೆವಲೇಷನ್ 22:16 ಚಿಗುರು ನೋಡ್ರ ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರ ಅಂತೆ ಅದರ ಹಂಗ ರೇಸು ಕುಸ್ತು ಕೂಡ ಉದಯ ಸೂಚಕ ನಕ್ಷತ್ರ ಇವರಿಗಿದೆ ಪ್ರಕಾಶವಾಗಿರೋಂಥ ಉದಯ ಸೂಚಕ ನಕ್ಷತ್ರ ಏನಕ್ಕೆ ಉದಯ ಸೂಚಕ ನಕ್ಷತ್ರ ಅಂತ ಹೇಳುತ್ತೆ ದೇವರ ಮೊದಲು ಸೃಷ್ಟಿ ಯಾರಂತೆ ಇವರು ಅಂತ ಅಂದ್ಬಿಟ್ರು ಅಂದ್ರೆ ಹಂಗಾರೆ ಇವರಿಬ್ರು ಏನ್ರಿ ಇವಾಗ ಉದಯ ಸೂಚಕ ನಕ್ಷತ್ರ ಇಬ್ರು ಜೊತೆಗಿದ್ರ ಇಲ್ಲ ಏನೋ ಬೇರೆ ಇದ್ರ ಜೊತೆಗಿದ್ರ ಇಲ್ಲ ವಚನ ಇದೆಯಾ ಹತ್ರ ಹಾ ಓದಿ ಇರ್ಬೇಕಲ್ವಾ ನೋಡಿ ಜೋಬ್ 38:6-7 ಜೋಬ 38:6-7 ಹಾ ಯೋಬ 38:6-7 ಓದಿ ಹಾ ಕೀರ್ತನಕ್ಕಿಂತ ಮುಂಚೆ ನೋಡಿ ನೋಡ್ರಿ ಮುಂಜಾನೆ ನಕ್ಷತ್ರಗಳು ಒಟ್ಟಾಗಿ ಉತ್ಸಾಹ ಧ್ವನಿ ಎತ್ತುತ್ತಾ ನೋಡ್ರ ದೇವಕುಮಾರರು ಎಲ್ಲರೂ ಆನಂದ ಘೋಷ ಮಾಡ್ತಾ ಇರ್ಬೇಕಾದ್ರೆ ನೋಡ್ರ ಭೂಮಿಗೆ ಫೌಂಡೇಶನ್ ಹಾಕ್ಬೇಕು ಏನ್ ಮಾಡ್ರೆ ದೇವದೂತರುಗಳೆಲ್ಲರೂ ಅದರ ಆಮೇಲೆ ಇಬ್ರು ಉದಯ ಸೂಚಕ ನಕ್ಷತ್ರಗಳು ಏನ್ ಮಾಡಿದ್ರಂತೆ ಒಟ್ಟಿಗೆ ಅಂದ್ರೆ ಆನಂದ ಘೋಷ ಎತ್ತುತ್ತಾ ಸಂತೋಷವಾಗಿದ್ದಂತೆ ಅಂದ್ರೆ ಲೂಸಿಫರ್ ಅಲ್ಲಿವರೆಗೆ ಏನಾಗವ್ರೆ ಚೆನ್ನಾಗಿದವ್ರೆ ಕಟ್ ಅಂದ್ರೆ ದೇವ ದೃಷ್ಟಿಯಾಗಿದೆ ಪರಿಪೂರ್ಣವಾಗಿದೆ ಅದರ ಅಂದ್ರೆ ಈ ಒಂದು ಸೃಷ್ಟಿ ಮಾಡಿಬಿಟ್ಟು ದೇವ್ರ ಅನಂತರ ಏನ್ ಮಾಡಿದ್ರೆ ಭೂಲೋಕದಲ್ಲಿ ಫಸ್ಟ್ ಮನುಷ್ಯನೇ ಮಾಡಿದ್ರು ಸೃಷ್ಟಿ ಮಾಡಿದ್ರು ಅದರ ಆ ಮನುಷ್ಯನ ಹೆಂಗ್ ಸೃಷ್ಟಿ ಮಾಡಿದ್ರು ನೋಡಿದ್ದೀನಿ ಓದಿ ಆದಿಕಾಂಡ 1:26 ಆದಿಕಾಂಡ 1:26 ವಚನ ಓದಿಂತೀನಿ ನಾನು ಜೆನಿಸಿಸ್ 1:26 ಆದಿಕಾಂಡ 1:26 ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾದ
ನೋಡಿ ನಮ್ಮ ಇಂಥ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ನೋಡ್ರ ಭೂಮಿ ಏನ್ ಮಾಡಲಿ ದೊರೆತನ ಮಾಡ್ಲಿಬಿಟ್ಟು ತನ್ನ ಸ್ವರೂಪದಲ್ಲಿ ಏನ್ ಮಾಡ್ತಾರೆ ದೇವ್ರು ಇವಾಗ ಮೊದಲನೇ ಮನುಷ್ಯನ ಸೃಷ್ಟಿ ಮಾಡಿದೆ ತನ್ನ ಸ್ವರೂಪನೇನೋ ದೇವ್ರು ಹೆಂಗಿದ್ರು ಅದೇ ಥರ ಮನುಷ್ಯನ ಸೃಷ್ಟಿ ಮಾಡಿದ್ರ ಮತ್ತೆ ತನ್ನ ಸ್ವರೂಪ ಏನು ಮೀನಿಂಗ ಇಮ್ಯಾಜಿನೇಷನ್ ಅಂತಾನ ನೋಡ್ಬೇಕಾದ್ರೆ ತನ್ನ ಸ್ವರೂಪ ಏನು ಅಂದರೆ ದೇವ್ರಿಗಿರೋಂಥ ಎಲ್ಲ ಅತಿಶಯವಾದಂಥ ಗುಣಲಕ್ಷಣಗಳನ್ನ ಯಾರಲ್ಲಿಟ್ರು ಮನುಷ್ಯನ ಇಟ್ಟರು ಯಾಕಂದರೆ ದೇವರು ಮನುಷ್ಯನ ಥರ ಇಲ್ಲ ದೇವ್ರ ಎಂಥ ಒಂದು ಶರೀರ ಅಂದರೆ ಆತ್ಮಿಕ ಶರೀರ ಯೇಸು ಕ್ರಿಸ್ತ ಹೇಳ್ದಲ್ಲ ಗಾಡ್ ಈಸ್ ಎ ಸ್ಪಿರಿಟ್ ಈ ದಟ್ ವರ್ಷಿಪ್ಸ್ ಹಿಮ್ ಶುಡ್ ವರ್ಷಿಪ್ ಹಿಮ್ ಸ್ಪಿರಿಟ್ ಆ್ಯಂಡ್ ಟ್ರುತ್ ದೇವರು ಆತ್ಮ ಸ್ವರೂಪನು ಅವ್ರಿಗೆ ನಮ್ಮ ಥರ ಇಲ್ಲ ಮಾಂಸಿಕ ದೇಹ ಇಲ್ಲ ಅದರ ಹಂಗಾರೆ ಅವ್ರನ್ನ ಆರಾಧನೆ ಮಾಡೋರು ಆತ್ಮಿಕ ರೀತಿಯಲ್ಲಿ ಸತ್ಯತೆಗಾಗಿ ಆರಾಧನೆ ಮಾಡಬೇಕು ಅಂದ್ಬಿಟ್ಟು ಅಂದರೆ ದೇವ್ರಿಗಿರೋಂಥ ದೇಹನೇ ಬೇರೆ ಇವಾಗ ನಮ್ಮ ಮನುಷ್ಯನ ಅದೇ ಥರ ಮಾಡ್ತಾರೆ ಅಂದರೆ ಇಲ್ಲ ಅವನು ಎಂತಾರೆ ಲೈಕ್ನೆಸ್ ಆಫ್ ಮ್ಯಾನ್ ಲೈಕ್ನೆಸ್ ಆಫ್ ಗಾಡ್ ಅಂದರೆ ಮೀನಿಂಗ್ ಅಂದರೆ ದೇವ್ರಿಗಿರೋಂಥ ಗುಣಲಕ್ಷಣಗಳನ್ನ ಯಾರಲ್ಲಿಟ್ರ ಮನುಷ್ಯನ ಇಟ್ಟರು ಅಂತ ಮೀನಿಂಗ್ ಅರ್ಥ ಆಯ್ತಾರ ಹಂಗಾರೆ ದೇವ್ರಿಗಿರೋಂಥ ಮುಖ್ಯವಾಗಿ ಗುಣಲಕ್ಷಣ ಏನು ಅಂದರೆ ದೇವ್ರಿಗೆ ಸ್ವಚಿತ್ತ ಅಂತಿದೆ ಸೆಲ್ಫ್ ವಿಲ್ ಅಂತಿದೆ ಅಂದರೆ ಫ್ರೀ ಮಾರಲ್ ಏಜೆಂಟ್ ದೇವರು ತನಗೆ ಚಿತ್ತನ ಯಾವ ಕಡೆ ಬೇಕಾದ್ರೂ ಯೂಸ್ ಮಾಡ್ಬೋದು ಅಂದರೆ ಅದೇ ದೇವ್ರು ಯಾವಾಗ ಒಳ್ಳೇದೇ ಮಾಡೋದು ಇದೇ ಥರ ಒಂದು ಸೆಲ್ಫ್ ವಿಲ್ ಇರೋಂಥ ಒಂದು ಅಧಿಕಾರ ಇರೋಂಥ ಮನುಷ್ಯನ ಏನು ಮಾಡೋದು ಇವಾಗ ಸೃಷ್ಟಿ ಮಾಡೋದು ಅಂದರೆ ಮನುಷ್ಯ ಮಾಡೋದು ಯಾವುದನ್ನು ಬೇಕಾದ್ರೂ ಆಯ್ಕೆ ಮಾಡ್ಕೊಬೋದನ್ನು ಅವ್ನು ಲಿಬರ್ಟಿ ಕೊಟ್ಬಿಟ್ಟು ಮಾಡೋದು ಈ ಥರ ಮನುಷ್ಯನ ಏನು ಮಾಡಿದ ದೇವರು ತನ್ನ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ್ದು ಅದರ ಸುಮ್ಮನೆ ಹಂಗೆ ಮಾಡೋಕ್ಕೋಗಿಲ್ಲ ಮನುಷ್ಯನ ಸೃಷ್ಟಿ ಮಾಡೋಕ್ಕೋಗಿಲ್ಲ ಈ ಥರ ಮಾಡ್ಬಿಟ್ಟು ಏನು ಮಾಡೋದಂದ್ರೆ ಆದಾಮ್ ಮತ್ತು ಅವಳಿಗೆ ಇಡೀ ಭೂಲೋಕದ ಅಧಿಕಾರ ಏನ್ಬಿಟ್ರಿ ಇವಾಗ ಕೊಟ್ಬಿಟ್ಟು ಹೇಳ್ತಾರೆ ಭೂಲೋಕದಂತ ಎಲ್ಲ ಏನು ಮಾಡಿ ನೀವು ದೊರೆತನ ಮಾಡಿ ಆಕಾಶದಂಥ ಪಕ್ಷಿಗಳು ಭೂಮಿಲಿರೋಂಥ ಎಲ್ಲ ಪ್ರಾಣಿಗಳು ಎಲ್ಲ ಮೃಗಗಳ ಮೇಲೆ ನೀವು ಮಾಡಿ ದೊರೆತನ ಮಾಡಿ ಅಂತಂದ್ಬಿಟ್ಟು ಭೂಮಿಗೆ ಆದಾಮನ ಏನು ಮಾಡಿದ್ರು ಮೊದಲನೇ ರಾಜನಾಗೇ ಮಾಡಿದ್ರು ಮಾಡಿದ್ರು ಅಂದರೆ ಭೂಮಿಗೆ ಇದ್ದಿದ್ದ ಮೊದಲನೇ ರಾಜ ಅಂದರೆ ಆದಾಮ್ ಅಲ್ದರ ಇವಾಗ ಆದಾಮ್ಗೆ ಇವೆಲ್ಲ ಮಾಡಿಬಿಟ್ರು ದೇವ್ರೇ ಅಂತ ಬಂದರು ಅಂದರು ನೋಡಪ್ಪ ನೀನು ಈಡಿ ಅಂತ ತೋಟದಲ್ಲಿರೋಂಥ ಎಲ್ಲ ಹಣ್ಣುಗಳೇ ಮಾಡಿ ನೀನು ಎಲ್ಲ ಹಣ್ಣುಗಳನ್ನ ನೀನು ಧಾರಾಳವಾಗಿ ನೀನು ತಿನ್ನು ಆದರೆ ಒಂದೇ ಒಂದು ಮರದ ಹಣ್ಣು ಏನು ಮಾಡೋಕೆ ಬಿಡ ನೀನು ತಿನ್ಬೇಡ ಅಂತಂದರು ಯಾವುದಾದ್ರು ಮರದ ಹಣ್ಣು ಹ್ಞೂ ಓದಿಂತೀನಿ ಜೆನಿಸಿಸ್ ಸೆಕೆಂಡ್ ಚಾಪ್ಟರ್ 17th ವರ್ಸ್ ಜೆನಿಸಿಸ್ 2:17 ಓದಿಂತೀನಿ ಹಾಂ ನೋಡ್ರ ಒಳ್ಳೇದು ಕೆಟ್ಟದ್ದು ಅಂತಾರೆ ಅರವನ್ನು ಹುಟ್ಟಿಸುವಂಥ ಹಣ್ಣನ್ನು ಮಾತ್ರ ಮಾಡ್ಕೋಬಾರ್ದು ತಿನ್ನಕ್ಕೆ ಹೋಗ್ಬಾರ್ದು ನೋಡ್ರಿ ಇದನ್ನ ಇವಾಗ ದೇವರು ಆದಾಮ್ಗೇನಕ್ಕಿತ್ತರ ಒಂದು ಚಿಕ್ಕದು ಒಂದು ಹಣ್ಣ ತಿನ್ಬೇಡ ಅಂತಂದ್ರು ಎಲ್ಲನ ತಿನ್ನು ಇದು ಒಂದೇ ನಾನು ಏನು ಮಾಡ್ಕೊಬಿಡ ಇನ್ನು ತಿನ್ನಕ್ಕೋಬೇಡ ಅಂತ ಏನಕ್ಕೆ ಕೇಳಿದ್ದು ಸ್ವಚಿತ್ತನ ಅದು ಏನಕ್ಕೆ ಏನು ಕಾರಣ ಇವಾಗ ಯೋಚನೆ ಮಾಡ್ರಿ ಇವಾಗ ದೇವರು ಹೊಸ್ದಾಗಿ ಸೃಷ್ಟಿ ಮಾಡೋರೆ ಅದರ ಇವಾಗ ಥರ ಸೃಷ್ಟಿ ಮಾಡ್ರೆ ಟಕ್ ಅಂತ ಅಂದ್ಬಿಟ್ಟು ಇಮ್ಮಿಡಿಯಾಗಿ ಮಾಡ್ರು ಫುಲ್ ಪವರ್ ಕೊಟ್ಬಿಟ್ರು ಭೂಲೋಕದಲ್ಲಿ ಅಂತ ಅಧಿಕಾರ ಕೊಟ್ಬಿಟ್ರು ನೀನು ರಾಜ್ಯಂತರ ಆಳ್ವಿಕೆ ಮಾಡೋಣ ಕೊಟ್ಬಿಟ್ರು ಅದರ ಇವಾಗ ನಾವು ಪರೀಕ್ಷೆ ಮಾಡಿದ್ರ ಅವ್ನು ನಂಬಿಕಸ್ತನಾಗಿರ್ತಾನೆ ಏನು ನೋಡಿದ್ದೀರಾ ಏನು ನೋಡಿಲ್ಲ ಅದರ ಇವಾಗ ಎಕ್ಸಾಂಪಲ್ ತೊಗೊಳ್ಳಿ ಒಂದು ಕಂಪ್ನಿಗೆ ಸೇರ್ಕೊಂತೀರಿ ಅದರ ಒಂದು 10 ಲಕ್ಷ ಕೈ ಕೊಟ್ಬಿಟ್ಟು ತೊಗೊಂಡಪ್ಪ ಇಮ್ಮಿಡಿಯಾಗಿ ಬ್ಯಾಂಕ್ ಹಾಕ್ಬಿಟ್ಟು ಬಾ ಅಂತ ಕೊಡ್ತಾರ ಏನಿಗೆ ಕೊಡಲ್ಲ ಎಷ್ಟು ತೊಗೊಂಡು ಹೋಗ್ತಾರೆ ಅಂತ ಅರ್ಥ ಮಾಡ್ಕೊಂಡು ನಮ್ಗೆ ಕೊಡ್ತಾರ ಹಾಂ ನಮ್ಮ ನಂಬಿಕೆ ಏನು ಮಾಡ್ತಾರೆ ಅದರ ನಾವು ನಂಬಿಕೆ ಇರ್ತಿರೋ ಇಲ್ಲ ಅಂತಂದ್ಬಿಟ್ಟೆ ಕೊಟ್ಬಿಟ್ಟು ತೊಗೊಂಡ್ಬಿಟ್ರೆ ಅನಿಸುತ್ತೆ ಅದರ ಹೋಗ್ಬಿಟ್ರೆ ಅದರ ಅದಕ್ಕೆ ಏನು ಮಾಡ್ತಾರೆ ನಮ್ಮಲ್ಲಿ ಟೆಸ್ಟ್ ಮಾಡ್ತಾರೆ ನಮ್ಮ ಫೇತ್ಫುಲ್ನೆಸ್ ಬೇಸಿಸ್ ಮೇಲೆ ಏನು ಮಾಡೋದು ಇವಾಗ ನಮಗೆ ಪವರ್ ಕೊಡೋದು ರೈಟ್ಸ್ಗಳು ಕೊಡೋದು ಅದರ ಈ ಥರ ಇವಾಗ ಆದಾಮ್ನ ಹೊಸ್ದಾಗಿ ಸೃಷ್ಟಿ ಮಾಡಿದ್ರೆ ಇವಾಗ ಸೃಷ್ಟಿ ಮಾಡಿಬಿಟ್ಟು ನಂಬಿಕೆ ಸಹ ಈತನೋ ಇಲ್ಲ ಅಂದ್ಬಿಟ್ಟು ಏನಂತೆ ಪರೀಕ್ಷೆನೇ ಮಾಡಿಲ್ಲ ಅದಕ್ಕೆ ದೇವ್ರೇನು ಮಾಡಿದ್ರು ಚೆಕ್ ಮಾಡೋಣ ಪರೀಕ್ಷೆ ಮಾಡೋಣ ಅಂತ ಏನು ಮಾಡ್ತೀವಿ ಈಡನ್ ತೋಟದಲ್ಲಿ ಚಿಕ್ಕದಾಗಿರೋಂಥ ಒಂದೇ ಅಂತ ಒಂದು ಪರೀಕ್ಷೆ ಇಟ್ಟರು ಏನದು ಏನಂದ್ರೆ ಹಣ್ಣನ್ನ ನೀನು ತಿನ್ಬಿಡ ಹಣ್ಣಿನ ಹೆಸರೇನು ಆ್ಯಪಲ್ಲ ಇಲ್ಲ ಟೊಮೆಟೋನ ಹಾಂ ಎಲ್ಲ ರೇಮ್ ಆ್ಯಡಮ್ಸ್ ಆ್ಯಪಲ್ ಹಾಂ ನೋಡ್ರ ಎಲ್ಲ ಟಿ ವಿ ನೋಡ್ಸೋದ್ರೆ ಡಾಕ್ಟರ್ ನೋಡ್ಸೋದ್ರೆ ಆ್ಯಪಲ್ ಹಾಂ ಆ್ಯಡಮ್ಸ್ ಆ್ಯಪಲ್ ಅಂತಂತಾರೆ ಯಾರು ಡಾಕ್ಟರ್ ಹೇಳೋದು ಈಟೆ ಆ್ಯಪಲ್ ಎಡೆ ಏ ಕೀಪ್ಸ್ ದ ಡಾಕ್ಟರ್ ಅವೆ ನಮ್ಮದ್ರ ಡಾಕ್ಟರ್ ಅವೆ ಖಂಡಿತವಾಗ ಸಮಾಧಿಗೆ ಹೋಗ್ಬೇಕು ಹಾಂ ಅಲ್ವರ ಏನ್ರಿ ಆ್ಯಪಲ್ ಗೀಪಲ್ ತಿಂದಿಲ್ಲ ಆದಾಮ್ ಏನು ತಿಂದಿದ್ದು ಹಣ್ಣಿನ ಹೆಸರು ಹ್ಞೂ ಎಲ್ಲಿ ಸಿಗ್ತದೆ ಹಣ್ಣು ಹ್ಞೂ ಇವತ್ತೋದ್ರೂ ಸಿಕ್ಕಲ್ಲ ಇದೇನು ನೋಡೋಣ ಏನಕ್ಕೆ ಹೆಸರು ಕೊಟ್ಟರೆ ಇವೆಲ್ಲ ಸುಮ್ಮನೆ ಕೊಟ್ಟಾರ ದೇವರು ಒಳ್ಳೇದು ಮತ್ತು ಕೆಟ್ಟದ್ದು ಅರಿವು ಉಂಟು ಮಾಡೋಂಥ ಹಣ್ಣು ಅಂತ ಅಂದ್ಬಿಟ್ಟು ಇದು ಯಾರಾದ್ರೂ ನನ್ನ ಹಣ್ಣಿಗೆ ಈ ಥರ ಹೆಸರಿಡ್ತಾರ ಯೋಚನೆ ಮಾಡಿ ಇದರಲ್ಲೇ ಫುಲ್ ಸಬ್ಜೆಕ್ಟ್ ಇದೆ ನಮ್ಮ ಫುಲ್ ಸಬ್ಜೆಕ್ಟು ದೇವ್ರು ಈ ವಚನದಲ್ಲಿ ಇಟ್ಬಿಟ್ಟಾರ ಅಂದರೆ ಅದು ನಾಲೆಜ್ ಆಫ್ ಗುಡ್ ಆ್ಯಂಡ್ ಇವಿಲ್ ಅಲ್ದರ ಏನಕ್ಕೆ ಹೆಸರು ಕೊಟ್ಟರು ಅಂತಬಿಟ್ಟು ಅದನ್ನು ಇವಾಗ ದೇವ್ರೇ ಮಾಡಿದ್ರು ಆದಾಮ್ ಮತ್ತು ಅವಳಿಗೆ ಏನಂತಾರೆ ಎಲ್ಲ ನೀನು ತಿನ್ನೋ ಇದು ಹಣ್ಣು ನಿಮ್ಮ ಮಾಡೋಕೋಬಿಡ ತಿನ್ನೋಕೆ ಹೋಗ್ಬಿಡ ಅಂದ್ಬಿಟ್ಟು ದೇವ್ರೇ ಮಾಡೋ ಗೊತ್ತಾ ಈ ಭೂಮಿಲಿ ಸೃಷ್ಟಿ ಮಾಡಿದಂಥ ಮನುಷ್ಯನ ಮೇಲೆ ಏನು ಆ ಲೂಸಿಫರ್ ಇದ್ರು ಗೊತ್ತಾ ಆ ಲೂಸಿಫರ್ನ ಏನು ಮಾಡೋದು ಅಂತಂದರೆ ಒಂದು ಗಾರ್ಡಿಯನ್ ಏಂಜಲ್ ಹಾಗೇನು ಮಾಡ್ರು ಅಲ್ಲಿ ಬಿಟ್ಟರು ಅದಕ್ಕೆ ಎಜಿಕಲ್ 28:14 ಓದ್ತಿರಲ್ಲ ನೀನು ರೆಕ್ಕೆ ತೆರೆದು ನೆನ್ಕೊಡುವಂಥ
ಕೆರೂಬ್ ಕಡೆ ಏಡೇನ್ ತೋಟದಲ್ಲಿ ಇದ್ದೆ ನೀನು ರೆಕ್ಕೆ ತೋಡ ನೆಲ್ಕೊಳ್ಳುವಂತ ಕೆರೂಬ್ ಅಂತಾನೇನು ಅಂದ್ರೆ ಆದಾಮ್ ಮತ್ತೆ ಅವಳು ಅವನ ಕಾಪಾಡಿಕಂತರ ದೇವರು ಲೂಸಿಫರ್ ನೇನ್ಬಿಟ್ರಿ ಇವಾಗ ಏಡೇನ್ ತೋಟದಲ್ಲಿ ನೆನ್ರೆ ಒಂದು ಗಾರ್ಡಿಯನ್ ಏಂಜಲ್ ಆಗಿಬಿಟ್ರು ಕರೆಕ್ಟ್ ಇವಾಗ ನಮ್ಗೆಲ್ಲ ಗಾರ್ಡಿಯನ್ ಏಂಜಲ್ಸ್ ಇತರ ನಮ್ಗಿದಾರ ಇಲ್ಲ ಗಾರ್ಡಿಯನ್ ಏಂಜಲ್ಸ್ ಅಲ್ವರ ಅದೇ ಥರ ಏನು ಮಾಡಿದ್ರು ಇವಾಗ ಆದಾಮ್ ಮತ್ತೆ ಅವಳಿಗೆ ಮಾಡಿದ್ರು ಒಂದು ಗಾರ್ಡಿಯನ್ ಏಂಜಲ್ ತರ ಮಾಡ್ಬಿಟ್ರು ಲೂಸಿಫರ್ಗೆ ಏನಾಗೋಯ್ತು ಅಯ್ಯೋ ನಾನು ಉದಯ ಸೂಚಕ ನಕ್ಷತ್ರ ನಾನೇ ನಾನೇನಾಗಿದ್ದೀನಿ ಅಷ್ಟೊಂದು ದೊಡ್ಡ ಪೊಸಿಷನ್ ಇದ್ದೀನಿ ನನ್ನನ್ನು ತೊಗೊಂಡ್ಬಿಟ್ಟು ದೇವ್ರು ಏನು ಮಾಡ್ಬಿಟ್ರ ಒಂದೇ ಸತಿ ತೊಗೊಂಡ್ಬಿಟ್ಟ ಸೀದಾ ಹೋಗಿ ವಾಚ್ಮನ್ ಆಗಿ ಇರು ಅಂತ ಬಿಟ್ರಲ್ಲ ಅಂತ ಇವನೇನು ಮಾಡ್ಬಿಟ್ಟ ದೇವ್ರ ವಿರುದ್ಧವಾಗಿ ಕೆಟ್ಟದಾಗಿ ಮಾಡ್ದ ಅರ್ಥ ಮಾಡ್ಕೊಳಕ್ಕೆ ಶುರು ಮಾಡ್ದ ಅದರ ದೇವ್ರ ವಿರುದ್ಧವಾಗಿ ಹಾ ಭೂಲೋಕದಲ್ಲಿ ಬಿಟ್ಟರು ಪರವಾಗಿಲ್ಲ ಭೂಲೋಕದಲ್ಲಿ ಹೊಸ್ದಾಗಿ ಆದಾಮ್ ಮತ್ತೆ ಅವಳನ್ನ ಏನು ಮಾಡ್ಬಿಟ್ರ ಸೃಷ್ಟಿ ಮಾಡ್ಬಿಟ್ಟು ಭೂಲೋಕದ ಅಧಿಕಾರ ಎಲ್ಲ ಅವ್ರಿಗೆ ಹೋಗ್ಬಿಟ್ಟು ನನ್ನನ್ನು ಏನು ಮಾಡ್ಬಿಟ್ರೆ ಇವ್ರ ಮೇಲೆ ಹೋಗ್ಬಿಟ್ಟು ವಾಚ್ಮನ್ ಆಗಿರು ಅಂತ ಬಿಟ್ಬಿಟ್ಟಾರಲ್ಲ ನನ್ನ ಏನು ಮಾಡೋದು ಅಧಿಕಾರಕ್ಕೆ ಹೋಗ್ಬಿಟ್ಟು ಇವ್ರಿಗೆ ನನಗೇನು ಮಾಡೋದು ಕೆಡ ಮಾಡ್ಬೇಕಾಯ್ತು ಅಂದ್ಬಿಟ್ಟು ಇವ್ರೇನು ಮಾಡ್ಬಿಟ್ರ ದೇವ್ರ ವಿರುದ್ಧವಾಗಿ ವಾಕ್ಯದಲ್ಲಿ ತೆಗೀನಿ ಐಸಾಯ 14 ಚಾಪ್ಟರ್ ಓದಿ ಐಸಾಯ 14 ಚಾಪ್ಟರ್ 13 ಮತ್ತು 14 ಓದಿ ಏಷಾಯ 14 ಅಧ್ಯಾಯ 13 ಮತ್ತು 14 ಏಷಾಯ 14 ಅಧ್ಯಾಯ 13 ಮತ್ತು 14 ಏಷಾಯ 14 ಅಧ್ಯಾಯದಲ್ಲಿ 13 ಮತ್ತು 14 ಅವಾಗೆ ದೇವ್ರ ವಿರುದ್ಧವಾಗಿ ಇತ್ತಲ್ಲ ಕೆಟ್ಟದೆಲ್ಲ ವ್ಯವಸ್ಥೆ ಮಾಡ್ತೀನಿ ನೋಡಿ ಅಂತೀನಿ ಓದಿಂತೀನಿ ಯಾರೋ ಒಬ್ಬರು ಬೈಬಲ್ ತೆಗೆದ್ರಿ ಜಲ್ದಿ ಹೋದ್ರಿ ಹ್ಞೂ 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 ನೋಡ್ರ ನನ್ನ ಸಿಂಹಾಸನವನ್ನು ಏನು ಮಾಡ್ತೀನಿ ದೇವರ ನಕ್ಷತ್ರಗಳಿಗಿಂತ ಮೇಲೆ ಏರಿಸಿ ನೋಡ್ರ ಆವಾಗ ಏನು ಮಾಡಿದ್ರೆ ದೇವ್ರಿಗೆ ನೆಗೆಟಿವ್ ಆಗ್ತಿಗೆ ಮಾಡೋಕ್ಕೆ ಮಾಡಿ ತಾನೇ ಮಾಡ್ತೀನಿ ನನ್ನ ಸಿಂಹಾಸನ ಮಾಡ್ತೀನಿ ಎಲ್ಲರಕ್ಕಿಂತ ಮೇಲೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದರ ಏನು ನೋಡ್ಬೇಕು ದೇವ್ರಿಗೆ ಅಂತಾರೆ ಇರೋಂಥ ಒಂದು ಥ್ರೋನ್ ಕರೆಕ್ಟಾ ಈ ಲೋಕಕ್ಕೆ ಸೃಷ್ಟಿಕರ್ತ ಅವರು ಅವ್ರೇನು ಮಾಡ್ಯಾರ ಒಂದು ಸಿಂಹಾಸನ ರಾಜಧಾನಿಕಾರದಲ್ಲಿ ಕೂತಾರೆ ಇವನೇನು ತಿಂಕ್ ಮಾಡ್ತಾರೆ ನಾನು ದೇವ್ರಿಗೆ ಏನು ಹಾಕ್ತೀನಿ ವಿರುದ್ಧವಾಗಿ ಹೋಗ್ತೀನಿ ದೇವ್ರಿಗಿಂತ ಉನ್ನತನಿಗೆ ಉನ್ನತವಾಗಿರ್ತೀನಿ ಅಂತ ತಿಂಕ್ ಮಾಡ್ತಾರೆ ಇಲ್ಲ ಇಲ್ಲ ಎಲ್ಲ ವಚನ ನೋಡ್ತೀನಿ ಓದ್ರಿ ಅಂತೀನಿ ಓದಿ ಓದಿ ನೋಡ್ತೀನಿ ಓದಿ ಓದಿ ಎಲ್ಲ ವಾಕ್ಯ ಸಿಸ್ಟರ್ ಸಿಸ್ಟರ್ ಕೇಳ್ರಿ ಎಲ್ಲ ವಾಕ್ಯದಲ್ಲಿ ನೋಡ್ತೀನಿ ಓದ್ರಿ ವಚನ ಓದ್ರಿ ನಾ ಹೇಳೋ ವಚನ ಟಕ ಟಕ ಅಂತ ಓದಿ ಹ್ಞೂ ಹಾಂ ನೋಡ್ರಿ ನನ್ನ ಸಿಂಹಾಸನ ಮಾಡ್ತೀನಿ ದೇವರ ನಕ್ಷತ್ರಗಳಿಗಿಂತ ಮೇಲೆ ಏರಿಸ್ತೀನಿ ಆಮೇಲೆ ಹೆಂಗಿರ್ತೀನಿ ಉನ್ನತೋನ್ನತನಿಗೆ ಏನಾಗಿರ್ತೀನಿ ನಾನು ಸರಿ ಸಮಾನವಾಗ್ತೀನಿ ಹಾಂ ಆ ಥರ ಏನು ಮಾಡಿದ್ರು ದೇವ್ರಿಗೆ ನೆಗೆಟಿವ್ ಥಿಂಕ್ ಮಾಡೋದು ಅಂತಂದ್ರೆ ಉನ್ನತೋನ್ನತನಿಗೆ ದೇವ್ರಿಗೆ ಏನಾಗ್ಬಿಡ್ತೀನಿ ಈಕ್ವಲ್ ಆಗ್ಬಿಡ್ತೀನಿ ಅಂದ್ಬಿಟ್ಟಲ್ವ ಎಜೆಕಿಯೇಲ್ 28 ಬನ್ನಿ ಎಜೆಕಿಯೇಲ್ 28 ಚಾಪ್ಟರ್ ಫೋರ್ಟೀನ್ ತೋರಿಸೋದಿ ನೋಡ್ರ ಹೇಳ್ತೀನಿ ಹೆಂಗಿದ್ರಂತೆ ಲೂಸಿಫರ್ ರೆಕ್ಕೆ ತೆರೆದು ನೆರಳು ಕೊಡುವಂತ ಕಿರುಬ್ ಆಗಿದ್ರಂತೆ ಗಾಡಿನ ಇಂಜಿನ್ ಅಂತೆ ಆಮೇಲೆ ಏನಂತೆ ಪರಿಶುದ್ಧ ಪರ್ವತದಲ್ಲಿ ಏನ್ ಮಾಡಿದ್ರೆ ನೆಲೆಗೊಳಿಸಿದ್ರಂತೆ ಆಮೇಲೆ ಕೆಂಡದ ಮಲೆಗಳಲ್ಲಿ ವಿಹಾರ ಮಾಡ್ಕೋದು ಏನ್ ಕೆಂಡದ ಮಲೆಗಳು ಹಾಂ ಯಾವುದಿದೆ ಕೆಂಡದ ಮಳೆಗಳು ಅಂದರೆ ಹಾಂ ಆಯ್ತಲ್ಲ ನಕ್ಷತ್ರಗಳು ಸೂರ್ಯ ಅದನ್ನೇ ಒಂದೊಂದು ನಕ್ಷತ್ರಗಳು ಆ್ಯಕ್ಚುಲಿ ಅಂದರೆ ಒಂದು ಸೂರ್ಯಗಳು ನಮಗೆ ಕಾಣಿಸೋಕೆ ಏನು ಕಾಣಿಸ್ತದೆ ಕಾಣಿಸ್ತಾ ಇದ್ರ ಕೆಂಡದ ಮಳೆಗಳಂದರೆ ಫುಲ್ ಯೂನಿವರ್ಸಲ್ಲಿ ಫುಲ್ ಲಿಬರ್ಟಿ ಏನು ಮಾಡಿದ್ರು ದೇವ್ರು ಯಾರು ಕೊಟ್ಟಿದ್ರು ಲೂಸಿಫರ್ ಕೊಟ್ಟಿದ್ರು ಅಲ್ಲ ಪರ್ಲೋಕದಲ್ಲಿ ದೇವ್ರ ಹತ್ರ ಇರ್ಬೇಕಾರೆ ಹೆಂಗಿದೆ ಎಲ್ಲ ಆ ಕಡೆ ತಿರುಗಾಡ್ಕೊಂಡು ಸ್ವಾತಂತ್ರ್ಯವಾಗಿದ್ರಂತೆ ನೆಕ್ಸ್ಟ್ ಏನಾಯ್ತಂತೆ ಹಾಂ ನಿನ್ನ ಸೃಷ್ಟಿಯ ದಿನದಿಂದ ನಿನ್ನಲ್ಲಿ ಅಪರಾಧವು ಸಿಕ್ಕುವ ತನಕ ಹೆಂಗಿತ್ತಂತೆ ನಿರ್ದೋಷವಾಗಿತ್ತಂತೆ ಅವ್ರ ಅಪರಾಧ ಯಾವಾಗ ಸಿಕ್ತು ಅಂದ್ರೆ ಯಾವಾಗ ಭೂಮಿಯಲ್ಲಿ ಬಿಟ್ರು ಅವಾಗ ಆಗಿದೆ ಯಾಕಂದ್ರೆ ಭೂಮಿನ ಸೃಷ್ಟಿ ಮಾಡ್ಬೇಕಾದ್ರೆ ಹೆಂಗಿದ್ದಾರೆ ಉದಯ ಸೂಚಕ ನಕ್ಷತ್ರಗಳಿಬ್ರು ಹರ್ಷಧ್ವನಿಯಿಂದ ಹಾಡಾಡ್ತಾ ಭೂಮಿಗೆ ಫೌಂಡೇಶನ್ ಹಾಕಿದ್ರು ಅಲ್ಲಿವರೆಗೂ ಚೆನ್ನಾಗವ್ರೆ ಹಂಗಾರೆ ಭೂಮಿಲಿ ಫೌಂಡೇಶನ್ ಹಾಕಿ ಆದಾಮ್ ಮತ್ತೆ ಅವಳನ್ನ ಸೃಷ್ಟಿ ಮಾಡಿ ಮೇಲೆ ಏನಾಗಿರ್ಬೇಕು ಏನಾಗಿರ್ಬೇಕು ಅದಕ್ಕಿಂತ ಮುಂಚೆ ಆಗೋದಕ್ಕೇನಿಲ್ಲ ಸಾಧ್ಯ ಇಲ್ಲ ಯಾವಾಗ ಆಯಿತು ಅಂತಂದರೆ ಕರೆಕ್ಟಾಗಿ ನೋಡಿದಂದ್ರೆ ಏನ್ರೆ ಈ ಒಂದು ಕರೆಕ್ಟಾಗಿರತ್ತ ಸಿಚುವೇಶನಲ್ಲಿ ಯಾವಾಗ ದೇವ್ರಿಗೆ ಏನು ಮಾಡ್ತಾರೆ ಲೂಸಿಫರ್ ಹೋಗ್ಬಿಟ್ಟು ನಿನ್ನ ಗಾಡಿ ಏಂಜಲ್ ಥರ ಇರೋ ವಾಚ್ಮನ್ ಥರ ಇಂದು ಅವಾಗ ಏನು ಮಾಡಿದ್ರು ದೇವ್ರ ಇರೋದಾಗ ನೆಗೆಟಿವ್ ಥಾಟ್ಸ್ ಶುರು ಮಾಡ್ತಾರೆ ನೋಡಿತೀನಿ ಅಲ್ಲಿ ಮುಂದೆ ಕೇಳ್ತಾ ನೋಡ್ತೀನಿ ಆಮೇಲೆ ಅದೇ 16th ವರ್ಸ್
ನೋಡಿ, ನಿನ್ನ ಮಿತಿ ಇಲ್ಲದಂತ ವ್ಯಾಪಾರದಿಂದ ನಿನ್ನಲ್ಲಿ ಬಲಾತ್ಕಾರ ತುಂಬಿ ಮಿತಿ ಇಲ್ಲದ ವ್ಯಾಪಾರ. ಏನಪ್ಪ ಬಿಸ್ನೆಸ್ ಮಾಡಿದ್ರು ಲೂಸಿಫರ್? ಅದೇ ವ್ಯಾಪಾರ ಅಂದ್ರೆ ಬಿಸ್ನೆಸ್. ಏನು ಲೂಸಿಫರ್ ಏನು ಬಿಸ್ನೆಸ್ ಮಾಡಿದ್ರ? ಏನೋ ಇನ್ನೂ ಬಿಸ್ನೆಸ್ ಇದ್ರಲ್ಲಿ ಮಾಡೋಕ್ಕೆ ಏನೂ ಇಲ್ಲ. ಮತ್ತೆ ಏನು ಮಿತಿ ಇಲ್ಲದ ವ್ಯಾಪಾರದಿಂದ ತನ್ನಲ್ಲಿ ಬಲಾತ್ಕಾರ ತುಂಬಿ ಮಾಡುತ್ತೆ ಪಾಪಿ ಆದ್ರಂತ. ಅಂದ್ರೆ ಏನು ಗೊತ್ತಾ, ಮಿತಿ ಇಲ್ಲದ ವ್ಯಾಪಾರ ಎಲ್ಲಿ ಗೊತ್ತ ಮಾಡ್ತದೆ ಲೂಸಿಫರು ತನ್ನ ಥಾಟ್ಸಲ್ಲಿ? ಅಂದ್ರೆ ಏನಂದ್ರೆ ಕೆಟ್ಟದಾಗಿ ಯೋಚನೆ ಮಾಡಿ ಮಾಡಿ ಹಿಂಗೆ ಮಾಡಿಬಿಟ್ರು. ಏನಕ್ಕೆ ಮಾಡ್ಬಿಟ್ರು? ಎಲ್ಲ ಊಹೆ ಮಾಡ್ಕೊಂಡು ಅಸಂಪ್ಷನ್ಸ್ಗಳು ಹಿಂಗಿರ್ಬೋದು ಹಂಗಿರ್ಬೋದು ಅಂತ ಥಿಂಕ್ ಮಾಡಿ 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 ಏನಾಗ್ಬಿಟ್ರು ಅಂತ ಸೀದಾಗೆ ಎಲ್ಲ ದೇವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಏನು ಮಾಡೋದು ತನ್ನಲ್ಲಿ ಬಲಾತ್ಕಾರ ತುಂಬ್ಕೊಂಬಿಟ್ರು. ಇವಾಗ ಯೋಚನೆ ಮಾಡ್ರಿ, ಇವಾಗ ನಾವೆಲ್ಲ ನಾವು ಇದನ್ನು ಅನುಭವಿಸಿರ್ತೀರಿ. ನಮ್ಗೆ ಯಾರೋ ಒಬ್ರು ಏನೋ ಒಂದು ಕೆಟ್ಟದ್ದು ಮಾಡಿಬಿಟ್ರು ಅಂತ ಒಂದು ನ್ಯೂಸ್ ಬಂದಿದ ತಕ್ಷಣ ನಮ್ಗೇನಾಗ್ತದೆ? ಹಾಂ, ನಾವೇನು ಮಾಡ್ತೀವಿ ಇವಾಗ ಅವ್ರ ಬಗ್ಗೆ ಎಲ್ಲ ಥಿಂಕ್ ಮಾಡೋಕೆ ಶುರು ಮಾಡ್ತೀರಿ. ರಾತ್ರಿ ಮಲಗಿರ್ಬೇಕಾದ್ರೆ ಥಿಂಕ್ ಮಾಡ್ತೀರಿ. ಅಂದ್ರೆ ಅದೇನೋ ತುಂಬ ಕ್ಲೋಸ್ ಆಗಿದ್ದವ್ರು ನಮ್ಗೆ ಯಾಮಾರಿಸ್ಬಿಟ್ರೆ ಗೊತ್ತಾದ್ರೆ ನಮ್ಗೇನಾಗ್ತದೆ? ಥಿಂಕ್ ಮಾಡ್ತೀರಿ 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 ಏನಾಗ್ಬಿಡ್ತಾರೆ ಮನಸ್ಸೆಲ್ಲ ಒಂಥರ ಒಂಥರ ದ್ವೇಷ ಕೋಪ ಬಂದ್ಬಿಡ್ತಾರೆ. ಅದರ ಸಿಕ್ಕರೆ ಸಾಕು, ಏನಾಗುತ್ತೆ ಒಂದು ಚಾನ್ಸ್ ಸಿಕ್ಕರೆ ಆದಮೇಲೆ ಕೋಪ ವ್ಯಕ್ತಪಡಿಸೋದಕ್ಕೆ ಎಲ್ಲ ಏನು ಮಾಡ್ತೀವಿ ಅವ್ರೆ ಕಾಯ್ತಾ ಇರ್ತೀರಿ. ಸೊ ಈ ರೀತಿ ಏನಾಗ್ಬಿಡ್ತು ಅಂದರೆ ಬಲಾತ್ಕಾರ ತುಂಬೇನಂತ ನಾವು ಪಾಪಿ ಆದಂತಲ್ವ. ಹೆಂಗೆ ಅಂತ ನೋಡ್ಬೇಕಾದ್ರೆ ಇಮ್ಯಾಜಿನ್ ಮಾಡಿ, ನಾವು ಕಂಪ್ನಿಗೆ ಮ್ಯಾನೇಜರು ಅಂತಂದ್ಬಿಟ್ಟು ಅವರ ಮ್ಯಾನೇಜರಾಗಿ ಕೆಲಸ ಮಾಡ್ತಿರ್ತೀರಿ. ಸಡನ್ನಾಗಿ ಬಾಸ್ ಬಂದ್ಬಿಟ್ಟು, ನೋಡಪ್ಪ ನಾಳೆ ನೀವು ಮ್ಯಾನೇಜರಲ್ಲ, ನಾಳೆ ನೀವು ವಾಚ್ಮನ್ ಥರ ಕೆಲಸ ಮಾಡಬೇಕು ಅಂತಂದ್ಬಿಟ್ಟು ಹೇಳ್ಬೇಕಾರೆ ಹೆಂಗಿರ್ತಾರೆ? ದಿನ ಬೆಳಗ್ಗೆ ಸಾಯಂಕಾಲ ಬಾಸ್ ಹೋಗ್ತಾ ಬರ್ತಾ ಇರ್ಬೇಕಾರೆ ನಮಸ್ಕಾರ ಮಾಡ್ತಾರೆ ಹೆಂಗಿರ್ತಾರೆ? ಹಾಂ, ಹಿಂಗೆ ಮಾಡಿಬಿಟ್ರಲ್ಲ, ಹೆಂಗಿದ್ದೋ ಹಿಂಗೆ ಮಾಡಿಬಿಟ್ರಲ್ಲ, ಇವಂಗೇನು ಮಾಡಬೇಕು, ಇವಂಗೇನಾರ ಮಾಡಬೇಕು ಅಂತ ಏನು ಮಾಡ್ತಾರೆ? ನೆಗೆಟಿವ್ ಥಾಟ್ಸ್ ಬಿಡ್ತಾರಲ್ಲ, ಇದೇ ಥಾಟ್ಸಲ್ಲಿ ಥಿಂಕ್ ಮಾಡಿ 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 ಲೂಸಿಫರ್ ಆವಾಗ ಏನಾದರೆ ಆವಾಗ ದೇವರ ವಿರೋಧಿಯಾಗಿ ಏನಾಗಿತ್ತು? ಚೇತನಾಗಿದ್ದು. ಅರ್ಥ ಆಯ್ತಾ? ಅದಕ್ಕೆ ಪರಲೋಕದಿಂದ ದೊಬ್ಬಲ್ಪಟ್ಟ ಅಂತ ಎಲ್ಲ ಕೊಟ್ಟಿಲ್ಲ. ಐಸಾಯಾ 14 ಚಾಪ್ಟರ್ ತೆಗಿರಿ, ಐಸಾಯಾ 14 ಚಾಪ್ಟರ್ ತೆಗಿರಿ, ಐಸಾಯಾ 14 ಚಾಪ್ಟರ್ ತೆಗಿರಿ, ಐಸಾಯಾ 14 ಚಾಪ್ಟರ್ 14th ವರ್ಸ್ 15th ವರ್ಸ್ ಓದಿದ್ರಿ. ಐಸಾಯಾ 14 ಚಾಪ್ಟರ್. ಆಮೇಲೆ ಯುವನು ಅಂದ್ಕೊಂತಾರೆ ಅಷ್ಟೇ. ಅದರ ಪರಲೋಕದಿಂದ ಬಿದ್ದ ಅಂದ್ಬಿಟ್ಟು ಏನು ಮಾಡಲಿಲ್ಲ, ಎಲ್ಲೋ ಕೊಟ್ಟಿಲ್ಲ. ಅದರ ಯೇಸುಕ್ರಿಸ್ತ ಹೇಳ್ತಾರೆ, ಅದರ ಏನು ಹೇಳ್ತಾರೆ ಅಂತಾರೆ, ಸೇತನ ನಕ್ಷತ್ರ ಥರ ಬಿಳದ ನೋಡಿದೆ ಅಂತಂದ್ಬಿಟ್ಟು. ಅದರ ಏನೋ ಪರಲೋಕದಿಂದ ಬಿಡೋದಲ್ಲ, ದೇವ ಕೃಪೆಯಿಂದ ಏನಾದ್ರು ಅವನು ಬಿದ್ದ ಅಂತಂದ್ಬಿಟ್ಟು. ಅಲ್ದ್ರ ಯಾವಾಗ ಯಾವಾಗ ಪಾಪ ಮಾಡಿದ್ನೋ ಆವಾಗ ಏನಾದ್ರು ದೇವ್ರ ಕೃಪೆಯಿಂದ ಅವನು ಬಿದ್ದೋದ ಅಂತಂದ್ಬಿಟ್ಟು ಅಷ್ಟೇ. ಅರ್ಥ? ಪರಲೋಕದಿಂದ ದೇವ್ರನ್ನ ತಳ್ಬಿಟ್ರು ಅಂತಲ್ಲ, ದೇವ್ರ ಪರಲೋಕದಿಂದ ತಳ್ಬಿಟ್ರು ಅಂತಂದ್ರೆ ದೇವ್ರು ಏನು ಕೇಳಬೇಕು? ನಿನ್ನ ರೆಕ್ಕೆ ತಡಲು ನೆಲ್ಲು ಕೊಡುವಂಥ ಕೆರುಬು ಅಂತ ಈಡೇನು ತೋಟದಲ್ಲಿ ಇದ್ದೆ ಅಂತಂದ್ಬಿಟ್ಟು ಏನು ಕೇಳಬೇಕು? ಅಲ್ರ ನೀ ಹೆಂಗಿದೆ? ಪರಿಪೂರ್ಣವಾಗಿದ್ದೆ, ಪೂರ್ಣ ಜ್ಞಾನಿಯಾಗಿದ್ದೆ, ಅದರ ಪರಿಪೂರ್ಣ ಸುಂದರವಾಗಿದ್ದೆ ಅಂತಂದ್ಬಿಟ್ಟು ಏನು ಕೇಳಬೇಕು? ಅಂದರೆ ದೇವ್ರವ್ನ ಅಪಾಯಿಂಟ್ ಮಾಡೋರೆ ಅವರು. ಆದರೆ ದೇವ್ರು ಬಿಟ್ಟವಾಗ ಆ ಕೆಲಸದಲ್ಲಿ ಏನಾಗಿಲ್ಲ, ನಂಬಿಕೆ ಅಸ್ತ್ರ ಆಗಿಲ್ಲ. ಅದಕ್ಕೆ ನೋಡ್ಬೇಕಾರೆ ನಮಗೆ ಒಂದು ವಚನ ಹೇಳ್ತಾರೆ ಗೊತ್ತಾ, ಫಿಲಿಪಿಯನ್ಸ್ 2:5 ಓದಿದ್ದೀನಿ. ಫಿಲಿಪಿಯರ್ 2:5 ಏನು ಹೇಳ್ತಾರೆ? ಫಿಲಿಪಿಯರಲ್ಲಿ ಯೇಸು ಕ್ರಿಸ್ತನಿಗೆ ಲೂಸಿಫರ್ಗೆ ಕಂಪೇರ್ ಮಾಡಿ ಮಾತಾಡ್ತಾರೆ ನೋಡಿದ್ದೀನಿ. ಫಿಲಿಪಿಯರ್ ಓದಿದ್ದೀನಿ 2:5. ನೋಡ್ರಿ, ಯೇಸು ಕ್ರಿಸ್ತನ ಇದ್ದಂಥ ಮನಸ್ಸು ನಿಮ್ಮಲ್ಲಿ ಇರಲಿ. ಹೆಂಗಿದ್ರಂತೆ? ದೇವರ ಸ್ವರೂಪನಾಗಿದ್ರು. ತನ್ನನ್ನು ಬರಿದು ಮಾಡಿಕೊಂಡು ನೋಡ್ರ ದಾಸನ ರೂಪನ ಧರಿಸ್ಕೊಂಡು ಬಿಟ್ಟು. ಇದು ಯಾರಿಗೆ ಕಂಪಾರಿಸನ್ ಅಂದ್ರೆ ಲೂಸಿಫರ್ಗೂ ಕ್ರೈಸ್ಟ್ ಕಂಪಾರಿಸನ್. ಅದರ ಲೂಸಿಫರ್ಗೆ ಈ ಪೊಸಿಷನ್ ಕೊಟ್ಟಾಗ ಇದೇ ಥರ ಒಂದು ತಗ್ಗಿಸ್ಕೊಂಡು ದೇವ್ರು ನಡಿ ಅಂತ ಹೇಳಿದಾಗ ಅದೇ ಮಾಡೋಕ್ಕಾಗಿಲ್ಲ ಅವಂಗೆ, ನಡೆಯಕ್ಕಾಗಿಲ್ಲ. ಅವಾಗ ಏನು ಮಾಡೋದು? ದೇವ್ರ ಜೊತೆಗೆ ಪಾಪ ಮಾಡ್ಬಿಟ್ಟು. ಅದೇ ಯೇಸು ಕ್ರಿಸ್ತ ಹೆಂಗೆ ಬಂದ್ರೆ ಇವಾಗ ಬ್ಯೂಟಿಫುಲ್ ಆಗಿ, ಏನು ಗ್ರ್ಯಾಂಡ್ ಎಕ್ಸಾಂಪಲ್. ಅದೇ ನೋಡ್ಬೇಕು ಎರಡು ಕಂಟ್ರಾಸ್ಟ್. ಅಂದ್ರೆ ಅದೇ ನೋಡ್ಬೇಕು, ಎರಡು ಉದಯ ಅಂದ್ರೆ ಸೂಚಕ ನಕ್ಷತ್ರಗಳೇ, ಎರಡು ಉದಯ ಸೂಚಕ ನಕ್ಷತ್ರಗಳಿಗಿರೋಂಥ ಒಂದು ಕಂಪಾರಿಸನ್. ಒಬ್ರು ಏನಂದ್ರೆ ಅಹಂಕಾರದಿಂದ ಯಾವ ರೀತಿ ಉಬ್ಬಿ ದೇವ್ರ ಜೊತೆಗೆ ಪಾಪಿ ಆದ್ರು, ಇನ್ನೊಬ್ರು ಆಯ್ತಾ ತಗ್ಗಿಸ್ಕೊಂಡು ನಡೆದಿರೋದ್ರಿಂದ ದೇವ್ರು ಏನು ಮಾಡೋರು ಅಂಥ ಉನ್ನತವ ಸ್ಥಿತಿಗೆ ಎಬ್ಸರು ಅಂತಂದ್ಬಿಟ್ಟು ಎರಡು ಕಂಪಾರಿಸನ್. ಓಕೆ ಅಂತ ಅಂದ್ರೆ ಪರಲೋಕದಿಂದ ತಳ್ಳರು ಅಂತ ಎಲ್ಲೂ ಇಲ್ಲ ಅದರ. ಸರಿ, ಅದೇ ನೋಡ್ಬೇಕಾರೆ ಏನ್ರಿ, ಇವಾಗ ದೇವ್ರು ಏನು ಮಾಡಿದ್ರು ಅಂದರೆ ಲೂಸಿಫರ್ ಈ ಥರ ಅವಕಾಶ ಕೊಟ್ಟ ಅವಾಗ ಏನು ಮಾಡಿದ್ರು ಲೂಸಿಫರು ದೇವ್ರ ಬಗ್ಗೆ ಒಂದು ಕೆಟ್ಟದಾಗ ಆಲೋಚನೆ ಮಾಡಿ ಏನು ಥಿಂಕ್ ಮಾಡೋದಂದ್ರೆ ಆದಾ ಮತ್ತು ಅವಳನ್ನ ಹೆಂಗಾರ ಮಾಡಿ ನನ್ನ ಕಡೆ ಮಾಡ್ಕೊಂಬಿಟ್ಟ ಅಂದರೆ ನಾನೇನು ಮಾಡೋದು, ಇವ್ರ ಬದಲಾಗಿ ಭೂಲೋಕದಲ್ಲಿ ನಾನೇನಾಗಿರ್ಬೋದು, ನಾನೇ ಒಂದು ರಾಜನ ಥರ ಇರಬೇಕಾದ್ರೆ ಇವಾಗ ಆದ ಮತ್ತು ಅವಳನ್ನ ರಾಜನ ಥರ ಮಾಡಿಬಿಟ್ಟಾರೆ. ಇವ್ರಿಗೇನೋ ಅವಕಾಶ ಏನೋ ಒಂದು ಆಸೆ ಇದ್ದು ನಾನೇನಾಗ್ತೀನಿ, ನಂದೇ ಒಂದು ಕಿಂಗ್ಡಮ್ ಎಸ್ಟಾಬ್ಲಿಷ್ ಮಾಡ್ತೀನಿ, ದೇವ್ರಿಗೆ ಈಕ್ವಲ್ ಆಗಿರ್ತೀನಿ, ದೇವ್ರು ಯಾವ ರೀತಿ ಒಂದು ರಾಜ್ಯದ ಅವ್ರಿಗೊಂದು ರಾಜ್ಯ ಇದೆಯೋ ಆ ರಾಜ್ಯದಲ್ಲಿ ಇವ್ರು ರಾಜರಾಗಿದ್ದರೋ ಅದೇ ಥರ ಇವಾಗ ಭೂಲೋಕದಲ್ಲಿ ಆದಾಮನ್ನ ರಾಜ್ಯ ಮಾಡ್ಬಿಟ್ರೆ, ಇವಾಗ ಇವನ್ ಬದಲು ನಾನು ರಾಜ ಆಗ್ಬಿಟ್ರೆ ದೇವ್ರ ಥರ ನಾನೇನಾಗಿರ್ಬೋದು, ನಾನು ಒಂದು ರಾಜ್ಯ ಆಗಿರ್ಬೋದು, ನಂದು ಒಂದು ರಾಜ್ಯ ಇರ್ತದೆ ಅಂದ್ಬಿಟ್ಟು ಏನು ಮಾಡಿದ್ರು ಆದಾಮ ಮತ್ತು ಅವಳನ್ನ ಕಂಟ್ರೋಲ್ ಮಾಡೋಕೆ ಶುರು ಮಾಡಿದ್ರು. ಹೆಂಗೆ ಕಂಟ್ರೋಲ್ ಮಾಡಿದ್ರು? ಬೈಬಲ್ ಅಂತಂದ್ರೆ ಒಂದು ಸರ್ಪ ಇಪ್ಪಕ್ಸ್ ಮಾಡಂತೆ, ಸರ್ಪ
ಅಲ್ಲಿ ಅಣ್ಣ ತಿನ್ನೋ ರೀತಿಲಿ ಮಾಡ್ದು ಅಂತ ಹೇಳ್ತಾ ಇದ್ರ. ಸರ್ಪ ಏನು ಮಾಡ್ತಂತೆ, ತಿನ್ಬಾರ್ದಾಗಿಂತ ಅಣ್ಣ ತಿಂತಂತೆ ಅದರ. ಇದು ಯಾವಳು ಏನು ಮಾಡ್ತಾಳೆ, ಈಡೇನು ತೋಡ್ತಾಳೆ ಇರ್ಬೇಕಾದ್ರೆ ಅದನ್ನ ಏನು ಮಾಡ್ತಾಳೆ, ಅದನ್ನು ನೋಡಿತಾಳೆ ಅದರ. ಅದು ನೋಡ್ಬಿಟ್ಟು ಇವಳು ಮನಸ್ಸಿನೇನಾಗ್ತದೆ, ಅದು ಪ್ರಶ್ನೆ ಬಂದಿರ್ತಾರೆ. ಏನು ಪ್ರಶ್ನೆ ಬಂದಿರ್ತಾರೆ, ಹಾಂ ಈಗೇನಪ್ಪ ಇದು ಸರ್ಪ ಏನಾಗ್ತದೆ ಅಣ್ಣ ತಿಂದ್ಬಿಟ್ಟು ಬದುಕಿದ್ಯಲ್ಲ ಅಂತ ಏನು ಮಾಡ್ತಾರೆ, ಪ್ರಶ್ನೆ ಬಂದಿರ್ತಾರೆ. ಕರೆಕ್ಟಾ? ಅದಕ್ಕೆ ಸೇತನ ಏನು ಉತ್ತರ ಕೊಡ್ತಾನೆ? ಓದಿ ವಚನ ಓದಿ ಓದ್ರಿ. ಆದಿಕಾಂಡ 3ನೇ ಅಧ್ಯಾಯ 1ನೇ ವಚನದಿಂದ ಓದ್ಕೊಂಬನ್ನಿ ನೋಡೋಣ. ಆದಿಕಾಂಡ 3ನೇ ಅಧ್ಯಾಯ 1ನೇ ವಚನ ಓದ್ಕೊಂಬನ್ನಿ. ಎಲ್ಲಾ ಭೂಜಂತುಗಳಲ್ಲಿ ಸರ್ಪ ಹೆಂಗಿತ್ತಂತೆ, ಹೆಂಗಿತ್ತಂತೆ, ಯುಕ್ತಿ ಉಳ್ಳದಾಗಿತ್ತಂತೆ. ಆಮೇಲೆ ನೋಡ್ರಿ, ಅದು ಸ್ತ್ರೀಯ ಬಳಿಗೆ ಬಂದು ನಿಜವೋ, ಸರ್ಪ ಬಂದು ಏನ್ ಮಾಡ್ತಾನೆ ದೇವ್ರ ಹತ್ರ, ಏನಪ್ಪ ಏನಮ್ಮ ಯಾವುದು ಅಣ್ಣ ತಿನ್ಬಾರ್ದು ಅಂತ ಹೇಳಿ ದೇವ್ ನಿಜವೋ ಅಂತ ಹೇಳ್ತಾನೆ. ಹಂಗೆ ಸರ್ಪ ಬಂದು ಮಾತಾಡ್ತಾ, ಸರ್ಪ ಮಾತಾಡ್ತಾ ಇಲ್ಲ ಮಾತಾಡ್ತಾ, ಇವಾಗ ಯಾಕೆ ಮಾತಾಡಲ್ಲ? ಆತ್ಮ ಸತ ಬಿಡೈತೆ ಸಬಾಸ್, ಇದೇ 700 ಡಿನಾಮಿನೇಷನ್ ಆಗಿರೋದು. ಹಾಂ ನಿಮ್ದೊಂದು ಸುರಚ್ಕೊಳ್ಳಿ. ಹಾಂ ಸರಿ ಆಯ್ತರ. ಏನಂದರೆ ಏನು ಗೊತ್ತಾರ, ಇಲ್ಲಿ ಬೈಬಲ್ ಕೊಟ್ಟಾರೆ ಅಂತ ಸರ್ಪ ಮಾತಾಡ್ತು ಅಂತ. ಅದರ ಸರ್ಪ ಮಾತಾಡ್ತು ಅಂತ ಹೇಳಿದ ತಕ್ಷಣ ಸರ್ಪ ಮಾತಾಡಿದ ಅಂತ ಅರ್ಥ ಅಲ್ಲ, ಅದರ ಶೇತಾನ ಮಾತಾಡಿಲ್ಲ ಅಲ್ಲಿ. ಅಲ್ಲಿ ಏನು ಅಂತ ಆ್ಯಕ್ಚುಲಿ ಅರ್ಥ, ಅಲ್ಲಿ ಏನಂದರೆ ಆ್ಯಕ್ಷನ್ ಸ್ಪೀಕ್ಸ್ ಲೌಡರ್ ದೆನ್ ವಾಯ್ಸ್ ಅಂತ ಹೇಳ್ತಾರೆ. ಮಾತು ಕೇಳಿದ್ದೀರಾ? ಏನು ಅಂತಂದರೆ ಕೆಲವೊಂದು ಮಾಡೋಂಥ ಕಾರ್ಯಗಳು ಮಾತುಕಿಂತ ಏನಾಗಿದೆ ತುಂಬ ಪ್ರಭಾವ ಬೀಳ್ತಾರೆ ಅಂದ್ಬಿಟ್ಟು ಅವ್ರು ಮಾತು ಕೇಳಿದಿರಿ ಅದರ. ಹಾಂ ತುಂಬ ಅದು ಇಂಪಾರ್ಟೆನ್ಸು. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಏನಿಲ್ಲಪ್ಪ, ಇವಾಗ ಒಂದು ಸಡನ್ನಾಗಿ ಒಂದು ಇಲಿ ಈಗಿನಂಗೆ ಓಡೋಗ್ಬಿಡ್ತಾನೆ, ನೀವೇನು ಮಾಡ್ತೀರಾ? ಅಲ್ಲ ಇವಾಗ ಸೈಲೆಂಟಾಗೆ ಇಡೀ ಟ್ರೈ ಮಾಡ್ತೀರಿ, ಇಲ್ಲ ಏನು ಮಾಡ್ತೀರಾ, ತಪ್ಪಿಸ್ಕೊಂಡು ಹೋಗ್ಬಿಡ್ತು, ಅವಾಗ ಏನು ಮಾಡ್ತೀರಾ, ಎಲ್ಲಿ ಓಡುತ್ತೆ ಅಂತ ಥಿಂಕ್ ಮಾಡ್ತೀರ. ಆಮ್ ನೆಕ್ಸ್ಟು ಅಯ್ಯೋ ಓಡೋಗ್ಬಿಡ್ತು, ಹಿಂಗೆ ಬಿಟ್ಟರೆ ಏನು ಮಾಡ್ತಾರೆ ಮನೇಲಿರೋಂಥದ್ದೆಲ್ಲ ತಿನ್ಬಿಡ್ತಾರೆ ಅಂತ. ಇವಾಗ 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 ಇಲಿ ಬಂದು ಮಾತ್ರ ಮಾತಾಡ್ತಾ, ಇವಾಗ ಇಲಿ ಬಂದು ಮಾತ್ರ ಮಾತಾಡ್ತಾರ, ಆ ಇಲಿ ನೋಡಿದ ತಕ್ಷಣ ಹಲವಾರು ಪ್ರಶ್ನೆಗಳೇ ಆಗ್ತಾರೆ ಮನಸ್ಸಲ್ಲಿ ಬರ್ತದೆ ಗೊತ್ತಾ. ಇದೇ ಥರ ಥಾಟ್ಸ್, ಇದು ಥಾಟ್ ಪ್ರೊಸೆಸ್ಸು, ಇದು ಯಾರು ಅವಾಯ್ಡ್ ಮಾಡೋಕ್ಕಾಗಲ್ಲ. ಇದೇ ಥರ ಏನಾಗಿರ್ತದೆ ಅಂದರೆ ಈಡೇ ಅಂತ ತೋಟದಲ್ಲಿ ಶೇತಾನ ಏನು ಮಾಡ್ತಾನೆ, ಒಂದು ಸರ್ಪ ಅಂತ ಉಪಯೋಗಿಸ್ಕೊಂಡು ಆಯ್ತು ಕೇಳ್ರಿ, ಸಬಾಸ್ ಇವಾಗ ಕೇಳ್ರಿ ಅಂತೀನಿ, ಡೌಟ್ಸ್ ಎಲ್ಲ ಲಾಸ್ಟ್ ಇಟ್ಕೊಳ್ಳೋಣ ಓಕೆನಾ, ಇಲ್ಲ ಸಬ್ಜೆಕ್ಟ್ ಏನಾಗ್ಬಿಡ್ತದೆ ಡಿಬೇಟ್ ಆಗ್ಬಿಡ್ತದೆ ಓಕೆನಾ. ಸರಿ ನೋಡ್ಬೇಕಾದ್ರೆ ಏನಂತಂದರೆ ಈಡೇ ಅಂತ ತೋಟದಲ್ಲಿ ಶೇತಾನ ಏನು ಮಾಡ್ತಾನೆ, ಸರ್ಪ ಅಂತ ಉಪಯೋಗಿಸ್ಕೊಂಡು ತಿನ್ನಬಾರ್ದು ಅಂತ ಹಣ್ಣನ್ನು ಏನು ಮಾಡ್ತಾನೆ, ತಿನ್ನೋ ರೀತಿಲಿ ಮಾಡಿತಾನೆ. ಇವಾಗ ಈಡೇ ತೋಟದಲ್ಲಿ ದಿನ ಅಲ್ಲೇ ವಾಕಿಂಗ್ ಮಾಡ್ತಾನೆ ಹೇವಾಳು, ಈ ದೃಶ್ಯ ಏನು ಮಾಡ್ತಾಳೆ ನೋಡ್ಬಿಟ್ಟು ಇಲ್ಲಿ ಮನಸ್ಸಲ್ಲಿ ಏನಾಗಿತ್ತು ಅನ್ನೋ ಪ್ರಶ್ನೆ ಬಂದಿರ್ತಾರೆ. ಏನು ಪ್ರಶ್ನೆ, ಹೌದಲ್ವಾ ದೇವ್ರ ಅಣ್ಣ ತಿನ್ಬೇಡ ಅಂತ ಹೇಳೋದಲ್ಲ, ಈ ಸರ್ಪ ಏನಾಗ್ತದೆ ಅಣ್ಣ ತಿನ್ಬಿಟ್ಟು ಬದುಕೇ ಇದೆಯಲ್ಲ ಅಂತಂದ್ಬಿಟ್ಟು ಇನ್ನು ಒಂದು ಕ್ವಶನ್ ಯಾರು ಮನಸ್ಸಲ್ಲಿ ಬಂದಿರ್ತಾರೆ? ಹಾಂ ಹೇವಾಳ ಮನಸ್ಸಲ್ಲಿ ಬಂದಿರ್ತಾರೆ. ಫಸ್ಟ್ ಕ್ವಶನ್ ನೋಡ್ರಿ ಲೋಕದಲ್ಲಿ, ಈ ಕ್ವಶನ್ಗೆ ಕರೆಕ್ಟಾಗಿ ಸೇದಾ ನೀವು ಉತ್ತರ ಕೊಟ್ಟಿದ್ದಾನೆ, ಇಲ್ಲ ಇಲ್ಲ ಹಿಂಗೆ ಸಾಯಲ್ಲ ಸರ್ಪ ಏನಾಗ್ತದೆ ತಿನ್ಬಿಟ್ಟು ಬದುಕಿದೆ ನೋಡು, ಆಯ್ತಾ ನೀನು ತಿನ್ನೋನಾಗೋದಿಲ್ಲ ಸಾಯೋದಿಲ್ಲ ಅಂತ ಈ ಥರ ಒಂದು ಉತ್ತರ ಕೊಟ್ಟಿದ್ದಾನೆ. ಇದಕ್ಕೆ ಹೇವಾಳ ಏನು ತಿಂಕ್ ಮಾಡಿತಾಳೆ, ಹೌದು ಸಾಯೋದಿಲ್ಲ ಅಂತಂದರೆ ಯಾಕೆ ದೇವ್ರು ತಿನ್ಬೇಡ ಅಂತ ಹೇಳಿದ್ರು. ಅದಕ್ಕೆ ಸೇತಾನೇನು ಉತ್ತರ ಕೊಟ್ಟಿತ್ತಾನೆ, ಅಯ್ಯೋ ತಿಂದರೆ ದೇವ್ರ ಥರ ಆಗೋಯ್ತು ಅಂದ್ಬಿಟ್ಟು ಯಾರಿಗೆ ಭಯ, ದೇವ್ರಿಗೆ ಭಯ ನೋಡು, ಸಾವು ಸಾಯ್ದಿರಾ ದೇವರು ಅವಾಗ ಈಡೇ ದೊಡ್ಡದ್ರು ಬಂದು ಹೋಗ್ತಾಯಿದ್ರಲ್ಲ, ಹಾಂ ಆ ಥರ ಹೋಗ್ತೀಯ ನೀನು, ಅದಕ್ಕೆ ದೇವ್ರ ತಿನ್ಬೇಡ ಅಂತ ಹೇಳ್ಬಿಟ್ಟವ್ರೆ. ಆಮೇಲೆ ಇವಳು ಏನು ಮಾಡ್ತಾಳೆ, ಓ ನಾನು ದೇವ್ರ ಥರ ಆಗುತ್ತೀನಿ ಅಂದ್ಬಿಟ್ಟು ಆಸೆ ಏನು ಮಾಡ್ತಾಳೆ ಇವಳು, ಇವಳು ತಿನ್ಬಿಡ್ತಾಳೆ ಅರ್ಥ ಆಯ್ತಾ. ಇದೆಲ್ಲ ಏನಂದರೆ ಥಾಟ್ ಪ್ರೊಸೆಸ್ ಸರಿಗಾಡ್ಬೇಕಾದ್ರೆ ಲೋಕದಲ್ಲಿ ಇದೇ ಫಸ್ಟು ಕ್ವಶನ್ ಅಲ್ವರಾ, ಹಾಂ ಏನು ರೀ ಲೋಕದಲ್ಲಿ ಇದೇ ಫಸ್ಟು ಕ್ವಶನ್, ಇದುವರೆಗೂ ಕ್ವಶನೇ ಇಲ್ಲ. ಅದು ಇವತ್ತು ಕೂಡ ಬೇಕಾದ್ರೆ ಈ ಕ್ವಶನ್ ಮಾರ್ಕ್ ಯಾವ ಥರ ಇದೆ ನೋಡಿ, ಸರ್ಪದ ಎಡೆತರ ಕರೆಕ್ಟ, ಯಾವ ಥರ ಇದೆ ಸರ್ಪದ ಎಡೆತರ ಅಂದರೆ ಅದಕ್ಕೆ ನಾವು ಕಾಣೋದು ಹಳೆ ಬೈಬಲ್ ತೊಗೊಂಡ ಅಂದರೆ ಈ ಹಳೆ ಬೈಬಲ್ ಈ ಕ್ವಶನ್ ಮಾರ್ಕ್ ಅಂತಂದ್ಬಿಟ್ಟು ಆದಿ ಕಾಣದ ಎಲ್ಲಿ ಬರ್ತಾರೋ ಅಲ್ಲಿ ಏನಾಗ್ತಿದ್ರೆ ಸರ್ಪದ ಎಡೆನೇ ಹಾಕ್ಬಿಟ್ಟವ್ರೆ ಅಂದ್ರ ಈ ಸರ್ಪ ಬಂದು ಎಡೆ ಮುಖಾಂತರ ಏನು ಬಂದಿದ್ದೆ ಅಂದರೆ ಈ ಪ್ರಶ್ನೆ ಬಂದಿದ್ದು ಯಾರ ಮುಖಾಂತರ ಸರ್ಪ ತರನೇ ಏನು ಬಂದಿದ್ದು ಅದಕ್ಕೆ ಏನು ಮಾಡ್ಬಿಟ್ರು ಅಂದರೆ ಸರ್ಪದ ಎಡೆಯಾಗಿ ಏನು ಮಾಡೋರು ಇವಾಗ ಕ್ವಶನ್ ಮಾರ್ಕ್ ಯೂಸ್ ಮಾಡೋರು ಅದರ ಯಾವಾಗ ಇದು ಯಾವ್ದಾರು ಆಯ್ತಾ ನೋಡಿ ಪಂಕ್ಚುಯೇಷನ್ ಮಾರ್ಕ್ ಯಾವ ಥರ ಯೂಸ್ ಮಾಡೋರು ಅಂತೀನಿ ಏನಂದರೆ ಇದೆಲ್ಲ ಏನು ಮೀನಿಂಗ್ ಅಂದರೆ ಲೋಕದಲ್ಲಿ ಪಾಪ ಬಂದಿದ್ದು ಯಾರ ಮುಖಾಂತರ ಅಂತ ಶೇತಾನ ಮುಖಾಂತರ. ಆವಾಗ ಏನು ಮಾಡ್ತಾ ಅಂದರೆ ಸೀದಾ ತಿನ್ಬಾರ್ದಾಗಿರೋಂತ ಅಣ್ಣ ಒಂದು ತಿನ್ನೋದ ಪ್ರೋತ್ಸಾಹ ಮಾಡೋದ್ ಮುಖಾಂತರ ಏನು ಮಾಡ್ತಾ ಅಂದರೆ ಯಾವಾಗ ಏನು ಮಾಡ್ತಾರೆ ಅಣ್ಣ ತಿನ್ಬಿಡ್ತಾ ಅದರ ಅದು ಸರ್ಪ ಮಾತಾಡಿದ್ದು ಅಂತಲ್ಲ ಅದರ ಅದೇ ಥರ ಬೈಬಲ್ ಏನು ತರ್ತೀವಿ ನಾವು ಫಸ್ಟ್ ಕ್ಲಾಸ್ ಓದಿದ್ರಿ ಅದರ ಆ ಬೈಲಿನ ರಕ್ತ ಏನು ಮಾಡ್ತೋ ಕುಕ್ತು ಎಲ್ಲಿ ಕುಕ್ತಾರೆ ಕೂಗಿಸಿ ನೋಡೋದು ಅದರ ಕೂಗಲ್ಲ ಆಯ್ತರ. ಯಾಕೊಬ್ಬಲ್ ಓದ್ತೀರಿ ಕೂಲಿ ಆಳುಗಳ ಕೂಲಿ ಏನಾಗ್ತಾ ಇದೆ ದೇವ್ರ ಹತ್ರ ನೀತಿಗಾಗಿ ಕುಗ್ತಾ ಇದೆ ಅಂತ ಅದರ ಅದು ಕುಗ್ತಾ ಇಲ್ಲ ಕೂಗಲ್ಲ. ಇದೆಲ್ಲ ಅಂದರೆ ಫಿಗರೇಟಿವ್ ಲ್ಯಾಂಗ್ವೇಜ್ ದೇವರದ್ದು ಮಾತಾಡಿದಾರೆ ಹತ್ರ ಹತ್ರ ಅದೇ ಮಾಡೋಕ್ಕೆ ನಾವು ಅದು ಬೈಬಲ್ನಲ್ಲಿ ಬೈಬಲ್ ಮುಖಾಂತರ ಹುಡುಕ್ಬೇಕು ಕರೆಕ್ಟಾ. ಅದಕ್ಕೆ ನೋಡ್ಬೇಕಾದ್ರೆ ನೋಡಿರ್ತೀನಿ ಇದು ಹೆಂಗೆ ಅಂದರೆ ಎಲ್ಲ ಒಂದು ಆ್ಯಕ್ಷನ್ಸ್
ಆಕ್ಷನ್ಸ್ ಅಲ್ಲಿ ಏನ್ ಮಾಡ್ತಾರೆ ಕ್ಲೀನಾಗಿ ಸೇತಾನ ಯಾರನ್ನ ಕ್ಲೀನಾಗಿ ವಂಚನೆ ಒಳಗ ಮಾಡ್ತಾನೆ ಕ್ಲೀನಾಗಿ ಏವಳ್ನೆ ಮಾಡ್ತಾನೆ ಕ್ಲೀನಾಗಿ ಅವಾಗ ಏನ್ ಮಾಡ್ತಾಳೆ ಏವಳ್ಳು ತಿನ್ಬೇಡ ಅಂತ ಅಣ್ಣ ತಿನ್ಬಿಟ್ಟು ಏನ್ ಮಾಡ್ತಾನೆ ಸೀದಾ ಅಲ್ಲಿ ಯಾರು ಕೊಡ್ತಾಳೆ ಆದಮ್ಮ ಆದಮ್ಮ ಏನ್ ಮಾಡ್ತಾನೆ ಅವಾಗ ಅಣ್ಣ ಆದಮ್ಮ ಅಣ್ಣ ತಿಂತಾನ ಏನ್ ಮಾಡ್ತಾನೆ ತಿಂತಾನೆ ಅದರ ಸಂಗ್ರೆ ಆದಾಮು ಏನಕ್ಕೆ ಅಣ್ಣ ತಿಂದ ಆದಾಮು ವಂಚನೆಗೆ ಆದಾಮ್ನ ಉಂಬಿಟ್ಟು ಇವಾಗ ಸೇತಾನೋ ಏವಳ್ನ ಮೋಸ ಮಾಡ್ಬಿಟ್ಟ ಯಾರನ್ನ ಉಪಯೋಗಿಸ್ಕೊಂಡು ಅಂದ್ರೆ ಸರ್ಪನ ಉಪಯೋಗಿಸ್ಕೊಂಡು ಅಂದ್ರೆ ಆದಾಮ್ನ ಆದಾಮ್ ಏನದ ಅವನು ಮೋಸ ಹೋಗ್ಬಿಟ್ಟ ಅಲ್ವರ ಓದಿದ್ದು ಸೆಕೆಂಡ್ ತಿಮೋತಿ 2:14 ಸೆಕೆಂಡ್ ತಿಮೋತಿ 2:14 ಎರಡನೇ ತಿಮೋತಿ 2:14 ಓದಿ ಸೆಕೆಂಡ್ ತಿಮೋತಿ 2:14 ಓದಿ ನೋಡೋಣ ಸೆಕೆಂಡ್ ತಿಮೋತಿ 2:14 ಸೆಕೆಂಡ್ ತಿಮೋತಿ 2:14 ಹೋದ್ರಿ ಈ ಸಂಗತಿಗಳನ್ನು ಸಭೆಯವರ ಜ್ಞಾಪಕಕ್ಕೆ ತರಬೇಕು ಸಾರಿ ಫಸ್ಟ್ ತಿಮೋತಿ 2:14 ಓದಿ ಕ್ಷಮಿಸಿ ಫಸ್ಟ್ ತಿಮೋತಿ 2:14 ಅವಳು ಇದಲ್ಲದೆ ಆದಾಮನು ವಂಚನೆಗೆ ಒಳಬೀಳಲಿಲ್ಲ ಸ್ತ್ರೀಯು ವಂಚನೆಗೆ ಒಳಬಿದ್ದು ಅಪರಾಧಿಯಾದಳು ಓದಿ ಇದಲ್ಲದೆ ಆದಾಮನು ವಂಚನೆಗೆ ಒಳಬೀಳಲಿಲ್ಲ ನೋಡ್ರ ಅಂದ್ರೆ ಆದಾಮನು ಮೋಸ ಹೋಗ್ಲಿಲ್ವಂತೆ ಆಡಮ್ ವಾಸ್ ನಾಟ್ ಡಿಸೀವ್ಡ್ ಅಲ್ರ ಅಂದ್ರೆ ಮೋಸ ಹೋಗಿದ್ದ ಯಾರು ಅವಳು ಅಂದ್ರೆ ಆದಾಮ್ಗೆ ಚೆನ್ನಾಗಿ ಗೊತ್ತು ಅಣ್ಣ ಏನ್ ಮಾಡ್ಬಿಡ್ದು ತಿನ್ಬಾರ್ದು ತಿಂದ್ರೆ ಏನಾಗ್ತೀನಿ ನಾನು ಸತ್ಯ ಸಾಯ್ತೀನಿ ಅಂದ್ಬಿಟ್ಟು ಅಂದ್ರೆ ಸೇತಾನು ವಂಚನೆ ಮಾಡಿದ್ದು ಮೋಸ ಮಾಡಿದ್ದು ಯಾರ್ದ ಹಂಗಾರೆ ಅವಳನ್ನ ಮತ್ತೆ ಆದಾಮ್ ಹೆಂಗ್ ತಿನ್ನಂಗಾರೆ ಅಣ್ಣ ಆದಾಮ್ಗೆ ಅಷ್ಟು ಬುದ್ಧಿ ಇಲ್ವಾ ಅಣ್ಣ ತಿನ್ಬಾರ್ದು ಅಂತ ಏನಕ್ಕೆ ತಿಂದ ಅಣ್ಣ ಹೆಂಡಿ ಕೊಟ್ಲಮ್ಮ ತಿನ್ಬಿಡ್ತಾರ ಅದರ ಏನಕ್ಕೆ ಅಂತಂದ್ರೆ ಏನ್ರಿ ಆಡಮ್ ಆ್ಯಕ್ಚುಲಿ ಏನು ಮಾಡ್ಕೊಂಡಂದ್ರೆ ಈ ಆ್ಯಕ್ಚುಲಿ ಕಮಿಟೆಡ್ ಸೂಸೈಡ್ ಅದರ ಏನಂದರೆ ಅವನಿಗೆ ಚೆನ್ನಾಗಿ ಗೊತ್ತಾಗೋಯ್ತು ಯಾವಳು ಏನು ಮಾಡ್ಬಿಟ್ಟಿರೋ ಅಣ್ಣ ತಿನ್ಬಿಟ್ಟವಳೆ ಖಂಡಿತವಾಗೂ ಯಾರು ಸತ್ಯ ಸಾಯ್ತಾರೆ ಅಂತ ಚೆನ್ನಾಗಿ ಗೊತ್ತು ಅದರ ಯಾವಳು ಸತ್ಯ ಸಾಯ್ತಾರೆ ಅಂತ ಆದಮ್ ಚೆನ್ನಾಗಿ ಗೊತ್ತು ಯಾವಳು ಸತ್ತೋಗ್ಬಿಟ್ರೆ ನನ್ನ ಗತಿ ಏನು ನಾನು ಒಬ್ಬನೇ ಆಗ್ಬಿಡ್ತೀನಲ್ಲ ಅಂತ ಇವನೇನು ಮಾಡ್ತಾ ಅಂದರೆ ಯಾವಾಳಗೋಸ್ಕರ ಏನು ಮಾಡ್ತಾನೆ ತನ್ನ ಜೀವನ ಏನು ಮಾಡ್ತಾನೆ ಅಲ್ಲಿ ಅಲ್ಲೇ ಬಿಟ್ಕೊಬಿಡ್ತಾನೆ ಅದರ ಯಾಕಂದರೆ ಯಾವಾಳು ಇಲ್ದರೆ ನಾನು ಹಿಂಗೆ ಬದುಕೋದು ಅದರ ಅವನಿಗೆ ದೇವ್ರ ಮೇಲೆ ಇನ್ನೂ ಅಧಿಕವಾಗಿ ನಂಬಿಕೆ ಇರಲಿಲ್ಲ ಅಯ್ಯೋ ಯಾವಾಳ್ನ ಹೋದ್ರೆ ದೇವ್ರು ಏನು ಮಾಡ್ತಾರೆ ಇನ್ನೊಂದು ಯಾವಣ್ಣ ಸೃಷ್ಟಿ ಮಾಡ್ತಾರೆ ಅಂತಂದ್ಬಿಟ್ಟು ಅಂದ್ರೆ ಇವಾಗ ಕೂಡ ನೋಡಿ ಅಂತೀನಿ ಲೋಕದಲ್ಲಿ ಎಷ್ಟೋ ಜನ ಹುಡುಗರು ಏನು ಮಾಡ್ತಾರೆ ಒಂದೇ ಹುಡುಗಿಗೆ ಸಾಯ್ತಾರೆ ಅಲ್ವರ ರೋಮಿಯೋ ಜೂಲಿಯೆಟ್ ಅಂತೆ ಲೈಲಾ ಮಜ್ನು ಅಂತೆ ಆಮೇಲೆ ಈ ರಾಂಜ ಇವರೆಲ್ಲ ಎಲ್ಲ ಎಲ್ಲ ಫೀಲರ್ ಕೇಸ್ಗಳೇ ಯಾರೋ ಒಬ್ಬರು ಇಲ್ಲ ಅಲ್ವರ ಸರಿ ಹೋದ್ರೆ ಆಯ್ತಪ್ಪ ಹುಡುಗಿ ಬೇರೆ ಹುಡುಗಿ ಮದುವೆ ಮಾಡ್ಕೊಂಡು ಸಂಬಂಧನ ಇವರಂದ್ರೆ ಇಲ್ಲ ಏನಕ್ಕೆ ನೋಡಿ ಲೋಕದಲ್ಲಿ ಎಷ್ಟು ಜನ ಹುಡುಗಿದ್ರು ಒಂದೇ ಹುಡುಗಿಗೆ ಏನು ಮಾಡ್ತಾರೆ ಸಾಯ್ತಾರೆ ಪಾಪ ಈಡೆ ಅಂತ ಹೊಡ್ತಲ್ಲಿ ಇದ್ದಿದ್ಯಾರೋ ಒಬ್ಬರೇ ಬೇರೆ ಯಾರೇ ಇದ್ದಿದ್ರೆ ಆದಾಮ್ ಹೆಂಗೆ ಮಾಡಿರೋದು ಸರಿ ಹೊರ ಹೋಯ್ತಿ ಹೋಗಮ್ಮ ಅಂತ ಬಿಟ್ಟಿರೋ ಅದರ ಆಪ್ಷನ್ಸ್ ಇತ್ತಂದ್ರೆ ಇಲ್ಲ ಅದಕ್ಕೆ ಆದಾಮ್ ಏನಂತಂದರೆ ಅಷ್ಟೊಂದು ವಿಶ್ವಾಸ ಪಡೆಯೋಂಗಿಲ್ಲ ಇಲ್ಲ ಪ್ರೀತಿ ಜಾಸ್ತಿ ಆಮೇಲೆ ವಿಶ್ವಾಸ ದೇವ್ರ ಮೇಲೆ ಅಧಿಕವಾಗಿ ಏನಾಯ್ತು ಇರಲಿಲ್ಲ ಅದಕ್ಕೆ ಏನು ಮಾಡ್ತಾ ಅಂದರೆ ಅವನು ದೇವ್ರದ್ವಾಗ ಏನು ಮಾಡ್ತಾರೆ ಅವನು ಪಾಪ ಮಾಡ್ತಾರೆ ಎಲ್ಲ ಗೊತ್ತಿಟ್ಕೊಂಡು ಏನು ಮಾಡ್ತಾನೆ ಪಾಪ ಮಾಡ್ತಾರೆ ಸರಿ ಈ ಥರ ಪಾಪ ಏನಾಯ್ತು ಲೋಕದಲ್ಲಿ ಪ್ರವೇಶಿಸ್ತು ಇದನ್ನೇನಾಯ್ತು ಲೋಕದಲ್ಲಿ ಎಲ್ಲರ ಮೇಲೂ ಮರಣದಂಡನೆ ಬಂತು ಅದಕ್ಕೆ ದೇವ್ರೇ ಮಾಡ್ತಾನೆ ಅವಾಗ ಆದಾಮ್ಗೆ ಅವನಿಗೆ ಮರಣ ವಿಧಿನ ವಿಧಿಸ್ಬಿಟ್ಟು ಈಡೇ ಅಂತ ಹೊಡೆದು ಹೊರಗಡೆ ಮಾಡ್ತಾನೆ ಅವನ ಕಳಿಸ್ಬೇಕಾಗತ್ತೆ ನೋಡಿ ದೇವ್ರನ್ನ ಹೇಳ್ತಾರೆ ಆದಿಕಾಂಡ 3:17-19 ಜೆನಿಸಿಸ್ 3:17-19 ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನು ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು ನೋಡ್ರ ನಿನ್ನ ನಿಮಿತ್ತ ಏನಾಗಿದೆ ಭೂಮಿ ಶಪಿಸಲ್ಪಟ್ಟಿದೆ ಆಮೇಲೆ ನಿನ್ನ ಜೀವಮಾನವೆಲ್ಲ ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು ನೋಡ್ರ ಜೀವಮಾನ ಅಂತ ಕಷ್ಟಪಟ್ಟು ನೀನು ತಿನ್ನಬೇಕು ಅಂತ ಹೇಳ್ತಾರೆ ಆಮೇಲೆ ಆ ಭೂಮಿಯಲ್ಲಿ ಮುಳ್ಳು ಗಿಡಗಳು ಕಳೆಗಳು ಬಹಳವಾಗಿ ಹುಟ್ಟುವವು ಹೊಲದ ಬೆಳೆಯನ್ನು ಅನುಭವಿಸಿವಿ ನೋಡ್ರ ಅಂತಾರೆ ಮುಳ್ಳು ಕಳೆಗಳೆಲ್ಲ ಬರ್ತಾರೆ ನೋಡ್ಬೇಕಾದ್ರೆ ದೇವ್ರೇ ಮಾಡ್ತಾರೆ ಆದಾಮನ ಅನ್ಫಿನಿಶ್ಡ್ ಅರ್ಥ ಕಳಿಸ್ಬಿಡ್ತಾರೆ ಅದರ ಅಪರಿಪೂರ್ಣ ಅಂತ ಒಂದು ಭೂಮಿ ಈಡೇ ಅಂತ ತೋಟ ಮತ್ತೆ ಹೆಂಗಿತ್ತು ಅಂದರೆ ಒಂದು ಪೂರ್ಣವಾಗಿತ್ತು ಅಲ್ವರ ಒಂದು ಇದಾಗಿತ್ತು ಪರ್ಫೆಕ್ಟಾಗಿ ಅವಾಗ ಏನು ಮಾಡ್ತಾರೆ ದೇವರು ಈಡೇ ಅಂತ ಹೊರಗೆ ಕಳಿಸ್ಬಿಡ್ತಾರೆ ಅಂದರೆ ಇನ್ಪರ್ಫೆಕ್ಟ್ ಅರ್ಥ್ಗೆ ಭೂಲೋಕದಲ್ಲಿ ಏನು ಮಾಡಲಿ ಕಷ್ಟಪಟ್ಟು ಎಲ್ಲ ಥರ ಅನುಭವಿಸ್ಲಿ ಅಂತ ಏನು ಮಾಡ್ತಾರೆ ದೇವರು ಈಡೇ ಅಂತ ಕಳಿಸ್ಬಿಡ್ತಾರೆ ಯಾಕಂದರೆ ಪಾಪದ ಸಂಬಳ ಏನ್ರಿ ಮರಣ ಆ ಮರಣದ ಅನುಭವ ಆಗಬೇಕು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಏನು ಮಾಡ್ತಾರೆ ದೇವರು ಈಡಿ ಅಂತಲೇ ಹೊರಗೆ ಕಳಿಸ್ತಾರೆ ನೋಡ್ಬೇಕ್ರಿ ಇವತ್ತು ಮನುಷ್ಯ ಅನುಭವಿಸೋ ಒಂದೊಂದು ಏನ್ರಿ ಒಂದು ಕಷ್ಟ ಸಂಕಟ ನೋವು ದುಃಖ ಮರಣ ಅಲ್ಲ ಇದಿಗೆಲ್ಲದಕ್ಕೂ ಏನು ಕಾರಣ ಅಂದರೆ ಏನ್ರಿ ಫಸ್ಟು ಆದಾಮಿಂದ ಬಂದಂಥ ಒಂದು ಮರಣದಂಡನೆ ಅದರ ಅದೇ ನೋಡ್ಬೇಕಾದ್ರೆ
ಅಧಿಕವಾಗಿ ಮನುಷ್ಯರು ಇವತ್ತು ದೇವ್ರು ವಿಧಿಸಿರೋಂಥ ದಂಡನೆಯಿಂದ ಸಾಯ್ತಾರ ಅಂತ ನೋಡ್ಬೇಕಾದ್ರೆ ಅದಕ್ಕಿಂತ ಜಾಸ್ತಿ ಮನುಷ್ಯ ಇವತ್ತು ಯಾವ್ದಲ್ಲಿ ಸಾಯ್ತಾರೆ ಅಂತಂದರೆ ಮನುಷ್ಯನ ಒಂದು ಸ್ವಾರ್ಥತನದಿಂದ ಕೆಲಸದಲ್ಲಿ ಮಾಡ್ತಾ ಸಾಧ್ಯ. ಅದನ್ನು ನೋಡ್ಬೇಕಾದ್ರೆ ನ್ಯಾಚುರಲ್ ಡಿಸಾಸ್ಟರ್ಸ್ಗಿಂತ ಮನುಷ್ಯ ಅಧಿಕವಾಗಿ ಸಾಯೋದು ಯಾವ್ದಲ್ಲಿ ಅಂತಂದರೆ ಮನುಷ್ಯನ ಒಂದು ಸೆಲ್ಫಿಶ್ನೆಸ್ಸಿಂದ. ಎಕ್ಸಾಂಪಲ್ ನೋಡ್ಬೇಕಾದ್ರೆ ಇವಾಗ ಯುದ್ಧಗಳಾಗ್ತದ್ರ, ಯುದ್ಧಗಳಾಗೋದಕ್ಕೆ ಏನು ಕಾರಣ? ಇವಾಗ ರಾಜ್ಯಕ್ಕೆ ವಿರುದ್ಧವಾಗಿ ಏನಂತ ರಾಜ್ಯ ಯುದ್ಧ ಆಗ್ತಾವೆ. ಇವಾಗ ನೋಡಿದ್ರೆ ISIS ಅದರ ಏನಂದರೆ ಮುಸ್ಲಿಮರು, ಮುಸ್ಲಿಮರೆಲ್ಲ ಯಾರಿಗೆ ವಿರುದ್ಧವಾಗಿದ್ದಾರೆ? ಅಮೆರಿಕನ್ಸು ಮತ್ತು ವೆಸ್ಟರ್ನ್ ಪೀಪಲ್ಗೆ ಅಂದರೆ ವಿರುದ್ಧವಾಗಿದೆ. ಏನಕ್ಕೆ, ಏನು ಕಾರಣ? ಅದು ನೋಡ್ಬೇಕಾರೆ ಏನಂದರೆ ಇವು ಯುದ್ಧಗಳು ಆರಂಭ ಆಗೋದು ಈ ಗಲಾಟೆ ಜಗಳೆಲ್ಲ ಆರಂಭ ಆಗಿದೆ ಅಂದರೆ ಒಂದು ಚಿಕ್ಕ ಚಿಕ್ಕ ಮಾತುಗಳಲ್ಲಿ, ಚಿಕ್ಕ ಚಿಕ್ಕ ಮಾತು ಏನಾಗ್ತಾರೆ ಹಂಗೆ ವೈಲ್ಡ್ ಫೈರ್ ಥರ ಬೆಳೆದು ಬೆಳೆದು ಅಂತ ಹಂಗೆ ಸ್ಪೀಡಾಗಿ ಅಂತಾರೆ, ದೊಡ್ಡ ಯುದ್ಧಕ್ಕೆ ಏನಾಗ್ಬಿಡ್ತಾರೆ, ಬೆಳೆದ್ಬಿಡ್ತಾರೆ. ಅದರ ಅದೇ ಇದು ಬ್ಯೂಟಿಫುಲ್ ಎಕ್ಸಾಂಪಲ್ ಯಾರು ಅಂದರೆ ಯಾರೋ ಒಬಾಮ, ಸರಿ ಒಸಾಮಾ ಬಿನ್ ಲಾಡನ್. ಅದರ ಒಸಾಮಾ ಬಿನ್ ಲಾಡನ್ ಅದರ ಒಸಾಮಾ ಬಿನ್ ಲಾಡನ್ ಆ್ಯಕ್ಚುಲಿ ಏನು ಬರ್ತಾವ್ರೆ ಆ್ಯಕ್ಚುಲಿ, ಹಾಂ, ಈ ವಾಸ್ ಜೇಮ್ಸ್ ಬಾಂಡ್ ಫಾರ್ ಅಮೇರಿಕಾ. ಅಮೇರಿಕಾಗೆ ಜೇಮ್ಸ್ ಬಾಂಡ್ ಆಗಿದ್ದವ್ರು ಯಾರು ಅಂದರೆ ಯಾರೋ ಬಿನ್ ಲಾಡನ್. ಬಿನ್ ಲಾಡನು ಈಸ್ ಎ ವೆರಿ ಇಂಟೆಲಿಜೆಂಟ್ ಪೀಪಲ್ ಪರ್ಸನ್, ಈಸ್ ಎ ಇಂಜಿನಿಯರ್, ಆರ್ಕಿಟೆಕ್ಟು, ಆರ್ಕಿಟೆಕ್ಟ್ ಇಂಜಿನಿಯರು. ಅದು ನೋಡ್ಬೇಕಾದ್ರೆ ಆ USSRಅಲ್ಲಿ ಯುದ್ಧ ನಡೀಬೇಕಾದ್ರೆ ಅವಾಗ ಏನು ಮಾಡ್ತಾ ಇದ್ದಾರೆ, ಅಮೇರಿಕಾವರು ಅಲ್ಲಿದ್ದಂಥ ಒಬ್ಬ ಇಂಟೆಲಿಜೆಂಟ್ ಪರ್ಸನ್ನ ಆಯ್ಕೆ ಮಾಡ್ತಾರೆ. ಅವ್ರು ಯಾರು ಅಂದರೆ ಅಂದರೆ ಬಿನ್ ಲಾಡನ್. ಬಿನ್ ಲಾಡನ್ ಆಯ್ಕೆ ಮಾಡ್ಕೊಂಡು ಬಿನ್ ಲಾಡನ್ಗೆ ಫುಲ್ ಟ್ರೈನಿಂಗ್ ಕೊಟ್ಟು ಏನು ಮಾಡ್ತಾ ಇದ್ದಾರೆ, ಆ USSRಅಲ್ಲಿ ಹೋಗಿ ಆ ಟೈಮಲ್ಲಿ ಯುದ್ಧ ನಡೀಬೇಕಾದ್ರೆ ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಇವ್ರ ಮುಖಾಂತರ ಯುದ್ಧನ ಗೆಲ್ತಾರೆ. ಆಮೇಲೆ ಏನೋ ಒಂದು ಮಾತಲ್ಲಿ ಮನಸ್ತಾಪ ಆಗಿರೋದಕ್ಕೆ ಏನು ಮಾಡಿದ್ರೆ ಫುಲ್ಲು ಬಿನ್ ಲಾಡನ್ ಯಾರು ವಿರುದ್ಧ ತಿಳ್ಕೊಂಬಿಟ್ಟ, ಅಮೆರಿಕಾಗೆ ವಿರುದ್ಧ ತಿಳ್ಕೊಂಬಿಟ್ಟು ಅವ್ನು ಕಲ್ಸ್ಕೊಟ್ಟಿರೋಂಥ ಎಲ್ಲ ವಿದ್ಯೆಗಳ ಯಾರು ವಿರುದ್ಧವಾಗಿ ಉಪಯೋಗಿಸೋಕೆ ಶುರು ಮಾಡ್ತಾರೆ ಗೊತ್ತಾ? ಇದೇ ಥರ ISIS ಅಷ್ಟೇ. ISIS ಹೆಂಗೆ ಮತ್ತೆ ಬಂದಿರೋದು, ಸಿರಿಯಾದಲ್ಲಿ ಅಸಾದ್ ಅಂತಿದ್ದಾರೆ, ಆಮೇಲೆ ಈಜಿಪ್ಟಲ್ಲಿ ಮುಬಾರಕ್ ಅಂತಿದ್ದ. ಇವ್ರ ವಿರುದ್ಧವಾಗಿ ಅಮೇರಿಕನ್ಸ್ ಏನು ಮಾಡಿದ್ರೆ ಕೂಪ್ನ ಮಾಡಿಬಿಟ್ಟು ಅಲ್ಲಿರೋಂಥ ಗೌರ್ಮೆಂಟ ಬೀಳ್ಸೋದಕ್ಕೋಸ್ಕರ ಈ ಬೇರೆ ಜಾಗದಲ್ಲಿ ಅಫ್ಘಾನಿಸ್ತಾನು ಇರಾಕಲ್ಲಿ ಇದ್ದಂಥ ಒಂದು ಈ ಮಿಲಿಟೆಂಟ್ಸ್ ಅವ್ರಿಗೆ ಸಪೋರ್ಟ್ ಕೊಟ್ಟು ಅವ್ರ ಮುಖಾಂತರ ಏನು ಮಾಡಿದ್ರೆ ಜನಗಳು ಅಟ್ಯಾಕ್ ಮಾಡೋಕೆ ಶುರು ಮಾಡಿದ್ರು. ಅಂದರೆ ಯಾವಾಗ ಗೌರ್ಮೆಂಟ್ ಬಿದ್ದೋಗ್ಬಿಡ್ತೋ ಆ ಜನಗಳಲ್ಲಿ ಏನು ಮಾಡಿದ್ರೆ ಅವರೇ ಒಂದು ಸ್ವಂತ ಇವಾಗ ಒಂದು ಸಂಸ್ಥೆ ಮಾಡ್ಕೊಂಬಿಟ್ಟು ISIS ಅಂತ ಮಾಡ್ತಾರೆ. ಇದೆಲ್ಲ ಇವ್ರು ಯೂಸ್ ಮಾಡ್ತಾಯಂಥ ಆರ್ಮ್ಸ್ ಆಮ್ಯುನಿಷನ್ಸ್ ಯಾರ್ದಾದ್ರೆ ಎಲ್ಲ ಅಮೆರಿಕನ್ಸ್ದೆ ಒಂದು ಕಾಲದಲ್ಲಿ ಇವ್ರು ಸಪೋರ್ಟ್ ಮಾಡಿದ್ರು. ನೋಡಿ ಇವಾಗ ಯುದ್ಧ ಆಗೋದಕ್ಕೆಲ್ಲ ಏನು ಕಾರಣ ಅಂದರೆ ಜಸ್ಟ್ ಸ್ವಲ್ಪ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಇದಕ್ಕೆಲ್ಲ ಯಾರು ಕಾರಣ ಹೇಳಿ? ಇದೆಲ್ಲ ಮನುಷ್ಯನ ಸ್ವಾರ್ಥತನ ಕಾರಣ. ಅದರ ಅದೇ ತೊಗೊಳ್ಬೇಕಾದ್ರೆ ಏನರೇ ಆಗ್ತದೆ ಇವಾಗ ಭೂಕಂಪ. ಭೂಕಂಪ ಏನಕ್ಕಪ್ಪ ಆಗ್ತದೆ? ಭೂಕಂಪ ಏನಕ್ಕಾಗ್ತದೆ? ಏನಕ್ಕಾಗ್ತದೆ? ದೇವ್ರು ಹೇಳಿದ್ರು ಅದಾಗಂಥ ಕಾರಣಗಳೇನು ನೋಡ್ದ ಅಂದರೆ ಏನು ಗೊತ್ತಾ? ಪಾಪಗಳಲ್ಲ, ಅಧಿಕವಾಗಿ ಮೈನಿಂಗ್. ಅದರ ಅಧಿಕವಾಗಿ ಮೈನಿಂಗ್ ಮಾಡೋದ್ರಿಂದ ಏನಾಗ್ತದಂದರೆ ಕೇಡ ಏನಾಗ್ತದೆ, ಎಷ್ಟೋ ಎಷ್ಟೋ ಕಿಲೋಮೀಟ್ರ್ ಕೇಡೋಗ್ಬಿಟ್ಟು ಭೂಮಿನೇ ಮಾಡೋದಲ್ಲಿ ಅದು ಅಗಿಯೋದು. ಅದು ಮೇಡರ ಮನುಷ್ಯನಿಗೆ ಗೊತ್ತೇ ಆಗಲ್ಲ ಬಿಡ್ರಿ ಅಂತೀನಿ. ಯಾವಾಗ ಭೂಮಿ ಸ್ವಲ್ಪ ಏನಾಗ್ತಾರೆ ಅಲ್ಲಿರೋಂಥದ್ದೆಲ್ಲ ಕ್ಲೀನಾಗೆಲ್ಲ ಇದಾಗ್ತದೋ ಅವಾಗೇನಾಗ್ತದೆ, ಸ್ವಲ್ಪ ಸ್ಲೈಟ್ ವೈಬ್ರೇಷನ್ಸ್ ಏನಾಗ್ತದಂದರೆ ಆ ಭೂಮಿನೇ ಅಂತ ಕುಸ್ತೋಗೋದು. ಅವಾಗೇನಾಗೋದು, ಅಮಾಯಕ ಜನಗಳು ಸಾಯೋದು. ಅಲ್ಲರ ಅದು ನೋಡ್ಬೇಕಾದ್ರೆ ಇದಕ್ಕೆಲ್ಲ ಏನಂದರೆ ಮನುಷ್ಯನ ಒಂದು ಸ್ವಾರ್ಥತನ ಅದರ ಏನ್ರಿ ಸೆಲ್ಫಿಶ್ನೆಸ್. ಅಲ್ಲ ಅದಕ್ಕೇನಾಗುತ್ತೆ ಮೈನಿಂಗ್ಸ್. ಅದೇ ತೊಗೊಂಡ್ಬೇಕಾದ್ರೆ ಇವಾಗ ಇದ್ರಲ್ಲಿ ಬಂತಲ್ಲ ಏನ್ರಿ ಹಿಮಾಲಯನ್ ಸುನಾಮಿ ಅಂತ ಬಂತಲ್ಲ ಅದರ ನೋಡಿ, ಅವಾಗ ಏನಾಯ್ತು ಅಲ್ಲಿರೋಂಥ ಎಷ್ಟೋ ಜನಗಳು ಎಲ್ಲ ಸತ್ತೋದ್ರಲ್ಲ ಅದರ ಕೇದಾರ್ನಾಥ್ ಆ ಕಡೆಗೆಲ್ಲ. ಏನಕ್ಕೆ ಅಲ್ಲಿ ಬಂದಿದ್ದು ಅಂದರೆ ಎಲ್ಲ ಡಿಫಾರೆಸ್ಟ್ರೇಷನ್. ಈ ಬೆಟ್ಟ ಮೇಲಿರೋಂಥ ಮರಗಳೆಲ್ಲ ಕಡ್ದಂದರೆ ಮಳೆ ಬಂದ ಏನಾಗ್ತಲ್ಲ ನೀರು, ಹಾಂ, ನೀರು ಹಂಗೆ ಕೊಚ್ಕೊಂಡಿಲ್ಲ ನೋಡ್ತಾರೆ ಸಿಟಿಗೆ ಬಂದ್ಬಿಡ್ತಾರೆ. ಅದೇ ಮಳೆ ಅಲ್ಲಿ ಮರ ಇರೋದು ಏನಾಗ್ತಾಗುತ್ತೆ ನೀರು ಬರೋದು ತಡೀತದೆ. ಇವಾಗ ಎಲ್ಲ ಕಡೆ ಡಿಫಾರೆಸ್ಟ್ರೇಷನ್ ಮಾಡೋದು ಏನಾಗ್ಬಿಡ್ತಂದರೆ ಅಧಿಕವಾಗಿ ಏನೋ ತಲೆ ಅಲ್ಲಿ ಜನಗಳು ಸಾಯೋದಕ್ಕೆ. ಇದೆಲ್ಲ ಏನು ಕಾರಣ ಅಂದರೆ ಮನುಷ್ಯನ ಸ್ವಾರ್ಥತನ. ಅದು ನೋಡ್ಬೇಕ್ರೆ ದೇವರ ಇದರಿಂದ ಮನುಷ್ಯ ಅಧಿಕವಾಗಿ ಸಾಯ್ತಾರೆ ಅಂತಂದರೆ ಅದಕ್ಕಿಂತ ಮನುಷ್ಯ ಯಾವುದು ಸಾಯ್ತಾನೆ ಗೊತ್ತಾ? ಮನುಷ್ಯನ ಒಂದು ಸ್ವಾರ್ಥದಿಂದ ಸಾಯ್ತಾನೆ. ಅದರ ಸದ್ಯ ನೋಡ್ಬೇಕು ವಚನ ಓದಿತೀನಿ. ಯೆಶಾಯ 66:1 ಯೆಶಾಯದಲ್ಲಿ 66:1 ಓದಿ ನೋಡೋಣ. ಯೆಹೋವನು ಹೀಗೆನ್ನುತ್ತಾನೆ, ಆಕಾಶವು ನನಗೆ ಸಿಂಹಾಸನ, ಭೂಮಿಯು ನನಗೆ ಪಾದಪೀಠ. ನೋಡ್ರ, ಆಕಾಶವು ನನಗೆ ಸಿಂಹಾಸನ, ಭೂಮಿ ನನಗೆ ಏನಾಗಿದೆ ಪಾದಪೀಠ ಅಂತ ಅಂದ್ರೆ ಆಕಾಶವು ನನಗೆ ಸಿಂಹಾಸನ. ಏನು ಮೀನಿಂಗು? ದೇವ್ರ ಆಕಾಶದಲ್ಲಿ ಕೂತ್ಕೊಂಡ್ಬಿಟ್ಟು ಭೂಮಿ ನನಗೆ ಪಾದಪೀಠ ಅಂತಾರೆ, ಭೂಮಿ ಮೇಲೆ ದೇವ್ರು ಕಾಲಿಟ್ಬಿಟ್ಟವ್ರೆ ಅಂತಾನ ಅಂತ ನೋಡಿದ್ರೆ ಅದರ ಲಿಟ್ರಲ್ ಆಗಿ ಅದು ಮೀನಿಂಗ್ ಅಲ್ಲ. ಅದರ ಸಾಮಾನ್ಯಗೆಲ್ಲ ಏನು ತಿಳ್ಕೊಂಬಿಡ್ತಾರೆ, ಓ ದೇವ್ರ ಪರ್ದಲ್ಲೇ ಕೂತ್ಕೊಂಡ್ಬಿಟ್ರೆ ಭೂಮಿ ಮೇಲೆ ಏನ್ಬಿಟ್ರೆ ಕಾಲಿಂಗ್ ಇಟ್ಬಿಟ್ಟವ್ರೆ. ಹಿಂದೂಸ್ ಏನು ನಂಬ್ತಾರೆ, ವಾಮುಜ ಏನು ಮಾಡ್ರೆ ಭೂಮಿ ಮುಗ್ಮೇಲೆ ಇಟ್ಕೊಂಡ್ಬಿಟ್ಟವ್ರೆ. ಗ್ರೀಕ್ಸ್ ಏನು ನಂಬ್ತಾರೆ, ಅರ್ಕುಲೇಸ್ ಏನ್ಬಿಟ್ರೆ ಭೂಮಿನ ಅದಕ್ಕೆ ಹಿಂಗೆ ಇಟ್ಬಿಟ್ರೆ ಅಟ್ಲಾ ಸೈಕಲ್ ಬರ್ತಾ ಇತ್ತು ಒಂದು ಕಾಲದಲ್ಲಿ. ಅದರ ಏನಂದರೆ ಅದೇ ನಂಬ್ತಾರೆ. ಅದರ ನೆಕ್ಸ್ಟ್ ಏನು ಮಾಡ್ತಾರೆ ಮುಸ್ಲಿಮ್ಸ್ ಏನು ನಂಬ್ತಾರೆ, ಭೂಮಿ ಮೀನು ಮುಗ್ಮೇಲೆ ಕೂತಿದೆ ಅಂತ ಮಾಡ್ತಾರೆ. ಆ ಥರ ಎಲ್ಲ ಡಿಫ್ರೆಂಟ್ ಒಂದು ಕಲ್ಪನೆಗಳು. ಈ ಥರ
ಹಿಂದೂಸ್ಗಳು ನಂಬ ರೀತಿಯಲ್ಲೇ ಇದೆ, ಅಂದರೆ ಭೂಮಿ ನನಗೆ ಪಾದಪೀಠ ದೇವ್ರ ಪರಲೋಕ ಕೂತ್ಕೊಂಡು ಕಾಲಿಟ್ಬಿಟ್ಟು ಅಂತ ಇಲ್ಲ. ಅಂದರೆ ಭೂಮಿ ಪಾದಪೀಠ ಅಂದರೆ ಏನರ್ಥ, ಅಂದರೆ ಪರಲೋಕವೇ ನನ್ನ ಸಿಂಹಾಸನ ಏನರ್ಥ, ಇದೀಗ ಅರ್ಥ ಎಲ್ಲಿ ಹುಡುಕ್ಬೇಕು, ಬೈಬಲ್ನ ಹುಡುಕ್ಬೇಕು. ಇಲ್ಲ ಪಾದಪೀಠ ಅನ್ನೇನೋ ತೆಗೆದಿರ್ತೀನಿ, ಅಪೋಸ್ತಲ ಕೃತ್ಯಗಳು 22:3, ಅಪೋಸ್ತಲ ಕೃತ್ಯಗಳು 22:3, ಆಕ್ಟ್ಸ್ 22:3. ಅಪೋಸ್ತಲ ಕೃತ್ಯಗಳು 22:3. ನೋಡ್ರ ಗಮಾಲಿನ ಪಾದ ಸನ್ನಿಧಿಯಲ್ಲಿ ನೋಡ್ರ ಪೂರ್ಣ ಶಿಕ್ಷಿತ ಅಂದ್ರೆ ಅಪೋಸ್ತಲ ಪೌಲ್ ಎಲ್ಲಿ ಪಾಠ ಕಲ್ತಿದ್ದು ಅಂತ ಹೇಳ್ಬೇಕಾದ್ರೆ ಹೇಳ್ತಂದ್ರೆ ಗಮಾಲಿನ ಪಾದ ಸನ್ನಿಧಿಯಲ್ಲಿ ಅಲ್ಲ ಪಾದ ಸನ್ನಿಧಿ ಅಂದರೆ ಅಟ್ಲೀಸ್ಟ್ ಫುಸ್ಟೋಲ್ ಅಂತ ಹೇಳ್ತಾರೆ. ಅಂದರೆ ಅವ್ರ ಫುಸ್ಟೋಲಲ್ಲೇ ಗಮಾಲಿನ ಫುಸ್ಟೋಲ್ ಹತ್ರ ಅಪೋಸ್ತಲ ಪೌಲ್ ಪಾಠ ಕಲ್ತ್ಕೊಂಡ್ರೆ ಏನು ಮೀನಿಂಗು, ಹಳೆ ಕಾಲದಲ್ಲಿ ಇದ್ದಾರೆ ಈ ಗುರುಗಳು ನೋಡಿ ಈ ಥರ ಕೂತ್ಕೊಳೋರು ಅದರ ಅವ್ರ ಶಿಷ್ಯನಲ್ಲಿ ಏನಾದರು ಮುಂದೆ ಚಾಪದ ಮೇಲೆ ನನ್ನ ಮೇಲೆ ಕೂತಿರೋರು ಅದರ ಆ ಗುರುಗಳ ಒಂದು ಪಾದದ ಹತ್ರಕ್ಕೆ ಏನು ಇರ್ತೈತೆ ಅಂದರೆ ಒಂದು ಪಾದಪೀಠ ಅಂತ ಇರ್ತೈತೆ ನೋಡಿರ್ತೀನಿ, ಆ ಕಾಲು ಇಟ್ಕೊಳಕ್ಕೆ ಒಂದು ಚಿಕ್ಕದಾಗ ಒಂದು ಸ್ಟೂಲ್ ತರ್ತಾಯಿತ್ತು. ಅದಕ್ಕೆ ಏನು ಹೇಳ್ತಾರೆ ಪಾದಪೀಠ ಅಂತ ಹೇಳ್ತಾರೆ. ನೋಡ್ಬೇಕಾದ್ರೆ ಆ ಜನಗಳು ಕೂತ್ಕೊಂಡು ಕೇಳ್ತಾರೆ ಗೊತ್ತಾ, ಆ ಸ್ಥಳಕ್ಕೆ ಹೇಳ್ತಾ ಇದ್ದಾರೆ ಪಾದಪೀಠ. ಅದು ಹೇಳ್ಬೇಕಾದ್ರೆ ಆ ಪುಸ್ತಕ ಹೇಳ್ತಾರೆ ನನ್ನ ಗಮಾಲಿನ ಪಾದದ ಪೀಠದ ಕಡೆ ಪಾಠ ಕಲಿತ ನೇಮಿನಿಂಗು, ಅವರು ಸನ್ನಿಧಾನದಲ್ಲಿ ಏನು ಕಲ್ತ್ಕೊಂಡೆ ಪಾಠ ಕಲ್ತ್ಕೊಂಡೆ ಅಂತ ಮೀನಿಂಗ್. ಅದೇ ಥರ ಭೂಮಿ ನನಗೆ ಪಾದಪೀಠ ನೇಮಿನಿಂಗು, ಭೂಮಿ ದೇವರು ತನ್ನ ಎಲ್ಲ ಸೃಷ್ಟಿಗಳಿಗೂ ಪಾಠ ಕಲಿಸುವಂಥ ಸ್ಥಳ ಅಂತ ಮೀನಿಂಗ್ ಅಲ್ವಾರ. ಅದು ನೋಡ್ಬೇಕು ಏಷ್ಯಾದಲ್ಲಿ ನೋಡಿದ್ರೆ ಆಕಾಶವೇ ನನಗೆ ಸಿಂಹಾಸನ, ಭೂಮಿ ನನಗೆ ಪಾದಪೀಠ ನೇಮಿನಿಂಗು ಅಂದರೆ ಭೂಮಿ ಏನ್ರಿ ದೇವರು ವಿಧ ವಿಧವಾದಂಥ ಸೃಷ್ಟಿಗಳು ಮಾಡೋರು ಅಲ್ವರ. ಪ್ರಧಾನ ದೂತ್ರಗಳಿದ್ದಾರೆ, ದೂತ್ರಗಳಿದ್ದಾರೆ, ಮನುಷ್ಯರಿದ್ದಾರೆ ಅಲ್ವರ. ಇವೆಲ್ಲ ಸೃಷ್ಟಿಗಳಿಗೂ ಪಾಠ ಕಲಿಸೋದಕ್ಕೆ ದೇವರು ಎಲ್ಲಿ ಕಲಿಸ್ತಾ ಇದ್ದಾರೆ ಅಂದರೆ ಭೂಮಿಯಲ್ಲಿ ಮಾಡ್ತಾರೆ ಕಲಿಸ್ತಾರೆ. ಪ್ಲೇಸ್ ಆಫ್ ಲರ್ನಿಂಗ್ ಯಾವುದು ಅಂತಾರೆ, ಎಲ್ಲ ಸೃಷ್ಟಿಗಳಿಗೂ ಭೂಮಿ ಯಾವ ರೀತಿ ಅಂತ ನೋಡ್ಬೇಕಾದ್ರೆ ಇದು ನಾವು ಸೈನ್ಸಲ್ಲಿ ಓದಿರ್ತೀರಿ ಸ್ಕೂಲಲ್ಲಿ. ಏನಂದರೆ ಯಾರಿಗೇ ಆಗಲಿ ಒಂದು ಕಲಿಸ್ಕೊಡ್ಬೇಕು ಅಂದರೆ ನಾಲ್ಕು ವಿಧವಂತ ರೀತಿ ಇದೆ ಅಂತ. ಫಸ್ಟ್ ಒಂದು ಏನಂದರೆ ಇಂಟ್ಯೂಷನ್ ಅಂತ ಹೇಳ್ತಾರೆ. ಇಂಟ್ಯೂಷನ್ ಅಂತಂದರೆ ಇದು ಸಹಜ ಜ್ಞಾನ, ಅಂದರೆ ಯಾರು ಒಳ್ಳೆಯದು ಕೆಟ್ಟು ಅಂತ ಹೇಳ್ಕೊಡದೇ ಬೇಕಲ್ಲ, ಆಟೋಮೆಟಿಕ್ಕಾಗಿ ಜ್ಞಾನ ಏನಾಗುತ್ತಲ್ಲ ಅವರಲ್ಲಿ ಇರ್ತಾರೆ ಅದರ. ಈ ಒಂದು ಜ್ಞಾನ ಯಾರಿಗೆ ಮಾತ್ರ ಇರೋದಂದರೆ ನಮ್ಮ ಪರದೊಂದಿರೋ ತಂದೆ ದೇವ್ರಿಗೆ ಮಾತ್ರ ಇರೋದು, ಬೇರೆ ಇನ್ಯಾರಿಗೂ ಇಲ್ಲ. ಅಂದರೆ ಒಳ್ಳೆಯದು ಅಂದರೆ ಏನೋ ಕೆಟ್ಟದ ಏನು ಅಂತಂದ್ಬಿಟ್ಟು ಯಾರು ಹೇಳ್ಕೊಡದೇ ಬೇಕಾಗಲ್ಲ. ಇದು ಜ್ಞಾನ ಆಟೋಮೆಟಿಕ್ ಅವರಲ್ಲೇನಾಗಿದೆ ಇದೆ. ಇದು ದೇವ್ರು ಬಿಟ್ಟರೆ ಬೇರೆ ಯಾರಿಗೂ ಏನಾಗಲ್ಲ, ಅಪ್ಲೈ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಂಗಾದ್ರೆ ಆರಾಮಿಗೆ ಬಂದ್ಬಿಟ್ಟು ಇವಾಗ ಕೆಟ್ಟದನ್ನು ಏನು ಪಾಪ ಅಂದ್ರೆ ಅಂತ ಹೇಳ್ಕೊಳಕ್ಕೆ ಈ ನಾಲ್ಕು ರೀತಿಗಳಲ್ಲಿ ಯಾವ್ದು ಅಪ್ಲೈ ಮಾಡೋದು ಅಂತ ಯೋಚನೆ ಮಾಡೋಣ ಅಲ್ಲ. ಫಸ್ಟ್ ಇಂಟ್ಯೂಷನ್, ಇಂಟ್ಯೂಷನ್ ಅಪ್ಲೈ ಮಾಡೋಕ್ಕಾಗ್ತಾನೆ? ನೋ, ಇಟ್ಸ್ ನಾಟ್ ಪಾಸಿಬಲ್. ಇಟ್ ಈಸ್ ಓನ್ಲಿ ಅಪ್ಲಿಕೇಬಲ್ ಟು ಗಾಡ್ ಅದರ. ನೆಕ್ಸ್ಟ್ ಎರಡನೇದು ಅಡ್ವೈಸ್, ಅಂದರೆ ಹೇಳಂಥದ್ದ ಕೇಳಂಥದ್ದು. ಇವಾಗ ದೇವರು ಆದಾಮ್ಗೆ ಅಡ್ವೈಸ್ ಮಾಡಿದ್ರೆ ಅಣ್ಣ ತಿನ್ಬೇಡ ಅಂತ ಮಾಡಿದ್ರೆ ಇಲ್ಲ, ಹಂಗಂದ್ರೆ ಈ ಅಡ್ವೈಸು ಆದಾಮ್ಗೆ ಏನು ಮಾಡಿದ್ರು ಮಾಡಿದ್ರು, ಅದು ವರ್ಕೌಟ್ ಆಯ್ತಾ? ವರ್ಕೌಟ್ ಆಗಿಲ್ಲ. ಹಂಗಾದ್ರೆ ಇದು ಫೇಲಿಯರ್. ಇನ್ನು ನೆಕ್ಸ್ಟ್ ಇನ್ನೆರಡು ಸ್ಟೆಪ್ ಇದೆ. ಮೂರನೇದು ಯಾವುದಂದ್ರೆ ಅಬ್ಸರ್ವೇಷನ್, ಒಬ್ಬರು ನೋಡಿ ಕಲಿಯಂಥದ್ದು. ಇವಾಗ ಆದಾಮ್ಗೆ ಈಡೇ ದೊಡ್ಡದಲ್ಲಿ ಪಾಪ ಅಂದರೆ ಇದು, ಮರಣ ಅಂದರೆ ಇದು ಅಂತಂದ್ಬಿಟ್ಟು ನೋಡಿ ಕಲಿಯೋದಕ್ಕೆ ಬೇರೆ ಯಾರ ಇದ್ರಾ ಅಂತ ನೋಡಿದ್ರೆ ಯಾರು ಇರಲಿಲ್ಲ ಅಲ್ವಾ. ಅದೇ ನೋಡ್ಬೇಕಾದ್ರೆ ಆದಾಮ್ ವಿಚಾರದಲ್ಲಿ ಫೇಲಿಯರ್, ಆದರೆ ಇದು ದೇವದೂತರ ವಿಚಾರದಲ್ಲಿ ಸಕ್ಸಸ್ಫುಲ್ ಆಗಿ ನಡೀತದೆ ಕಟ್ಟೆ. ಯಾಕೆಂದರೆ ದೇವತರ ನಡುವೆ ಪಾಪ ಅಂತ ಇದೆಯಾ ಮರಣ ಅಂತ ಇದೆಯಾ ಅಂದರೆ ಇಲ್ಲ. ಆದರೆ ಅವರು ಪಾಪ ಅಂದೇನು ಮರಣ ಅಂತ ಅಂದ್ಬಿಟ್ಟು ಎಲ್ಲಿ ನೋಡಿ ಕಲಿತಾ ಇದ್ದಾರೆ, ಮನುಷ್ಯನ ನೋಡಿ ಕಲಿತಾ ಇದ್ದಾರೆ. ನೋಡ್ತೀನಿ ಫಸ್ಟ್ ಕೊರಿಂಥಿಯನ್ಸ್ 4, ಫಸ್ಟ್ ಕೊರಿಂಥಿಯನ್ಸ್ 4:7 ನೋಡಿ. ಒಂದನೇ ಕೊರಿಂಥ, ಫಸ್ಟ್ ಕೊರಿಂಥಿಯನ್ಸ್ ಹಾಂ 4:9 ಓದಿ ಇಷ್ಟ ಶಂಸಿ, 4:9. ನೋಡ್ರ ಆಮೇಲೆ ನೋಡ್ರಿ, ನಾವು ದೇವದೂತರಿಗೂ ಮನುಷ್ಯರಿಗೂ ನೋಟ ಅವಾದೇವು ನೋಡ್ರ, ಎಲ್ಲರಿಗೂ ನೋಟ ಆಗ್ಬಿಟ್ಟಿದೆ ಅಂತ. ಅಂದ್ರೆ ಯಾರಿಗೆ ನೋಟ, ಎಲ್ಲಿ ನೋಟ ಅಂತಾರೆ, ಮನುಷ್ಯರ ನಡುವೆ ದೇವ್ರು ಏನ್ ಮಾಡ್ತಾರೆ ಕ್ಲೀನಾಗಿ ನೋಡಿಸ್ತಾರೆ. ಅದರ ಏನು ಪಾಪ ಅಂದ್ರೆ ಕಟ ದೇವ್ರಿಗೆ ಏನೋ ಪ್ರಮಾಣ ಕೊಟ್ಟಾರ, ಪಾಪ ಕೊಡೋದು ಶ್ರವಣ ಮಾಡೋಣ ಅಂತ ಏನಿಲ್ಲಲ್ಲ. ಅದನ್ನ ಎಲ್ಲಿ ಕಲಿಸ್ತವ್ರೆ, ಭೂಮಿಲಿ ಅಂತ ಒಂದು ಮನುಷ್ಯನ ಮುಖಾಂತರ ಅಲ್ವಾ. ಅದು ನೋಡ್ಬೇಕು ಆದಾಮ್ ವಿಚಾರ, ಇದು ಫೇಲಿಯರ್. ಇದ್ದಿದ್ದಿನ ಲಾಸ್ಟ್ ಯಾವುದು ಅಂದರೆ ಎಕ್ಸ್ಪೀರಿಯನ್ಸ್. ಅದರ ಆದಾಮ್ಗೆ ಅಂದರೆ ಏನಕ್ಕೆ ಪಾಪ ಮಾಡ್ದ ಅಂದರೆ ಅವನಲ್ಲಿ ಏನಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ. ಆದಾಮ್ಗೇನೋ ಅನುಭವ ಇದ್ದಿದ್ರೆ ಖಂಡಿತ ಅವನು ಪಾಪ ಮಾಡಿರೋನ. ಇವತ್ತೇನೋ ಆದಾಮ್ ಇದ್ದು ಲೋಕದಲ್ಲಿ ಇಷ್ಟೋ ಜನಗಳೆಲ್ಲ ಅನುಭವಿಸಿಲ್ಲ ನೋಡ್ಬಿಟ್ಟಿದ್ದಂದರೆ ಅವನು ಈಡೇನ್ ತೋಟದಲ್ಲಿ ಏವಳು ಏನು ಕೊಟ್ಟರೆ ತಿಂತ ಇದ್ದ, ಏನು ಕೊಟ್ಟರೆ ಏನು ಮಾಡ್ತಿಲ್ಲ ಅವನು ತಿಂತಾರಿಲ್ಲ. ಅವ್ರು ವ್ಯವಸ್ಥೆ ಮಾಡಿ ಹೇಳ್ತೀನಿ ಏನು ಮಾಡೋ, ಅಯ್ಯೋ ಓದೋ ಹೋಗಿ ಹೋಗಮ್ಮ ದೊಡ್ಡ ನಮಸ್ಕಾರ ಪರವಾಗಿಲ್ಲ, ನೀನು ಇಲ್ಲ ಅಂದರೂ ಪರವಾಗಿಲ್ಲ, ಹಾಂ ದೇವ್ರಿಗೆ ಇನ್ನೊಂದು ಕೊಟ್ಟರು ಬರಲ್ಲ ಕೊಡ್ದಿರೋ ಪರವಾಗಿಲ್ಲ ಅಂತ ಸಂತೋಷವಾಗಿ ಇದು ಬಿಡ್ತಾಯಿದ್ರು ಅಲ್ವ. ಯಾಕೆಂದರೆ ಆದಾಮ್ಗೆ ಏನಿಲ್ಲ,
ಅನುಭವ ಅಂತಂದ್ಬಿಟ್ಟು ಇರಲಿಲ್ಲ. ಈ ಅನುಭವ ಅಂತಂದ್ಬಿಟ್ಟು ಹೆಂಗಿದೆ ಅಂತಂದರೆ ಯಾರಲ್ಲೂ ಇನ್ಫ್ಯೂಸ್ ಮಾಡೋಕ್ಕೇನಿಲ್ಲ, ಸಾಧ್ಯ ಇಲ್ಲ. ಇವಾಗ ನನಗಿರೋಂಥ ಅನುಭವ ನಿಮ್ಮಲ್ಲಿ ತುಂಬಕ್ಕೆ ಸಾಧ್ಯನಾ? ಅದನ್ನು ಯೋಚನೆ ಮಾಡಿ. ಇವಾಗ ನಾನು ಟೆಲಿಕಾಮ್ ಇಂಡಸ್ಟ್ರಿಯಲ್ಲಿ ಇರೋಂಥದ್ದೆಲ್ಲ ಅನುಭವಗಳು ನನಗೆ ಚೆನ್ನಾಗಿ ಗೊತ್ತು. ಇವಾಗ ನನಗಿರೋಂಥದ್ದೆಲ್ಲ ತಂದು ನಿಮ್ಗೆ ಇನ್ಫ್ಯೂಸ್ ಮಾಡೋಕೆ ಸಾಧ್ಯನಾ? ನಾನು ಹೇಳ್ಕೊಡ್ಬೋದು, ಹೇಳ್ಕೊಟ್ರೆ ನಿಮ್ಗೆ ಎಷ್ಟು ಅರ್ಥ ಆಗ್ತದೆ? ನೀವು ಅನುಭವಿಸ್ಬೇಕು ಅದನ್ನ. ಅದಕ್ಕೆ ನೋಡ್ಬೇಕ್ರೆ ಫಸ್ಟ್ ಕೆಲ್ಸಕ್ಕೆ ಹೋಗ್ಬೇಕ್ರೆ ಫಸ್ಟ್ ಏನು ಕೇಳ್ತಾರೆ ಹೇಳಿ? ಎಕ್ಸ್ಪೀರಿಯನ್ಸ್. ಅದರ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಏನು ಮಾಡ್ತಾರೆ? ಹಾಂ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಕೇಂತಾರೆ, ಒಂದು ಕೇರೆ ಮಾಡೋಕೆ ಹೋಗಲ್ಲ. ಯಾಕೆ? ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಸೇರ್ಸ್ಕೊಂಬಿಟ್ರೆ ಕಂಪನಿ ಏನಾಗ್ಬಿಡ್ತದೆ? ಹಾಂ, ಕಂಪನಿಗೆ ತೊಂದರೆ ಆಗ್ಬಿಡ್ತಾರೆ. ಅದಕ್ಕೆ ಫಸ್ಟ್ ಏನು ಎಕ್ಸ್ಪೀರಿಯನ್ಸ್. ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತಂದರೆ ಇದು ಯಾರೆಲ್ಲೂ ಇನ್ಫ್ಯೂಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದು ಅವರೇ ಮಾಡೋಕ್ಕೆ ಸ್ವತಃ ಪಡಿಬೇಕು. ಅದಕ್ಕೆ ದೇವರು ಆದಾಮನ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ್ರು. ಆದರೆ ಈ ಅನುಭವನ ನಾನು ತುಂಬೋದಕ್ಕೇನಿಲ್ಲ, ಸಾಧ್ಯನೇ ಆಗ್ತಾ ಇರಲ್ಲ. ಅದಕ್ಕೆ ಗೊತ್ತಾ, ಅವರ ಅಣ್ಣ ತಿನ್ಮೇಲೆ ಆಯ್ತದ ಕಣ್ಗಳು. ಹಾಂ, ಏನು ತೆರೀತು ಅಂದ್ರೆ ಮೀನಿಂಗು? ಹಾಂ, ಇದನ್ನು ಮುಚ್ಕೊಂಡಿದ್ದೀರಾ? ಇಲ್ಲ ದೇವ್ರ ಮುಂಬಿಟ್ಟು ಕೂಲಿಂಗ್ ಗ್ಲಾಸ್ ಹಾಕ್ಬಿಟ್ಟಿದ್ರಾ? ಇಲ್ಲ ಕುರುಡನ್ ಥರ ಸೃಷ್ಟಿ ಮಾಡಿದಿರಾ? ಐಸ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಏನಾಯ್ತು? ಓಹೋ, ಇದಾ, ಓಹ್, ಇಷ್ಟೆಲ್ಲ ಆಯ್ತದ, ಇದೆಲ್ಲ ಗೊತ್ತೇ ಇರಲಿಲ್ಲ. ಇವಾಗ ನಾವು ಫಸ್ಟ್ ಟೈಮು ಕರೆಂಟ್ ಓಡಿಸ್ಕೊಂಡಂಗೆ ಇರ್ತದೆ. ಆಹಾ, ಇದಪ್ಪ ಕರೆಂಟು ಅಲ್ವರು? ಹೌದಾ? ಇಲ್ಲ, ಹಾಂ, ಅದೆಲ್ಲ ಫೀಲ್ ಮಾಡ್ತಿರಲಿಲ್ಲ. ನೆಕ್ಸ್ಟ್ ಟೈಮ್ ಮುಟ್ಬೇಕು ಹೆಂಗೆ ಇರ್ತೀರಿ? ಬಿಡಪ್ಪ, ಆ ವೈರ್ ಇತ್ತು ಅಂದರೆ ಕರೆಂಟ್ ಇದೆಯೋ ಇಲ್ಲೋ ಫಸ್ಟು ಸ್ವಿಚ್ ಆನ್ ಮಾಡಿ ಮಾಡೋಣ. ಯಾಕೆ? ಅನುಭವ ಆಗಿತ್ತು ನೋಡ್ರಿ. ದಟ್ ಈಸ್ ದ ವ್ಯಾಲ್ಯೂ ಆಫ್ ಎಕ್ಸ್ಪೀರಿಯನ್ಸ್. ಕರೆಕ್ಟ್. ಹಂಗೆ ಆದಾಮ ಏನು ಪಾಪ ಮಾಡ್ದ? ಅವ್ನು ಏನಿಲ್ಲ, ಏನಿಲ್ಲ. ಎಸ್, ಅದರ ಅದಕ್ಕೆ ನೋಡ್ಬೇಕಾದ್ರೆ ಆದಾಮ್ ಮಾತ್ರ ಅಲ್ಲ, ಹಾಂ, ಆದಾಮ್ನಲ್ಲಿರೋಂಥ ಎಲ್ಲ ಸಂತತಿಗಳು ಡೆಫಿನೆಟಾಗಿ ಆದಾಮ್ ಥರ ಅನುಭವ ಇಲ್ದಿರೆ ಇವ್ರು ಏನು ಮಾಡ್ತಾರೆ? ಎಲ್ಲರೂ ಪಾಪ ಮಾಡೇ ಮಾಡ್ತಾರೆ ಅಂದ್ಬಿಟ್ಟು. ದೇವ್ರೇನು ಮಾಡೋದು ಗೊತ್ತಾ? ಆದಾಮನ್ ಮಾತ್ರ ಅಲ್ಲ, ಆದಾಮನ ಸಂತತಿನೇ ಮಾಡೋದು. ಮರಣಕ್ಕೆ ಇವಾಗ ಒಪ್ಪಿಸ್ಕೊಟ್ಟು ಕರೆಕ್ಟಾ? ಡೌಟೇ ಇಲ್ಲ ಬಿಡ್ರಿ. ಇವಾಗ ಆದಾಮು ಅಷ್ಟೆಲ್ಲ ಸೃಷ್ಟಿ ಮಾಡಿ ಅಷ್ಟೆಲ್ಲ ಒಂದು ಆಶೀರ್ವಾದ ಕೊಟ್ಟು ಪಾಪ ಮಾಡೋದು, ಏನಕ್ಕೆ ಅವನಿಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ. ಇವಾಗ ಅವ್ರ ಮಕ್ಳು ಏನು ಮಾಡ್ತಾರೆ? ಅವ್ರು ಕೂಡ ಏನು ಮಾಡ್ತಾರೆ? ಸೇಮ್ ಮಿಸ್ಟೇಕ್ ಮಾಡ್ತಾರೆ. ಅದೇ ದೇವ್ರೇನು ಮಾಡಿದ್ರೆ ಎಲ್ಲರನ್ನ ಕಲೆಕ್ಟಿವ್ ಆಗಿ ಮರಣಕ್ಕೆ ಒಪ್ಪಿಸ್ಕೊಬಿಟ್ರು. ಓದಿ ವಚನ ಓದಿಂತೀನಿ, ರೋಮನ್ಸ್ 5 ಚಾಪ್ಟರ್ 12 ವರ್ಸ್. ರೋಮನ್ಸ್ 5:12, ಧರ್ಮಪುರದಲ್ಲಿ 5:12. ಒಬ್ಬ ಮನುಷ್ಯನಿಂದಲೇ ಪಾಪವು. ನೋಡ್ರ, ಈ ವಿಷಯ ಹೇಗೆಂದರೆ ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದಲ್ಲಿ ಪ್ರವೇಶಿಸ್ತು. ಹಂಗಾರೆ ಲೋಕದಲ್ಲಿ ಪಾಪ ಬಂದಿದ್ದು ಎಷ್ಟು ಮುಖ ಮುಖಾಂತರ? ಒಬ್ಬ ಮನುಷ್ಯ, ಒಬ್ಬ ಮನುಷ್ಯ ಏನು ಪಾಪ ಮಾಡ್ದ ಅವ್ನ ಮುಖದ ಲೋಕದಲ್ಲಿ ಪಾಪವು ಬಂತು, ಆಮೇಲೆ ಪಾಪದ ಮುಖಾಂತರ ಮರಣವು ಬಂತು, ಆಮೇಲೆ ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿ. ನೋಡ್ರ, ಈಗ ಎಲ್ಲರ ಮೇಲೆ ವ್ಯಾಪಿಸ್ಬಿಟ್ರು. ಅಂದ್ರೆ ಎಲ್ಲರ ಮೇಲೆ ದೇವ್ರ ಮಾಡ್ರು ಈ ಕಲೆಕ್ಟಿವ್ ಆಗಿ ಈ ಮರಣದನ್ನ ಒಪ್ಪಿಸ್ಕೊಟ್ರು. ಯಾಕಂದ್ರೆ ದೇವ್ರು ಚೆನ್ನಾಗಿ ಓದಿತ್ತು, ಇವರು ಅನುಭವ ಇಲ್ದ್ರೆ ಡೆಫಿನೆಟ್ ಆಗಿ ಪಾಪ ಮಾಡೋರು ಅಂದ್ರೆ ಖಂಡಿತವಾಗ ಅವ್ರ ಜನರೇಷನ್ ಕೂಡ ಏನು ಮಾಡ್ತಾರೆ? ಅನುಭವ ಇಲ್ದಿರ ಅವ್ರು ಕೂಡ ಮಾಡೇ ಮಾಡ್ತಾರೆ. ದೇವ್ರೇ ಮಾಡೋ ಗೊತ್ತಾ? ಆದಾಮ್ನಲ್ಲಿ ಎಲ್ಲರೂ ಅನುಭವ ಪಡೀಲಿ, ಎಲ್ಲರೂ ಅನುಭವ ಪಡ್ಕೊಂಡು ಬರಲಿ ಅಂತ ಮುಟ್ಟೆ ಮಾಡೋದು. ದೇವರು ಆದಾಮ್ ಮುಖಾಂತರ ಎಲ್ಲ ಒಪ್ಪಿಸ್ಬಿಟ್ರು. ಅದೇ ಒಂದೇ ವಚನ ಓದಿದ್ದೀನಿ, ಫಸ್ಟ್ ಕೊರಿಂಥಿಯನ್ಸ್ 15:22. ನೋಡ್ರ, ಅದಕ್ಕೆ ಹೇಳ್ತಾರೆ ಯಾವ ಪ್ರಕಾರದಿಂದ ಆದಾಮಿನ ಸಂಬಂಧ ಎಲ್ಲರೂ ಸಾಯುವುದರಾದರು. ಹಂಗಾರೆ ಎಲ್ಲರೂ ಸಾಯ್ತಾರೆ ಯಾರಲ್ಲಿ? ಆದಾಮ್ನಲ್ಲಿ. ಅಂದ್ರೆ ಎವ್ರಿಬಡಿ ಆರ್ ಗೇನಿಂಗ್ ಎಕ್ಸ್ಪೀರಿಯನ್ಸ್ ಇನ್ ಆಡಮ್. ಅಂದ್ರೆ ಯೆರೆಮೀಯಾ 31:29, ಯೆರೆಮೀಯಾ 31:29. ನೋಡಿ, ತಂದೆಗಳು ಉಳಿ ದ್ರಾಕ್ಷಿನ ತಿಂದರು, ಮಕ್ಕಳ ಹಲ್ಲು ಏನಾಗ್ಬಿಡಿದೆ ಚಳಿತು ಹೋಗಿವೆ ಅನ್ನರು. ನೋಡ್ರ, ತಂದೆಗಳು ಉಳಿ ದ್ರಾಕ್ಷಿ ತಿಂದ್ಬಿಟ್ರೆ ಮಕ್ಕಳು ಏನಾಗ್ಬಿಡಿದೆ ಹಲ್ಲುಗಳು ಏನಿದೆ ಅರ್ಥ? ಮುಂದಕ್ಕೆ ಹೋದೆ ಎಲ್ಲ ಹೇಳ್ತಾರೆ. ಸಾಯತಕ್ಕವರು ಅಂದ್ರೆ ಮರಣದ ಬಗ್ಗೆ ಹೇಳ್ತಾರೆ. ಈಡೆ ಅಂತ ಹೊರತಲ್ಲಿ ಆದಾಮು ನಮ್ಮ ತಂದೆ ತಿನ್ಬಾರ್ದಾಗಿನ ಅಣ್ಣನ ಏನ್ ಮಾಡಿದ್ರು ತಿಂದ್ರು, ಎಲ್ಲ ಯಾರು ಹಳ್ಳಿ ಚಲ್ತೋಗ್ಬಿಡ್ತು ಎಲ್ಲರ ಹಲ್ಗಳು ಅನೇ ಮೀನಿಂಗು ಎಲ್ಲರ ಮೇಲೆ ಏನ್ಬಿಡ್ತು ಮಾಡದಣ್ಣನೆ ಬಂದ್ಬಿಡ್ತು. ಆದರೆ ಕ್ರಿಸ್ತನ ರಾಜ್ಯದಲ್ಲಿ ಹಿಂಗೆ ಇರೋದಿಲ್ಲ ಅಂತಂದ್ಬಿಟ್ರು. ಅಂದ್ರೆ ಯಾರು ಅಣ್ಣ ತಿಂತಾರೋ, ಯಾರು ದೇವ್ರ ವಿರೋಧಕ್ಕೆ ತಪ್ಪು ಮಾಡ್ತಾರೋ, ಅವ್ರವರು ತನ್ನ ತನ್ನ ಸ್ವಂತ ಪಾಪಗಳಿಗೆ ಏನು ಮಾಡ್ತಾರೆ ಸಾಯ್ತು. ಅಂದ್ರೆ ಇವತ್ತೆಲ್ಲ ಸಾಯ್ತಾರೆ ಯಾರಲ್ಲಿ? ಆದಾಮಲ್ಲಿ. ಆದಾಮ್ನ ಏನು ಮಾಡ್ದ ತಿನ್ಬಾರ ಅಂತ ಅಣ್ಣನ ತಿಂದ, ಆ ಮಾಡೋದಣ್ಣ ಏನು ಬಂದ್ಬಿಡ್ತು ಎಲ್ಲರ ಮೇಲೆ ಬಂದ್ಬಿಡ್ತು. ನೋಡ್ರ, ಎಷ್ಟು ಕ್ಲಿಯರ್ ಆಗಿದೆ. ಅಂದ್ರೆ ಅದೇ ನೋಡ್ಬೇಕಾರೆ ಇವಾಗ ಏನ್ರಿ, ಆದಾಮು ಪಾಪ ಮಾಡ್ದ ಅದರ ಪಾಪ ಮಾಡಿದ ತಕ್ಷಣ ದೇವ್ರೇ ಮಾಡ್ದೆ ಒಂದು ಈಡೆ ತೊಡ್ದು ಹೊರಗಡೆ ಓಡಿಸ್ಬಿಟ್ರು. ಕರೆಕ್ಟಾ? ಇವಾಗ ನಮ್ಗೆ ಯೇಸು ಕ್ರಿಸ್ತ ಏನು ಹೇಳ್ಕೊಟ್ಟಾರೆ, ಯಾರೋ ನಿಮ್ಮ ವಿರುದ್ಧಾಗೆ ತಪ್ಪು ಮಾಡಿದ್ರೆ ನೀವೇನು ಮಾಡಿದೆ? ಎಷ್ಟು ಸರಿ ಶಂಸಿ? 7:70 ಎಷ್ಟಾಯ್ತು? ಹಾಂ, ಅಯ್ಯೋ ಮ್ಯಾಥಮೆಟಿಕ್ಸ್ ಬರೋಲ್ಲ, ಕರೆಕ್ಟಾಗಿ ಹೇಳ್ರಿ, ನನಗಂತೂ ಗೊತ್ತಿಲ್ಲ. 7 7:70 ಎಷ್ಟಪ್ಪ? 7 7 ಎಷ್ಟಪ್ಪ?
4 90 7 7 49 ಅದರ 490 ಟೈಮ್ಸ್ ಅದರ 490 ಸತಿ ಏನ್ಮಾಡು ಶಂಸು ಅಂದ್ರು. ಪಾಪ ಆದಾಮು ಇವಾಗ ತಾನೆ ಸೃಷ್ಟಿ ಮಾಡವ್ರೆ, ಹೊಸ್ದಾಗಿ ಬಂದಿರೋ ಸೃಷ್ಟಿ ಅದರ ಒಂದೇ ಅವ್ರು ಏನು ಮಾಡ್ಬಿಟ್ರು ಅಣ್ಣ ತಿನ್ಬಿಟ್ರು ಅದರ ಏನು ದೇವ್ರೆ ಓರವಾಯ್ತು ಬಿಡು ದೇವ್ರ ಅಷ್ಟು ಹಾಂ ಏನು ಬೇಕಾದ್ರೆ ನೀನು ಹೇಳ್ಕೊ ಅಂದ್ಕೊಂಡಿದ್ದೀನಿ ಹೇಳ್ಬೋದಾಯ್ತಲ್ಲ ಅದರ ಸರಿ ಒಂದೇ ಅವ್ರು ಹಣ್ಣು ತಿನ್ನೋಕ್ಕೆ ಶಾಕ್ ಕ್ಷಮಿಸಿಲ್ಲ ಕ್ಷಮಿಸ್ಬೋದಾಯ್ತಲ್ಲ ಇವಾಗ ಈಡೇ ದೊಡ್ಡದಲ್ಲ ಏನು ಹಣ್ಣುಗಳು ಕಮ್ಮಿನಾ ಏನಕ್ಕೆ ಕ್ಷಮಿಸಿಲ್ಲ ಯಾಕೆಂದ್ರೆ ತಂದೆ ಸ್ವಭಾವನ ನೋಡಿ ನಾವು ಕಲಿಯೋದಿತ್ತಲ್ಲ ಹಾಂ ನಾವು ಕ್ಷಮಿಸುವ ಗುಣನ ಕಲಿಬೇಕಲ್ಲ ಅದಕ್ಕೆ ಕ್ಷಮಿಸ್ಬೋದಾಯ್ತಲ್ಲ ಕ್ಷಮಿಸಿ ನೋಡಿ ಕಲ್ತಿರೋದಲ್ಲ ಆದಾಮ ಯಾರು ದೇವ್ರಿಲ್ಲ ಅವಾಗ ಸೂಪರ್ ಆನ್ಸರ್ ನೋಡ್ರಿ ಐತ್ರಿ ಕ್ಷಮಾಪಣೆ ಕೇಳಿಲ್ಲ ಅದು ಸ್ಮಾರ್ಟ್ ಆನ್ಸರ್ ಲೈಫಲ್ಲಿ ಇದುವರೆಗೆ ಕೇಳಿಲ್ಲ ವೆರಿ ಗುಡ್ ಬ್ರದರ್ ನಾನು ಇಷ್ಟು 15 ವರ್ಷ ಕ್ಲಾಸ್ ಹೇಳ್ಕೊಟ್ಟಿನಿ ಈ ಥರ ಯಾರು ಹೇಳಿಲ್ಲ ಆದರೂ ನೋಡ್ಬೇಕಾರೆ ಹೆಂಗೆ ಗೊತ್ತಾ ನಾವು ತಿಮ್ಮತ್ತಲ್ಲಿ ನೋಡಿದ್ರೆ ಆದಾಮನು ವಂಚನೆಗೆ ಒಳಬೀಳಿಲ್ಲ ಹಂಗ್ರೆ ಆದಾಮ್ ಬೇಕ್ಬೇಕಂದ್ರೆ ತಪ್ಪು ಮಾಡವನೇ ಕರೆಕ್ಟಾ ಬೇಕ್ಬೇಕಂದ್ರೆ ತಪ್ಪು ಮಾಡಿ ಮೇಲೆ ಅಟ್ಲೀಸ್ಟ್ ಏನು ಮಾಡೋಕೆ ದೇವ್ರ ಹತ್ರ ಹಾಂ ಕೇಳ್ಬೋದು ದೇವ್ರ ಐತ ಸರಿ ಕೇಳಿಲ್ಲ ದೇವ್ರು ಕ್ಷಮಿಸ್ಬೋದಲ್ಲ ಕೇಳಿದ್ರೆ ದೇವ್ರು ಕ್ಷಮಿಸ್ತಾರೆ ಹಂಗಾರೆ ಕೇಳಿದ್ರೆ ಕ್ಷಮಿಸೋದೇ ಇಲ್ವಾ ಅಂತ ನೋಡಿದ್ರೆ ಏನಕ್ಕೆ ಏನಕ್ಕೆ ಆದಾಮ್ಗೆ ದೇವ್ರು ಕ್ಷಮಿಸಿಲ್ಲ ಅಂತ ನೋಡಿದ್ರೆ ದೇವ್ರಿಗೆ ಚೆನ್ನಾಗಿ ಗೊತ್ತು ಏನು ಗೊತ್ತಾ ಇವಾಗ ಆದಾಮನ ಕ್ಷಮಿಸ್ಬಿಟ್ರೆ ಹಾಂ ನೆಕ್ಸ್ಟ್ ಏನಾಗ್ತಾರೆ ಯಾರು ಬರ್ತಾರೆ ಹಾಂ ಮಕ್ಳು ಬರ್ತಾರೆ ಮಕ್ಳು ಬಂದ್ಬಿಟ್ಟು ಅವ್ರೇನು ಮಾಡ್ತಾರೆ ಇದೇ ಥರ ಹಾಂ ಇದೇ ಥರ ಇನ್ನೊಂದು ಏನು ಮಾಡ್ತಾರೆ ಮಿಸ್ಟೇಕ್ ಮಾಡ್ತಾರೆ ಏನೋ ಮಿಸ್ಟೇಕ್ ಮಾಡ್ತಾರೆ ಆವಾಗ ಇದೇ ಥರ ಮಿಸ್ಟೇಕ್ ಮಾಡ್ತಾ ಹೋಗ್ತಾ ಇದ್ರೆ ಆವಾಗ ದೇವ್ರವ್ರಿಗೆ ಶಿಕ್ಷೆ ಕೊಟ್ಟರೆ ಇವ್ರು ಕೇಳ್ಬೋದಲ್ಲ ಅಲ್ಲ ದೇವ್ರೆ ನಮ್ಮ ಅಪ್ಪನ ಮಾತ್ರ ಕ್ಷಮಿಸ್ಬಿಟ್ಟಿದ್ಯಾ ನಮಗೆ ಮಾತ್ರ ಯಾಕೆ ಈ ಥರ ಶಿಕ್ಷೆ ಕೊಡ್ತೀಯಾ ನಮಗೂ ಏನು ಮಾಡೋದು ನೀನು ಅದು ಕ್ಷಮಿಸು ಇದೇ ಥರ ದೇವ್ರು ಎಲ್ಲರಿಗೂ ಕ್ಷಮಿಸ್ತಾ ಹೋದ್ರೆ ದೇವ್ರಿಗೆ ವ್ಯಾಲ್ಯೂ ಇರ್ತದ ದೇವ್ರ ತೀರ್ಪಿಗೆ ದೇವ್ರ ನೀತಿಗೆ ವ್ಯಾಲ್ಯೂ ಇರ್ತದ ಹಾಂ ವ್ಯಾಲ್ಯೂ ಇರ್ತದ ಅದಕ್ಕೆ ದೇವ್ರು ಕ್ಷಮಿಸಿದ್ರ ಕ್ಷಮಿಸಿಲ್ಲ ಇದ್ರ ಬಗ್ಗೆ ಬ್ಯೂಟಿಫುಲ್ ಸಬ್ಜೆಕ್ಟ್ ಇದೆ ಅವರ ದೇವ್ರ ತೀರ್ಪು ನಿಯಂತ್ರ ಮಾಡೋಣ ನಾವು ಓದೋಣ ಅಂದ್ರೆ ಯಾಕಂದರೆ ದೇವ್ರೆಲ್ಲನೂ ಕ್ಷಮಿಸ್ಬಿಟ್ರ ಹಾಂ ನಮ್ಮನ್ನೆಲ್ಲ ಪಾಪಗಳನ್ನ ಕ್ಷಮಿಸೋರೆ ಅದರ ಯಾವ ಬೇಸಿಸ್ ಮೇಲೆ ಕ್ಷಮಿಸೋರೆ ಹಾಂ ಕ್ರೈಸ್ಟ್ ಬೇಸಿಸ್ ಮೇಲೆ ಅದರ ಹಂಗಾರೆ ಅದಕ್ಕಿಂತ ಮುಂಚೆ ಏನಕ್ಕೆ ಕ್ಷಮಿಸಿಲ್ಲ ಇವೆಲ್ಲ ಓದೋಣ ಅದರ ಮಾಮೂಲೆ ಇವಾಗ ನಾವು ಕ್ರೈಸ್ಟಲ್ಲಿ ಬಂದ್ಬಿಟ್ರಿ ನಮ್ಮ ಮಿಸ್ಟೇಕ್ಸೇ ಮಾಡಲ್ವಾ ಅದಕ್ಕೆಲ್ಲ ಏನೋ ಹಾಂ ಅದಕ್ಕೆಲ್ಲ ಏನೋ ಏನು ಪ್ರಾಯಶ್ಚಿತ್ತ ಹಾಂ ಸರಿ ಮಾನಸ ಅಂದ್ರೆ ಒಂದ್ಬಿಡ್ತೀರಪ್ಪ ಮಾನಸ ಅಂದ್ರೆ ತಿರ್ಗಿ ಅದೇ ಮಾಡ್ತೀರಿ ಆವಾಗ ಅದಕ್ಕೆಲ್ಲ ಅದಕ್ಕೆಲ್ಲ ಯಾರಿಗೆ ನನಗೆ ಏನು ಹೇಳ್ಬಿಡೋದವ್ರೆ ನೋಡಪ್ಪ ನಿನ್ನ ಮಗ ಅವರೇ ನೀವೆಲ್ಲ ಕೊಡಬೇಕೆಲ್ಲ ಕೊಟ್ಬಿಟ್ಟಿದ್ದೀರಾ ಅವ್ರಿಗೆ ಏನು ಮಾಡ್ತೀರಿ ನೀವು ರೆಗ್ಯುಲರಾಗಿ ಅವ್ರಿಗೆ ಕೊಡ್ತಾಯಿರಿ ಅಂತಂದ್ಬಿಟ್ಟಿದ್ದು ಸರಿನಾ ಅಂದರೆ ನಾವು ಮಾಡೋ ತಪ್ಪುಗಳಿಗೆ ದೇವ್ರಿಗೆ ಕ್ಷಮಿಸ್ಬೇಕಾ ಇಲ್ಲ ನಮ್ಗೆ ದಂಡನೆ ಕೊಡಬೇಕ ಹಾಂ ದಂಡನೆ ಕೊಡಬೇಕಲ್ಲ ಬ್ರದರ್ ಹಂಗ್ರೆ ಏನು ದಂಡನೆ ಬರ್ತೈತೆ ಕರೆಕ್ಟಾ ದಂಡನೆ ಕೊಡಬೇಕು ನಾವೇ ಹೇಳ್ತೀರಿ ಇವಾಗ ಹಂಗಾರೆ ಏನಂದರೆ ನಮ್ಮ ಆಲೋಚನೆಗೆ ಏನಿಸ್ತಾರೆ ಅಂದರೆ ನಾವು ಮಾಡ್ತಾರೆ ಸರಿ ಇಲ್ಲ ಅಂತ ಅಂದರೆ ಇದೇ ಥರ ಕಂಡೀಷನ್ ಇಡೀ ಅಂತ ದೊಡ್ಡದಲ್ಲಿ ಇಷ್ಟ ದೇವ್ರು ಏನಕ್ಕೆ ಕ್ಷಮಿಸೋಕೆ ಹೋಗಿಲ್ಲ ಅಂದರೆ ಕ್ಷಮಿಸ್ತಾ ಹೋಗಿದ್ರೆ ದೇವ್ರ ವ್ಯಾಲ್ಯೂ ನೇರ್ತಾ ಇರಲ್ಲ ಅವಾಗ ಏನಾಗ್ಬಿಡಿರೋದು ಸೇತನಲ್ಲಿರೋದು ಮಾನ ನಿಜ ಆಗ್ಬಿಡಿರೋದು ಸೇತನ ಏನಂತ ಹೇಳ್ದೆ ಅಣ್ಣ ತಿಂದರೆ ಹೇಗೋ ಹಾಂ ಅಲ್ವರ ಇವ ಆದಾಮ್ ಕೇಳಿದ್ರೆ ಸರಿ ಕೇಳಿದ್ರೆ ಸರಿ ದೇವ್ರೇನು ಮಾಡ್ತಾ ಇರಲ್ಲ ಕ್ಷಮಿಸ್ತಾ ಇರಲ್ಲ ಯಾಕಂದರೆ ಏನು ಯಾರು ಮಾತು ನಿಜ ಆಗ್ಬಿಡಿರೋದು ಸೇತನ್ ಮಾಡ್ದೆ ಓ ಅಲ್ವರ ಅವಾಗ ಆದಾಮ್ಗೆ ಏನನ್ಸಿರೋದು ಕರೆಕ್ಟ್ ನೋಡು ಸೇತನ ಹೇಳ್ದ ನೋಡು ಅವನೇ ಕರೆಕ್ಟು ಅಲ್ವರ ತಿಂದ್ರೆ ಏನಾಗೋದಿಲ್ಲ ಹಂಗೆ ನೋಡು ದೇವ್ರು ಸುಳ್ಳು ಹೇಳ್ಬಿಟ್ಟಾರೆ ಅವ್ನು ನೆಕ್ಸ್ಟು ಇನ್ನೇ ಸೇತನ್ ಬಂದು ಏನು ಹೇಳಿದ್ರು ಆದಾಮ್ ಏನು ಮಾಡಿರೋಣ ಹಾಂ ಅದಕ್ಕೆ ದೇವ್ರು ಏನು ಮಾಡೋಕ್ಕಲ್ಲ ಕ್ಷಮಿಸ್ಬೇಕು ಯಾಕಂದ್ರೆ ದೇವ್ರಿಗೆ ವ್ಯಾಲ್ಯೂನೇ ದೇವ್ರ ಸ್ಕೇಲ್ ಆಫ್ ಜಸ್ಟಿಸ್ ದೇವ್ರು ತುಂಬ ನೀತಿವಂತ ನೀತಿನ ಮೀರಿ ಯಾವುದೇ ಕೆಲಸ ಮಾಡ್ಕೊಲ್ಲ ಇದೆಲ್ಲ ಬೈಬಲ್ ವಚನಗಳಿದೆ ಎಲ್ಲ ಎಲ್ಲ ಮಾತಾಡ್ಬೇಕಂದ್ರೆ ಇನ್ನೂ 4-5 ಅವರು ಮಾತಾಡ್ಬೋದು ಟೈಮ್ ಆಗ್ಬಿಡ್ತಾರೆ ಅಷ್ಟೇ ಅಂದ್ರ ಕ್ಲಾಸಸ್ಸಲ್ಲಿ ನಾನು ಬಂದ ಮಾಡೋದು ಅದಲ್ಲ ಪರವಾಗಿಲ್ಲ ಅದೇನು ಬೇಜಾರಿಲ್ಲ ನಾನೇನಂತಂದರೆ ಇದನ್ನು ನೋಡಬೇಕು ಡೀಟೇಲ್ ಆಗ್ತದೆ ಆ ಪರ್ಟಿಕ್ಯುಲರ್ ಟಾಪಿಕ್ ತೊಗೊಂಡು ಇವಾಗ ಫುಲ್ ನೋಡಬೇಕು ಹೆಂಗೆ ಒಂದು ಟಾಪಿಕ್ ನೋಡ್ತಾಯಿದ್ರು ಆ ಥರ ಒಂದೊಂದೇ ಟಾಪಿಕ್ ನೋಡಿದ್ರೆ ನಮ್ಗೆ ಏನಾಗ್ತದೆ ನಮಗೆಲ್ಲ ಕ್ಲೀನಾಗಿ ಗೊತ್ತಾಗ್ತಾರೆ ಅಂದ್ರೆ ಆಮ ಇನ್ನೊಂದು ಏನಂದರೆ ನೀವು ಕೇಳ್ತೀನಿ ಅಂದ್ಬಿಟ್ಟು ಎಲ್ಲ ಹೇಳ್ತಾ ಇದ್ದರೆ ನಾನು ಲಾಸ್ಟಲ್ಲಿ ಏನು ತೊಗೊತೀನಿ ಅವ್ರು ಫಸ್ಟಲ್ಲಿ ಒಂದು ಕ್ವಶನ್ ಕೇಳಿದ್ರೆ ನಮ್ಗೆ ಏನಾಗಲ್ಲ ಹಾಂ ಏನು ಉತ್ತರ ಕೊಡೋಕ್ಕಾಗಲ್ಲ ಅದು ಹೇಳ್ತಲ್ಲ ರಾತ್ರಿಯೆಲ್ಲ ಕೇಳ್ಬಿಟ್ಟು ಬೆಳಿಗ್ಗೆ ಎದ್ಬಿಟ್ಟು ಹಾಂ ಆ ಥರ ರಾಮಣ್ಣನೆಲ್ಲ ಬಿಟ್ಬಿಡಿ ನಮ್ಗೆ ಯಾಕೆ ಅವ್ರ ಪಾಪ ಅದೇ ನಾನು ಹೇಳಿಲ್ವಲ್ಲ ಇವಾಗ ಅದಕ್ಕೆ ಸರಿ ಓಕೆ ಹಾಂ ಅದಕ್ಕೆ ಹೊಡಬೇಕೇನ್ರಿ ದೇವರು ಕ್ಷಮಿಸಿಲ್ಲ ಸರಿನಾ ಅದಕ್ಕೆ ದೇವರು ದೇವ್ರಿಗೆ ಇವೆಲ್ಲ ಗೊತ್ತಿರ್ತಾನೆ ಫಸ್ಟೇ ಹಿಂಗೆ ಆಗ್ತಾನೆ ಅಂದ್ಬಿಟ್ಟು ಹಂಗೆ ದೇವ್ರು ಏನು ಪ್ರಾವಿಷನ್ ಮಾಡ್ಕೊಂಡವ್ರೆ ಏನು ಪ್ರಾವಿಷನ್ ಮಾಡೋರಂದರೆ ಕೈನಲ್ಲಿ ಇವನ್ನೆಲ್ಲ ಕೆಟ್ಟದ್ದು ಬಿಡ್ಬೇಕಾರೆ ಕೈನಲ್ಲಿ ಒಂದು ಔಷಧಿ ಅಂತ ಇಟ್ಕೊಂಡ್ರು ಇದನ್ನ ಇಟ್ಕೊಂಡು ದೇವ್ರು ಬಿಟ್ಟರು ಏನಪ್ಪ ಇದು ಅಂದರೆ ಆ್ಯಂಟಿಡೋಟ್ ಪಾಯ್ಸನ್ಗೆ ಒಂದು ಆ್ಯಂಟಿಡೋಟ್ ಅಂತಿದೆ ಏನಪ್ಪ ಇದು ಆ್ಯಂಟಿಡೋಟ್ ಅಂದರೆ ನಾವು ಜನ್ರಲಾಗಿ ಇದು ಅಬ್ಸರ್ವ್ ಮಾಡ್ತೀರಿ ಯಾರೋ ಒಂದು ತುಂಬ ಒಂದು ಪಾಯ್ಸನಸ್ ಕೆಮಿಕಲ್ ಐಟಮ್ ತೊಗೊಂಡಂದರೆ ಹಿಂದೆ ಈ ಥರ ಹಾಕಿರ್ತಾರೆ ನೋಡಿದ್ದೀರಾ ಅಥವಾ ಲಾರಿ ನೋಡ್ತೀರ ಕೆಮಿಕಲ್ ತೊಗೊಳತ್ತೆ ಲಾರಿ ಇದೆ ಆ ಕರೆಂಟು ಹಾಂ ಆಮೇಲೆ ಕೆಮಿಕಲ್ಸ್ ಹಾಕಿರ್ತಾರೆ ಈ ಲಾರಿಯಲ್ಲಿ ಟ್ಯಾಂಕರಲ್ಲಿ ತೊಗೊಳತ್ತಿರೋದಾಗಿ ಹಿಂದೆ ಹಾಕಿರ್ತಾರೆ ಈ ಮನುಷ್ಯನ ಬುಡೆ ಹಾಕ್ಬಿಟ್ಟು ಈ ಥರ ಬಾಕ್ಸ್ ಹಾಕ್ಬಿಟ್ಟು ಡೈಮಂಡ್ ಬಾಕ್ಸ್ ಹಾಕಿರ್ತಾರೆ ನೋಡಿ ಈ ಥರ
ಈ ಥರ ಹಾಕ್ಬಿಟ್ಟು ಅಲ್ಲಿ ಕೆಮಿಕಲ್ ನೇಮ್ ಬರ್ದಿರ್ತಾರೆ ಮೇಡ ಅವರ ಎಸ್ ಕೆಮ್ಮು ಏನೋ ಹಾಕಿರ್ತಾರೆ ಅದಕ್ಕೆ ಇರೋಂಥ ಸ್ಪೆಸಿಫಿಕೇಶನ್ ಕೆಮಿಕಲ್ ನೇಮ್ ಹಾಕ್ಬಿಟ್ಟು ಈ ಥರ ಎರಡು ಕಲರ್ ಮಾಡಿರ್ತಾರೆ. ಮೇಡೆ ಪಾಯ್ಸನ್ದು ಹೆಸರು ಹಾಕಿರ್ತಾರೆ, ಕೆಡೆ ಆ್ಯಂಟಿಡೋಟ್ ಅಂತ ಹಾಕಿರ್ತಾರೆ. ಏನದಪ್ಪ ಆ್ಯಂಟಿಡೋಟ್ ಅಂತಂದರೆ, ಯಾರೋ ವಿಷ ತೊಗೊಂಬಿಟ್ಟಾದರೆ ಆ ವಿಷನ ತೆಗೆದಿಕ್ಕೆ ಆ ಕೆಮಿಕಲ್ಗೆ ಎಂತ ನಲಿಫೈ ಮಾಡೋದಕ್ಕೆ ಅಂತ ಇನ್ನೊಂದು ಎಂತ ಒಂದು ಕೆಮಿಕಲ್ ಇರ್ತದೆ, ಅದು ಹೆಸರೇ ಆ್ಯಂಟಿಡೋಟ್ ಅಂದ್ಬಿಟ್ಟು. ಅದಕ್ಕೆ ಇವಾಗ ಯಾರೋ ಸೂಸೈಡ್ ರಿಸೈಡ್ ಮಾಡ್ಕೊಂಡು ಇಮ್ಮಟ್ಟಿಗೆ ಹಾಸ್ಪಿಟ್ಲ್ ಕೊಡೋದ್ರೆ ಫಸ್ಟ್ ಡಾಕ್ಟ್ರಿಗೆ ಅಂತ ಹೇಳ್ತಾರೆ, ಫಸ್ಟ್ ಏನು ವಿಷ ತೊಗೊಂಡ್ರು ಆ ಮೆಡಿಸಿನ್ ಪ್ಯಾಕೆಟನ್ನು ನೋಡಿ ತೊಗೊಂಬನ್ನಿ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಅವ್ರು ಏನು ಮೆಡಿಸನ್ ತೊಗೊಂಡ್ರೆ, ಐ ಮೀನ್ ಏನು ವಿಷ ತೊಗೊಂಡ್ರೆ ಅಂದ್ಬಿಟ್ಟು ಗೊತ್ತಾಗೋವ್ರಿಗೂ ಡಾಕ್ಟ್ರ್ ಟ್ರೀಟ್ಮೆಂಟ್ ಕೊಟ್ಟರೆ ವೇಸ್ಟ್, ಟೈಮ್ ತುಂಬ ಕಮ್ಮಿ ಇರ್ತದೆ ನೋಡ್ಬೇಕು. ತೊಗೊಂಡೋಗಿ ಕೊಟ್ಬಿಟ್ಟಂದರೆ ಅದಕ್ಕೆ ಏನು ಕೊಡ್ತಾರೆ ಗೊತ್ತಾ, ಅಲ್ಲೇ ಕೊಡ್ತಾರೆ ಆ್ಯಂಟಿಡೋಟನ್ನು, ಅಲ್ಲಿ ಡಬ್ಬದ ಮೇಲೆ ಬರ್ತಿದ್ದಾರೆ. ಸುಮ್ಮನೆ ಇಲ್ಲ ಆ್ಯಂಟಿಡೋಟ್ ನಾನು ಕೊಟ್ಬಿಟ್ರೆ ಮುಗಿದೋಯ್ತು, ಆ ಮನುಷ್ಯ ಸಾಯೋದೇ ಇಲ್ಲ. ಅದೇ ಮೀನಿಂಗ್ ಆಫ್ ಆ್ಯಂಟಿಡೋಟ್ ಅಂತ ಅರ್ಥಾಯ್ತಾರ. ಈ ಥರ ಪ್ರತಿಯೊಂದು ಪಾಯ್ಸನಸ್ ಐಟಮ್ಗೆ ಆ್ಯಂಟಿಡೋಟ್ ಇಟ್ಟಿದ್ದಾರೆ ಲೋಕದಲ್ಲಿ. ಇದೇ ಥರ ಲೋಕದಲ್ಲಿ ದೇವ್ರು ಕೆಟ್ಟದ್ದು ಬಿಡ್ಬೇಕಾರೆ ಗೊತ್ತಾ ಮಾಡಿದ್ರು, ಅವ್ರ ಕೈನಲ್ಲಿ ಆ್ಯಂಟಿಡೋಟನ್ನು ಇಟ್ಕೊಂಡ್ರು. ಅದರ ಒಂದು ಮೆಡಿಸನ್ ಇಟ್ಕೊಂಡು ಏನು ಮಾಡಿದ್ರು, ರೆಮಿಡಿ ಇಟ್ಕೊಂಡ್ರು ಬಿಟ್ಟರು. ಯಾರದು ರೆಮಿಡಿ? ಯಾರದ? ಎಸ್, ಅದರ ಓದಿ ಪ್ರಕಟಣೆ 13:8 ಓದಿ ನೋಡೋಣ. ರೆವಲೇಷನ್ 13:8. ರೆವಲೇಷನ್ 13:8. ನೋಡ್ರ ಏನಂದ್ರೆ ಯಾವಾಗಂತೆ ಕುಯಲ್ಪಟ್ಟಂತ ನೋಡ್ರ ಪಾಪ ಜಗತ್ತು ಉತ್ಪತ್ತಿ ಜಗತ್ತಿಗೆ ಫೌಂಡೇಶನ್ ಹಾಕ್ಬೇಕ್ರೆ ಯಾರವ್ರೆ? ಯಾರವ್ರೆ? ಯೇಸು ಕ್ರಿಸ್ತವ್ರೆ, ಆ ಉದಯ ನಕ್ಷತ್ರ, ಇನ್ನೊಬ್ರು ಉದಯ ನಕ್ಷತ್ರ ಲೂಸಿಫರ್ ಅವ್ರು, ಇಬ್ಬರು ಫೌಂಡೇಶನ್ ಹಾಕ್ತವ್ರೆ. ಆದ್ರೆ ದೇವ್ರು ಆಡಿ ಅನ್ಬಿಟ್ಟವ್ರೆ ಮನಸ್ಸಲ್ಲಿ, ಜಗತ್ ಉತ್ಪತ್ತಿಕ್ಕಿಂತ ಮುಂಚೆನೆ ಕುಯಲ್ಪಟ್ಟಂತ ಕುರಿಯಾದಾತನು ಅಂತ. ಅಂದ್ರೆ ಜಗತ್ನ ಸೃಷ್ಟಿ ಮಾಡೋಕೆ ಮುಂಚೆನೆ ದೇವರು ಫಸ್ಟೇ ಮೈಂಡಲ್ಲಿ ಫಿಕ್ಸ್ ಮಾಡ್ಬಿಟ್ಟಾರೆ ಯಾರನ್ನ ಬಲಿ ಕೊಡಬೇಕು. ಎಸ್, ಹಂಗಂದ್ರೆ ಈ ವಿಷಯನೆಲ್ಲ ಬಿಡ್ಬೇಕಾರೆ ಕೈನೇ ಮಾಡೋ ದೇವ್ರು ಫಸ್ಟೇ. ಹಂಗಾರೆ ಎಲ್ಲ ಯಾರ ಕಂಟ್ರೋಲ್ ಇದೆ? ಎಲ್ಲ ಸೃಷ್ಟಿಕರ್ತ ಕಂಟ್ರೋಲ್. ಅವ್ರ ಕಂಟ್ರೋಲ್ ಇಲ್ಲದೆ ಏನು ನೋಡೋಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲ ಬಿಟ್ಟವ್ರ ಏನಿದೆ ಒಂದು ಬ್ಯೂಟಿಫುಲ್ ರೀಸನ್ ಇದೆ. ಅರ್ಥಾಯ್ತಾ? ಏನಕ್ಕೆ ಬಿಟ್ಟರು ಅಂದರೆ ಮನುಷ್ಯನಿಗೇನಿಲ್ಲ, ಅನುಭವ ಇಲ್ಲ, ಅನುಭವನ ಪಡೀಲಿ ಅಂದ್ಬಿಟ್ಟು. ಅದಕ್ಕೆ ಬೈಬಲ್ ವಚನ ಓದ್ತಿರೋ, ದೇವ್ರು ಲೋಕಾನೇ ಎಷ್ಟು ಪ್ರೀತಿ ಮಾಡಿ ಯಾರು ಕೊಟ್ರು? ನನ್ನ ಮಗನೇ ಮಗನ ಕೊಟ್ರು. ಯಾಕಂದರೆ ಆತ ನಂಬೋರು ಒಬ್ಬರು ಕೂಡ ಏನಾಗ್ಬಿಡ್ದು ಕೆಟ್ಟೋಗ್ಬಿಡ್ದು, ಅಂದ್ರೆ ನಾಶ ಆಗ್ಬಿಡೋದು. ಅದಕ್ಕೆ ನೋಡ್ಬೇಕಾದ್ರೆ ಆದಾಮ್ ತಿನ್ನಲ್ಲ ಹಣ್ಣು, ಆ ಹಣ್ಣಲ್ಲಿ ಪೂರ್ತಿ ಸಬ್ಜೆಕ್ಟ್ ಇದೆ ತೆಗಿರಿತೀನಿ. ಹಣ್ಣಿನ ಹೆಸರೇನು? ಒಳ್ಳೆದರ ಕೆಟ್ಟದರ? ಅರಿವನ್ನು ಉಣಿಸೋದು ಟೇಸ್ಟ್ ಅಲ್ಲ ಅದರ ಏನ್ರಿ, ಅರಿವನ್ನು ಹುಟ್ಟಿಸುವಂಥ ಹಣ್ಣು. ಅಂದರೆ ಏನು ಅಂದ್ರೆ ಗೊತ್ತಾ, ಆ ಹಣ್ಣು ತಿಂದರೆ ಹಣ್ಣಲ್ಲಿ ಏನಿದೆ ಗೊತ್ತಾ, ಒಳ್ಳೆಯದಂದ್ರೆ ಏನು ಅಂತಂದ್ಬಿಟ್ಟು ಅರಿವು ಉಂಟಾಗ್ತಾರೆ, ಕೆಟ್ಟದನ್ನು ಏನಂತ ಅರಿವು ಉಂಟಾಗ್ತಾರೆ. ಅದರ ಆದಾಮು ಹಣ್ಣ ತಿನ್ನ ನೋಡಿರ್ತೀನಿ, ಆವಾಗಿನ ಏನು ಮಾಡ್ತಾರೆ ಅಂದರೆ ಆದಾಮ ಮುಖಾಂತರ ಲೋಕರಂತ ಎಲ್ಲ ಪ್ರತಿಯೊಬ್ಬ ಮನುಷ್ಯರು ಆ ಹಣ್ಣಿನ ಕೆಟ್ಟದ ಬಗ್ಗೆ ಏನು ಮಾಡ್ತಾರೆ ಇವಾಗ ಏನು ಅಂತಂದ್ಬಿಟ್ಟು ತಿನ್ನು ನೋಡ್ತಾವ್ರೆ. ಎಷ್ಟು 1,000 ವರ್ಷ ಅಂತಂದರೆ 6,000 ವರ್ಷ. ಅದರ 6,000 ವರ್ಷ ಆದಾಮ ಮುಖಾಂತರ ಹಣ್ಣಿನ ಕೆಟ್ಟ ಭಾಗ ತಿನ್ಬಿಟ್ಟು ಪ್ರತಿಯೊಬ್ಬ ಮನುಷ್ಯನ ಏನು ಅನ್ಭವಿಸ್ತಾರೆ ಇವತ್ತು, ಬರೀ ಕೆಟ್ಟದನ್ನೇ ಅನ್ಭವಿಸ್ತಾರೆ. ಅದ್ರ ಅದೇ ನೋಡ್ಬೇಕು, ಎಕ್ಸೀಡಿಂಗ್ ಸಿನ್ಫುಲ್ನೆಸ್ ಆಫ್ ಸಿನ್. ಮನುಷ್ಯನಿಗೆ ಎಷ್ಟು ಫೆಡ್ಅಪ್ ಆಗ್ಬಿಟ್ಟಿದೆ ಈ ಕೆಟ್ಟದನ್ನ ತಿಂದು ತಿಂದು ತಿನ್ನಿ ಅಂದರೆ ಕೆಲವು ಜನ ಜೀವನನೇ ಬೇಡಪ್ಪ. ಅದರ ಏನು ಲೈಫೇ ಏನಕ್ಕಪ್ಪ ಲೈಫ್ ಅಂತಂದ್ಬಿಟ್ಟು ಲೈಫ್ನ ಎಂಡ್ ಮಾಡ್ಕೊಂಬಿಡ್ತಾರೆ. ಅಂದರೆ ಎಷ್ಟೋ ಜನ ಏನು ಮಾಡ್ತಾರೆ, ಹೋಗಿ ಟ್ರೈಲ್ಗೆ ರೈಲ್ಗೆ ತಲೆ ಹೆಂಗೆ ಕೊಟ್ಬಿಡ್ತಾರೆ, ಯೋಚನೆ ಮಾಡಿ ಏನು ಗಡಿಸ್ಬೇಕು. ಅದರ ಏನು ಸೂಸೈಡ್ ಮಾಡ್ಕೊಂಡು ಸೀಜಿನ ಅದಕ್ಕೂ ಧೈರ್ಯ ಬೇಕು. ಅದರ ಅಷ್ಟು ಲೆವೆಲ್ಗೆ ಫೆಡಪ್ ಆಗೋರು ಅಂದರೆ ಫ್ರಸ್ಟ್ರೇಟ್ ಆಗೋರು ಅಂದರೆ ಇನ್ನೆಂಥ ಲೈಫ್ ಯೋಚನೆ ಮಾಡಿ. ಅದಕ್ಕೆ ಅಂದರೆ ಕೆಟ್ಟದರ ಅರಿವು. ಅದರ ಕೆಟ್ಟದ ಅನುಭವಿಸಿ ಅನುಭವಿಸಿ ಮನುಷ್ಯನಿಗೆ ಏನ್ಬಿಡಿದೆ ಬೇಜಾರಾಗ್ಬಿಟ್ಟಿದೆ. ಅದರ ನಾವು ಮೊನ್ನೆ ಒಂದು ಸರಿ ಹೋದವರ ಬರ್ತಾಯಿರ್ಬೇಕು ಮೈಸೂರಲ್ಲಿ, ಏನ್ರಿ ರಾತ್ರಿ 12 ಗಂಟೆಗೆ ಪಾಪ ಅವ ಅಜ್ಜಿ ರೋಡಲ್ಲಿ ಮಲ್ಕೊಂಬಿಡೈತೆ, ಎಲ್ಲ ಗಾಡಿ ಏರ್ಸ್ಕೊಂಡು ಹೋಗ್ಬಿಡಿ ಅಂತ. ಪಾಪ ಅವಮ್ಮಂಗೆ ಎಷ್ಟು ಫ್ರಸ್ಟ್ರೇಟ್ ಆಗಿರ್ಬೇಕು ಯೋಚನೆ ಮಾಡಿರಿ. ಅದರ ಒಂದು ವಯಸ್ಸಾಗಿರೋಂಥವ್ರು ರೋಡಲ್ಲಿ ಮಲ್ಕೊಂಡ್ರೆ ಏನು ಲೆವೆಲ್ಗೆ ಮೈಂಡ್ಗೆ ಇದಾಗಿರ್ಬೇಕು. ಯಾರು ದಾರಿಯಲ್ಲಿ ನಿಂತ್ಕೊತಾರ ಹೈವೇಲಿ ಗಾಡಿಗೆ ಬರ್ತಾರೆ ನೋಡಿದ್ರೆ ಭಯ ಆಗ್ಬಿಡ್ತಾರೆ. ಪಾಪ ವಯಸ್ಸಲ್ಲಿರೋಂಥ ಅಜ್ಜಿ ಮಲ್ಕೊಂಡಿದ್ದಾರೆ, ಅವ್ರು ಎಷ್ಟು ಬೇಜಾರಾಗಿರ್ಬೇಕು, ಎಷ್ಟು ದುಃಖ ಆಗಿರ್ಬೇಕು. ಆ ಥರ ಮನುಷ್ಯನಿಗೆ ಇವಾಗ ಏನಾಗ್ಬಿಡಿದ್ರೆ ಬರೀ ಕಲಿತಾರದೇನೋ ಇವಾಗ ಕೆಟ್ಟದ್ದು ಲೋಕದಲ್ಲಿ ಇವಾಗ ಇರೋದೇ ಅಧಿಕವಾಗೇನೋ ಕೆಟ್ಟದ್ದು. ಈ ಕೆಟ್ಟದ್ದು ಭಾಗನ ಕ್ಲೀನಾಗಿ ತಿಂತವ್ರಲ್ಲ, ಈ ಒಳ್ಳೇದು ಭಾಗ ಯಾವಾಗ ತಿನ್ನೋದು ಯಾವಾಗ ಅಂದ ಗೊತ್ತಾ, ಕ್ರಿಸ್ತನ ಒಂದು 1,000 ವರ್ಷದಲ್ಲಿ. ಕ್ರಿಸ್ತನ 1,000 ವರ್ಷದಲ್ಲಿ ಆ ಒಳ್ಳೇದಂದ್ರೆ ಏನು, ಆ ಒಳ್ಳೇದ ಭಾಗ ಏನು ಮಾಡ್ತಾರೆ ಅಲ್ಲಿ ಅಲ್ಲಿ ತಿಂತಾರೆ. ಅದ್ರೆ ಅದೇ ಇವಾಗೆಲ್ಲ ಮನುಷ್ಯರು ಏನೇನೆಲ್ಲ ಕೆಟ್ಟದ್ದು ಅನುಭವಿಸ್ತಾ ಇದ್ರು, ಇದು ಒಂದು ಒಳ್ಳೆ ಬ್ಯೂಟಿಫುಲ್ ಪಾಠನ ಯಾವಾಗ ಗೊತ್ತಾ ಕಲಿತಾರೆ ನನ್ನ ಒಂದು ರಾಜ್ಯದಲ್ಲಿ. ಅದ್ರ ಅದೇ ಒಂದು ವಚನ ಇದೆ ನೋಡ್ತೀನಿ ಕೀರ್ತನೆಯಲ್ಲಿ, ಎಲ್ಲಿ ಕೀರ್ತನೆ 30:5, ಕೀರ್ತನೆ 30 ಅಧ್ಯಾಯದಲ್ಲಿ 5ನೇ ವಚನ ಓದಿದ್ದೀನಿ. ಸಾಮ್ಸ್ ಚಾಪ್ಟರ್ 30:5. ಆತನ ಕೋಪವು ಕ್ಷಣ ಮಾತ್ರವೇ, ಆತನ ಅನುಗ್ರಹವೇ
ಜೀವಮಾನವೆಲ್ಲ ಇರುವುದು. ನೋಡ್ರ ಆತನ ಕೋಪ ಏನಂತೆ ಕ್ಷಣ ಮಾತ್ರವೇ, ಆತರ ಆತನ ಅನುಗ್ರಹ ಜೀವಮಾನವೆಲ್ಲ ಇರುವುದು. ಆಮೇಲೆ ಇಷ್ಟು ಸಂಜೆಗೆ ದುಃಖವೆಂಬುದು ಬಂದು ನಮ್ಮ ಬಳಿಯಲ್ಲಿ ಇಳಿದುಕೊಂಡರು. ನೋಡಿ ಸಂಜೆಗೆ ದುಃಖ ಎಂಬುದು ಬಂದ್ಬಿಟ್ಟು ನಮ್ಮಲ್ಲಿ ಇಳಿದುಕೊಂಡ್ರು. ಮುಂಜಾನೆ ಹರ್ಷಧ್ವನಿ ಕೇಳಿಸ್ತಾರೆ, ಮುಂಜಾನೆ ಅಂತ ಹರ್ಷಧ್ವನಿ ಕೇಳಿಸ್ತಾರೆ. ನಮ್ಮವರ ಏನಂದ್ರೆ ಸಂಜೆ ಬಂದ್ಬಿಟ್ಟು ದುಃಖ ಬಂದ್ಬಿಟ್ಟು ಇಳ್ಕೊಂತಾರಂತೆ, ಮುಂಜಾನೆ ಇರ್ತದೆ ನಮಗೆ ಸಂತೋಷ ಉಂಟಾಗ್ತಾರೆ ಅಂತ. ನೀವು ವ್ಯವಸ್ಥೆ ಮಾಡಿ, ನಮಗೆ ಸಂತೋಷ ಯಾವ ಉಂಟಾಗ್ತಾರೆ? ಸಂಜೆ ಹೊತ್ತು ಸಂತೋಷ ಉಂಟಾಗ್ತದ ಇಲ್ಲ ಬೆಳಿಗ್ಗೆ ಹೊತ್ತು ಸಂತೋಷ ಉಂಟಾಗ್ತದ? ಇಲ್ಲಿ ಹೇಳ್ತಾರೆ ಸಂಜೆ ಹೊತ್ತು ದುಃಖ ಬರ್ತದೆ, ಬೆಳಿಗ್ಗೆ ಹೊತ್ತು ಏನಾಗ್ತದೆ ಸಂತೋಷ ಆಗ್ತಾರೆ ಅಂತ ಹೇಳ್ತಾರೆ. ಹೇಳಿದ್ರೆ ಇವಾಗ ಇವಾಗೆಲ್ಲ ಸಂಜೆ ನಮ್ಗೆ ದುಃಖನಾ ಇಲ್ಲ ಸಂತೋಷನ? ಮನಸ್ಸಲ್ಲೇ ಇಟ್ಕೊಂಡಿರ್ತೀವಿ, ಈ ಸಮಯದಲ್ಲಿ ಅದೇ ದುಃಖನೇ ಇರ್ತದೆ. ಬೆಳಿಗ್ಗೆ ಇದ್ರೆ ಸಂತೋಷ, ಆಹಾ ಎದ್ದು ಅಡುಗೆ ಮಾಡೋಣ, ಆಹಾ ಸ್ನಾನ ಮಾಡ್ಕೊಡೋಣ. ಹ್ಞೂ ಅದರ ಹ್ಞೂ ಹಂಗಾದ್ರೆ ಬೆಳಿಗ್ಗೆ ಹೊತ್ತು ಸಂತೋಷ ಬರ್ತಾರ, ರಾತ್ರಿ ಹೊತ್ತು ಸಂತೋಷ ಬರ್ತದ? ಹಾಂ ಅದರ ಅದೇ ನೀವು ಹೆಂಗೆ ತೊಗೊಂತೀರ ಹಂಗೆ ಅಲ್ಲರ. ಸರಿ ನೋಡ್ಬೇಕಾದ್ರೆ ಸಾಮಾನ್ಯವಾಗಿ ನಮಗೆ ರಿಲ್ಯಾಕ್ಸ್ ಆಗೋಂಥದ್ದು ಯಾವಾಗ ಅಂತಂದರೆ ಸಾಯಂಕಾಲ ಹೊತ್ತೆ ಅಲ್ಲ, ಕೆಲಸ ಕೆಲಸ ಮುಗಿಸೋದೇ ಫಸ್ಟ್ ಮನೆಗೆ ಹೋಗೋಣ ಅಪ್ಪ ಅಲ್ಲ, ಮನೆಗೆ ಹೋಗಿ ರಿಲ್ಯಾಕ್ಸ್ ಆಗಿ ಮಾಡೋಣ ಅಲ್ಲರ, ಆವಾಗೇ ನಮಗೆ ಸಂತೋಷ ಬರೋದು. ಬೆಳಿಗ್ಗೆ ಆದರೆ ಏನ್ರಿ, ಅಯ್ಯೋ ಸ್ಕೂಲ್ಗೆ ಹೋಗ್ಬೇಕು, ಕೆಲಸಕ್ಕೆ ಹೋಗ್ಬೇಕು, ಆ ಕೆಲಸ ಮಾಡು, ಈ ಕೆಲಸ ಮಾಡು, ಈ ಟೆನ್ಷನೇ ಅಲ್ಲರ. ಆದರೆ ಬೈಬಲ್ ವಚನ ಹೇಳ್ತಾರೆ ಸಂಜೆ ಹೊತ್ತೇ ಇರ್ತಂತೆ ದುಃಖ ಇರ್ತಾರೆ, ಬೆಳಿಗ್ಗೆ ಅಂತ ಹರ್ಷಧ್ವನಿ ಅಂತ ಅಂತಾರೆ. ಇದು ಯಾವ ಸಂಜೆ? ಇದು ಈವ್ನಿಂಗ್ ಆಫ್ ನೈಟ್. ಯಾವ ನೈಟು ಅಂತಂದರೆ ಈ ಒಂದು ಪಾಪದ ಒಂದು ಸಂಜೆ. ಈ 6000 ವರ್ಷದ ಗೊತ್ತಾ, ಈ ಬೈಬಲ್ ಹೇಳ್ತಾರೆ ಪಾಪದ ರಾತ್ರಿ ಕಂಪೇರ್ ಮಾಡ್ತಾರೆ. ಈ ರಾತ್ರಿ ಹೊತ್ತೆಲ್ಲ ಇರೋದಿಲ್ಲ ಏನ್ರಿ, ಬರೀ ಕಷ್ಟ ಸಂಕಟ ನೋವು ದುಃಖ. ಅಂದ್ರೆ ಅದಕ್ಕೆ ಹೇಳ್ತಾರೆ ಜೀಸಸ್ ಇಸ್ ದ ಲೈಟ್, ದಟ್ ಲೈಟ್ ಅತ್ ಎವ್ರಿ ಮ್ಯಾನ್ ದಟ್ ಕಮಿಟ್ ಇನ್ ಟು ದ ವರ್ಲ್ಡ್ ಅಂದ್ಬಿಟ್ರು. ಅಂದ್ರೆ ಲೈಟ್ ಅನ್ನೇನು ಭೂಲೆತ್ತಲೇ ಇಲ್ಲ, ಬೆಳಕೆ ಇಲ್ಲ, ಕತ್ಲು. ಆ ಕತ್ಲಲ್ಲಿ ಏಸು ಕ್ರಿಸ್ತ ಅಂದ್ರೆ ಇವಾಗ ಪ್ರಕಾಶವಾಗಿ ಬೆಳಕಾಗಿ ಬಂದಂತೆ. ಆ ಬೆಳಕನ್ನು ನೋಡಿ ಯಾರು ಅಂಗೀಕಾರ ಮಾಡ್ತಾರೆ ಅವ್ರಿಗೆ ರಕ್ಷಣೆ, ಈ ಮಿಗ್ದವ್ರಿಗೆ ಇಲ್ಲ ರಕ್ಷಣೆ ಇಲ್ಲ. ಅದೇ ನೋಡ್ಬೇಕಾದ್ರೆ ಏಸು ಕ್ರಿಸ್ತನ ಬೆಳಕು ಅಂದ್ಬಿಟ್ರು ಕಟ. ಇವಾಗ ಲೋಕದಲ್ಲಿ ಇರೋದೇ ಅಂದ್ರೆ ಬರೀ ಕತ್ಲೋ ಸಂಕಟ, ಬರೀ ಕಣ್ಣೀರು ದುಃಖ. ಆದರೆ ಮುಂಜಾನೆ ಏನು ಬರ್ತಂತೆ ಹರ್ಷಧ್ವನಿ ಸಂತೋಷ. ಮುಂಜಾನೆ ಬೆಳಿಗ್ಗೆ ಬೆಳಿಗ್ಗೆ ಬರಬೇಕು ಅಂದರೆ ಏನು ಬರಬೇಕು? ಬೆಳಿಗ್ಗೆ ಆಗಬೇಕು ಅಂದ್ರೆ ಏನು ಬೇಕು? ಹಾಂ ಸೂರ್ಯನ ಬೆಳಕು ಬರಬೇಕು. ಯಾರಪ್ಪ ಸೂರ್ಯ? ಹಾಂ ಎಂಥ ಸೂರ್ಯ ಅಂತ ಅವರು? ಹಾಂ ಓದಿ ಮಲಾಕಿ 4:2 ಓದಿಂತೀನಿ. ಎಂಥ ಸೂರ್ಯ ಅಂತೆ ಆ ಸೂರ್ಯನಲ್ಲಿ ಏನು ತೊಗೊಂಬತ್ತಾರ ಅವರು? ಮಲಾಕಿ 4:2 ಏನ್ರಿ ದೇವರ ಧರ್ಮವೆಂಬಂತ ಸೂರ್ಯನು. ಎಂತ ಕಿರಣ ಅಂತೆ ನೋಡ್ರ ಅವ್ರ ಕಿರಣದಲ್ಲಿ ಏನಿದೆ ಬರೀ ಸ್ವಸ್ಥತೆ. ಎಳೆ ಮಕ್ಕಳು ಉಟ್ರೆ ಏನ್ ಮಾಡ್ತಾರೆ ಬೆಳಿಗ್ಗೆ ತೊಣಗೆ? ಸೂರ್ಯ ತರ ಎಳೆ ಬಿಸಿಲು ಇಟ್ರಿ, ವಿಟಮಿನ್ಸ್ ಇದೆ ಅದ ಹೇಳ್ತಾರಲ್ಲ ನೋಡಿ ನಮ್ಮ ಯೇಸು ಕ್ರಿಸ್ತನ ಸೂರ್ಯ ಅಂತೆ. ಅವರು ಮುಂಜಾನೆ ಬರ್ಬೇಕಾದ್ರೆ ಸೂರ್ಯನ ತರ ಉದಯ ಆಗ್ತಾರೆ. ಉದಯ ಆಗ್ತಾ ಇರ್ಬೇಕಾದ್ರೆ ಏನ್ ಸಿಗುತ್ತಾ ಎಲ್ಲ ಲೋಕದಲ್ಲಿ ಎಲ್ಲ ಕಡೆ ಏನ್ರಿ ಬರೀ ಸಂತೋಷ, ಬರೀ ಆಶೀರ್ವಾದ, ಬರೀ ಏನ್ರಿ ಸ್ವಸ್ಥತೆ, ಎಲ್ಲ ಕಡೆ ಹೀಲಿಂಗ್ಸ್ ಅಂತೆ. ಅದೇ ಕ್ರಿಸ್ತನ ಒಂದು ಅವರು ಎರಡನೇ ಬರಬೇಕಲ್ಲಿ ಆತನ ರಾಜ್ಯದಲ್ಲಿ ಇರ್ತದೆ ಬರೀ ಸುಖ ಸಮಾಧಾನ ಸಂತೋಷ. ಅದೇ ಯೇಸು ಕ್ರಿಸ್ತ ಬಂದು ಭೂಲೋಕದಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ? ಅಪೋಸ್ತಲ ಕೃತ್ಯಗಳು 3:21 ಅಪೋಸ್ತಲ ಕೃತ್ಯಗಳು 3:21 ಇದು ಯಾವಾಗ ಆಗೋದು ನೋಡಿದ್ದೀನಿ. Acts 3:21 ನೋಡ್ರಿ ಸಮಸ್ತವನ್ನು ಸರಿ ಮಾಡುವ ಕಾಲ ಬರುವ ತನಕ. ಹಂಗಾರೆ ಯೇಸು ಕ್ರಿಸ್ತ ಎಲ್ಲಿರ್ಬೇಕು? ಪರಲೋಕದಲ್ಲಿ ಇರಬೇಕು. ಎಲ್ಲಿವರೆಗೂ? ಸಮಸ್ತವನ್ನು ಸರಿ ಮಾಡುವ ಕಾಲ ಬರುವ ತನಕ. ಅಂದ್ರೆ ಯೇಸು ಕ್ರಿಸ್ತ ಬರ್ತಾರೆ ಅಂದ್ರೆ ಭೂಲೋಕದಲ್ಲಿ ಏನ್ ನಡಿ ಮಾಡ್ತಾರೆ, ಏನಕ್ಕೆ ಮಾಡಕ್ ಬರ್ತಾರೆ? ಏನ್ ಸರಿ ಮಾಡಕ್ಕೆ? ಸಮಸ್ತವನ್ನು ಸರಿ ಮಾಡಕ್ಕೆ ಹೆಂಗ್ ಗೊತ್ತಾ? ಏನೆಲ್ಲ ಪಾಪದಿಂದ ನಾಶ ಆಗ್ಬಿಡ್ತಾವ ಇದನ್ನೆಲ್ಲವನ್ನು ರೆಡಿ ಮಾಡಕ್ಕೆ ಯಾರು ಬರೋದು? ಯೇಸು ಕ್ರಿಸ್ತ ಬರೋದು. ಹಂಗಾರೆ ಯೇಸು ಕ್ರಿಸ್ತ ಬಂದ್ಬಿಟ್ಟು ಎಲ್ಲ ಡಮಾಲ್ ಡಿವಿಷನ್ ಬಿಟ್ಟು ಎಲ್ಲ ಡಮಾಂಡ್ ಒಳ್ಕೊಂಡ್ಬಿಟ್ಟು ಎಲ್ಲ ಡೆಮಾಲಿಷ್ ಮಾಡ್ಬಿಟ್ಟು ಓಡ್ಬಿಡ್ತಾರೆ ಪರ್ಲಕ್ಕೆ. ವ್ಯವಸ್ಥೆ ಮಾಡ್ರಿ ಹಂಗ ಬರೋದೇನಕ್ಕೆ? ನೋಡಿ ಬೈಬಲ್ ವಚನ ಏನಿರುತ್ತೆ ಸಮಸ್ತವನ್ನು ಸರಿ ಮಾಡೋಕ್ಕೆ ಅವ್ರು ಮಾಡೋದೇ ಇದೇ ಕೆಲಸ. ಸಮಸ್ತವನ್ನು ರೆಡಿ ಮಾಡಿ ಭೂಲೋಕದಲ್ಲಿ ಏನು ಮಾಡ್ತಾರೆ? ಸಮಾಧಾನ ತರ್ತಾರಂತೆ. ಅದನ್ನು ಹೇಳ್ದಲ್ಲ ಯೇಸು ಕ್ರಿಸ್ತ ಪ್ರಾರ್ಥನೆ ಹೇಳ್ಕೊಟ್ರಲ್ಲ ಪರಲೋಕದಲ್ಲಿರುವ ನಮ್ಮ ತಂದೆಯೇ ನಿನ್ನ ನಾಮ ಪರಿಶುದ್ಧ ಎಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತ ಪರಲೋಕದಲ್ಲಿ ನೋಡ್ತಾರ ಬಗ್ಗೆ ಎಲ್ಲರೂ ಇರಲಿ. ವ್ಯವಸ್ಥೆ ಮಾಡ್ರಿ ಅದು ಹೇಳೋದು ಸಮಸ್ತವನ್ನು ಸರಿ ಮಾಡುವಂಥ ಕಾಲ ಬರ್ತದೆ. ಅದು ಎಲ್ಲವನ್ನೂ ಸರಿ ಮಾಡ್ತಾರೆ ನೋಡಿ. ಆ ಕಾಲ ಹೆಂಗಿರ್ತಂತೆ ಪ್ರಕಟಣೆ 21:4
ಏನ್ ಮಾಡ್ತದೆ ಅವ್ರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು. ನೋಡ್ರಿ ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ ಓಡಾಟವಾಗಲಿ. ನೋಡ್ರ ಕಣ್ಣೀರ ದುಃಖ ಓಡಾಟ ಕಷ್ಟ ಯಾವುದೋ ಇರಲಿಲ್ಲ, ಮೊದಲು ಇದ್ದದ್ದೆಲ್ಲ ಇಲ್ಲದೆ ಹೋಯ್ತು. ಅದರ ಅದೇ ಏನ್ ಮಾಡೋದು, ಆತನ ರಾಜ ಸಮಸ್ತವನ್ನು ಸರಿ ಮಾಡೋದು, ಇರೋದನ್ನೆಲ್ಲ ಇಲ್ಲದಂತೆ ಮಾಡೋದು, ವಸ್ತವನ್ನು ಮಾಡೋದು. ಅದರ ಅದೇ ನೋಡ್ತೀನಿ ಏಷ್ಯ 60:13, ಏಷ್ಯಾದಲ್ಲಿ 60:13 ಅವರು ಪಾದಪೀಠ ಅಂತಂದಲ್ಲ, ಆ ಪಾದಪೀಠ ಬಗ್ಗೆ ಓದನ. ಏಷ್ಯ 60:13 ನಿನ್ನ ಪಾದ ಸನ್ನಿಧಿಯ ಮಂದಿರವನ್ನು. ಪಾದ ಸನ್ನಿಧಿ ಅಂದ್ರೆ ಭೂಮಿ, ಈ ಭೂಮಿನೇ ಮಾಡ್ತೀರಿ ವೈಭವ ಪಡ್ತೀರಿ, ಭೂಮಿನೇ ಸಮಸ್ತವನ್ನು ಸರಿ ಮಾಡ್ತೀನಿ ಮಾಡ್ತೀನಿ, ಸಮಸ್ತವನ್ನು ಸರಿ ಮಾಡ್ತಾರೆ ಯಾವಾಗ ಕ್ರೈಸ್ಟ್ ಸೆಕೆಂಡ್ ಕಮಿಂಗ್ ಅಲ್ಲಿ. ಅಲ್ರ ಅದೇ ನೋಡ್ಬೇಕಂದ್ರೆ ಇದೆಲ್ಲ ಬಿಟ್ಟರೆ ದಿನಕ್ಕೆ ಮನುಷ್ಯ ಏನು ಮಾಡಲಿ, ಪಾಪ ಅಂದ್ರೆ ಏನು ಮಾಡಲಿ, ಅನುಭವ ಪಡಲಿ. ಅನುಭವದ ಏನು ಮಾಡಲಿ, ಒಳ್ಳೆ ಅಂತಾರೆ ಅನುಭವ ಪಡ್ಕೊಂಡು ಕ್ರಿಸ್ತನ ರಾಜನೇ ಮಾಡಲಿ, ಅವನು ಚೆನ್ನಾಗಿ ಬೆಳೀಲಿ ಅಂತಂದ್ರೆ ಸರಿ. ಇವಾಗ ಎಲ್ಲರೂ ಅರ್ಥ ಆಯ್ತಲ್ಲ ನಿಮಗೆ, ಸರಿ ಒಂದು ಕ್ವಶನ್ ಕೇಳ್ತೀನಿ ಎಷ್ಟು ಅರ್ಥ ಮಾಡ್ಕೊಂಡು ನೋಡೋಣ. ಅದರ ಸರಿ ಇವಾಗ ದೇವರು ಪಾಪನ ಬಿಟ್ಟರು ಕರೆಕ್ಟಾ, ಫಸ್ಟು ಹಣ್ಣಿನ ಏನು ಬಿಟ್ಟರು ಕೆಟ್ಟದ ಭಾಗ ಅನ್ಬಿಟ್ರು ಕರೆಕ್ಟಾ, ಅನಂತರ ಏನು ಕೊಡ್ತಾರೆ ಹಣ್ಣಿನ ಒಳ್ಳೆ ಭಾಗ ಕೊಡ್ತೀನಿ ಅಂತ ಹೇಳೋರೆ. ಅದರ ಯಾಕೆ ದೇವರು ಫಸ್ಟು ಕೆಟ್ಟದನ್ನ ಬಿಟ್ಟು ಅನಂತರ ಒಳ್ಳೇದನ್ನ ಬಿಟ್ಟರು, ಯಾಕೆ ಉಲ್ಟಾ ಪಲ್ಟಾ ಮಾಡಿಲ್ಲ, ಯಾಕೆ ಫಸ್ಟ್ ಒಳ್ಳೇದನ್ನ ಬಿಟ್ಟು ಚೆನ್ನಾಗಿ 600 ವರ್ಷ ಚೆನ್ನಾಗಿ ಒಳ್ಳೇದು ಕಲೀರಪ್ಪ, ಹಾಂ ಚೆನ್ನಾಗಿ ನೀವು ಅನುಭವ ಪಟ್ಬಿಟ್ರೆ ಒಳ್ಳೇದೇನೇನೋ, ಆಮೇಲೆ 1000 ವರ್ಷ ಏನು ಮಾಡ್ತೀನಿ ನಿಮಗೆ ಕಟ್ಟಿದ್ ಬಿಡ್ತೀನಿ ಅಂತ ಬಿಟ್ಟು ಯಾಕೆ ಮಾಡಲಿಲ್ಲ, ಯಾಕೆ ಉಲ್ಟಾ ಪಡ್ಕೊಂಡಲ್ವಾ. ಅದೇ ನಾನು ಏನು ಹೇಳಿದೆ, ಅದನ್ನ ಯಾಕೆ ಉಲ್ಟಾ ಮಾಡೋಕ್ಕಾಗಲ್ಲ ಅಂದೆ, ಒಳ್ಳೇದನ್ನ ಅನುಭವಿಸ್ಕೊಂಡು ಯಾಕೆ ಕೆಟ್ಟದನ್ನ ಆಯ್ಕೊಂಡು ಮಾಡ್ಕೊಳಕ್ಕಾಗಲ್ಲ. ಅಲ್ಲ ಮನುಷ್ಯನಿಗೆ ಇವಾಗ ಹೇಳಿ, ಇವಾಗ ಮನುಷ್ಯ ಚೆನ್ನಾಗಿ ಒಳ್ಳೇದು ಅನುಭವಿಸ್ಬೋದಲ್ಲ, ಇವಾಗ ಸೇತನ್ ಬಿಟ್ಟಾಕಿ, ಇವಾಗ ಸೇತನ್ ಏನು ಮಾಡೋದು ವಾಪಸ್ ರಿಟರ್ನ್ ಆಗಿ ಬರೋಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಅವ್ನು ಫಾರ್ ಎವರ್ ಗಾನ್ ಡಿಸೈಡ್ ಆಗಿಬಿಟ್ರು ಅಲ್ವರ. ಸರಿ ಇವಾಗ ಮನುಷ್ಯನಿಗೆ ಬಿಟ್ಟವ್ರೆ, ದೇವ್ರು ಓಲಿಯಪ್ಪ ಪಾಪ ಮಾಡಿಬಿಟ್ಟೆ ಸರಿ ಆಯಿತು ಇನ್ನು ಚೆನ್ನಾಗಿ ಅನುಭವಿಸು 1000 ವರ್ಷ ಅಂತ ಬರೀ ಒಳ್ಳೇದು ಬಿಟ್ಬಿಟ್ಟು ಅನಂತರ 1000 ವರ್ಷ ಏನು ಮಾಡೋಯ್ತು, ಬರೀ ಕೆಟ್ಟದ್ದು ಬಿಡ್ಬೋಯ್ತಲ್ಲ, ಯಾಕೆ ಬಿಡಲಿಲ್ಲ. ಹಾಂ ಸುಖ ಕೊಡ್ಬೋಯ್ತಲ್ಲ, ಅದೇ 1000 ವರ್ಷ ಸುಖ ಕೊಟ್ಟಿದ್ರೆ 1000 ವರ್ಷದಲ್ಲಿ ತಪ್ಪಣ್ಣ ಚಾನ್ಸಸ್ ಇರ್ತಾಯ್ತಾ. ಅಲ್ಲ ಹೇಳ್ತಾರೆ ನಾವು ಒಂದು ಕೇಸ್ ಹೇಳ್ತಾರದು, ಇವಾಗ ಮನುಷ್ಯನ ಆಯಸ್ಸು ಅವನಿಗೆ 1000 ವರ್ಷಕ್ಕೆ ಮರಣ ಕೊಟ್ಟಿಲ್ಲ, 1000 ವರ್ಷ ಬದುಕಪ್ಪ ನೀನು ಚೆನ್ನಾಗಿ ಬದುಕಪ್ಪ ನೀನು ಸಾಯ್ಲೇ ಬೇಡ ಅಂತಂದ್ಬಿಟ್ಟು ಅವ್ನು ಸಾವೇ ಇಲ್ದಿರೋ 1000 ವರ್ಷ ಬರೀ ಒಳ್ಳೇದೇ ಬಿಟ್ಟು ಅನಂತರ 1000 ವರ್ಷ ಬರೀ ಕೆಟ್ಟದ್ದು ಬಿಟ್ಟಿದ್ರೆ ವರ್ಕೌಟ್ ಆಗ್ತಾಯ್ತಾ, ಯಾಕೆ ವರ್ಕೌಟ್ ಆಗ್ತಾಯಿಲ್ಲ ಅಂತ ಹೇಳಿ. ಸರಿ ಕೆಟ್ಟದ್ದ ಮಾಡೋಕ್ಕೆ ಸಾಧ್ಯ ಇಲ್ವಾ, ಏನಂದರೆ ನೀವು ಹೇಳೋಂಥ ಉತ್ತರ ಕರೆಕ್ಟಾಗಿದೆ. ಅದು ಕರೆಕ್ಟಾಗಿ ಏನಂದರೆ ಅರ್ಥ ಮೀನಿಗು, ಕೆಟ್ಟದನ್ನ ಏನು ಅಂತ ತಿಳ್ಕೊಂಡಿರೋ ಇದ್ರೆ ಒಳ್ಳೆ ವ್ಯಾಲ್ಯೂ ಏನಾಗಲ್ಲ ನಮಗೆ ಗೊತ್ತಾಗೋದಿಲ್ಲ. ಅಂದರೆ ಒಳ್ಳೆ ವ್ಯಾಲ್ಯೂ ತಿಳ್ಕೊಬೇಕು ಅಂದರೆ ಕೆಟ್ಟದನ್ನು ಏನಂಬೋದು ಫಸ್ಟು ಅದು ನಾಲೆಜ್ ಇರಬೇಕು. ಅಂದರೆ ಇದು ಎಕ್ಸಾಂಪಲ್ ಹೆಂಗೆ ಅಂದರೆ ಅರ್ಥ ಮಾಡ್ಕೊಬೇಕಂದ್ರೆ ನೋಡ್ರಿ ಇತ್ತೀನಿ ಇದು ಅದರ ಏನು ಮಾಡ್ತಾರೆ ಅವರು ಸಿಗರೇಟ್ ಸೇರಿದ್ರು, ಯಾಕೆ ಸಿಗರೇಟ್ ಸೇರ್ಬೋದಾ ಸೇರ್ಬಾರ್ದಾ, ಇಲ್ಲ ಒಳ್ಳೇದಲ್ವಾ. ಪಾಪ ನೋಡಿ ಅಷ್ಟೊಂದು ಸೇರ್ತವ್ರೆ ಅಟೆಂಟಿವ್ ಅದರ ಈ ಸೇರ್ಬಾರ್ದು ಅಂತ ಏನಕ್ಕೆ ಹೇಳ್ತೀರಾ, ಆರೋಗ್ಯಕ್ಕೆ ಕೆಟ್ಟದ್ದು. ಏನು ಆರೋಗ್ಯಕ್ಕೆ ಏನು ಕೆಟ್ಟದ್ದು, ಹಾರ್ಟಿಗೆ ತೊಂದರೆ ಆಗ್ತಾರೆ ಅಲ್ವರ. ಏನು ಅಂತಂದ್ರೆ ನೋಡಿ ಕ್ಯಾನ್ಸರ್ ಬರ್ತಾರೆ ಕರೆಕ್ಟಾ. ನೋಡಿ ಇವಾಗ ಪ್ರತಿಯೊಂದು ಸಿಗರೆಟ್ ಪ್ಯಾಕ್ ಮೇಲೆ ಏನಾಗ್ಬಿಟ್ಟರೆ ಸಿಗರೆಟ್ನ ಸೇದ್ಬೇಡಿ, ಸಿಗರೆಟ್ ಸೇದ್ರೆ ನಿಮ್ಗೆ ಏನಾಗ್ತಾರೆ ನಿಮ್ಮ ಬಂದ್ಬಿಟ್ಟು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಒಂದು ಅಡ್ವೈಸ್ ಅದರ ನೋಡಿರ್ತೀನಿ. ಒಂದೊಂದು ಸಿಗರೆಟ್ ಪ್ಯಾಕ್ ಮೇಲೆ ಫೋಟೋನ ಹಾಕ್ಬಿಟ್ಟಾರೆ ಅದರ ನೋಡಪ್ಪ ಕಟ್ಟೆ ನೋಡ್ಕೊಳ್ಳಿ ಹಿಂಗೆ ಅದು ಹಿಂಗೆ ಆಯ್ತಾರೆ ಅಂತ ಅದರ. ಸರಿ ಇವಾಗ ಎಷ್ಟು ಜನ ಇದು ಫೋಟೋ ನೋಡಿ ತೊಗೊಂಡವರೆಲ್ಲ ಫೋಟೋ ಮಾಡ್ತಾರೆ, ಆದರೂ ಕೂಡ ಏನು ಮಾಡ್ತಾರೆ ಇವಾಗ ಏನಕ್ಕೆ, ಹಂಗಾರೆ ಅಡ್ವೈಸ್ ವರ್ಕ್ ಆಗ್ತಾಯಿದೆಯಾ, ಅಡ್ವೈಸು ವರ್ಕ್ ಆಗ್ತಾಯಿಲ್ಲ. ಹಾಂ ಅಡ್ವೈಸ್ ವರ್ಕ್ ಆಗ್ತಾಯಿಲ್ಲ ಸರಿ. ಅಬ್ಸರ್ವೇಷನ್ ಅಪ್ಪ, ಇವಾಗ ಏನು ಎಷ್ಟೊಬ್ಬ ಮನುಷ್ಯನ ಏನು ಮಾಡೋಣ, ಅವ್ನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅದರ ಇವಾಗ ಏನು ಮಾಡೋಣ, ಅವನ್ನ ಕೊಂಡು ಹೋಗ್ಬಿಡೋಣ ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನೋಡಪ್ಪ ಅಯ್ಯೋ ಕ್ಯಾನ್ಸರ್ ನೋಡಿದ್ರೆ ಹಿಂಗೆಲ್ಲ ಆಗ್ತಾರೆ ಕಣಪ್ಪ ನೋಡು, ಈ ಥರ ಎಲ್ಲ ಏನು ಮಾಡ್ತಾರೆ ನಿಮಗೆ, ಇದು ಮಾಡ್ತಾರೆ ಆಪ್ರೇಷನ್ ಮಾಡ್ತಾರೆ ಕೀಮೋಥೆರಪಿ ಮಾಡ್ತಾರೆ ರೇಡಿಯೇಷನ್ ಮಾಡ್ತಾರೆ ಈ ಥರ ಆಪ್ರೇಷನ್ ಮಾಡ್ತಾರೆ ಎಲ್ಲ ಹೇಳಿದ್ರೆ ಅವನೇ ಅಂತಾನೆ. ಎಷ್ಟು ಜನ ಏನು ಹೇಳ್ತಾರೆ, ಹಾಂ ಏನು ಹೇಳ್ತಾರೆ ಅಲ್ಲಿ, ಹಾಂ ಬಂದಾಗ ನೋಡ್ಕೊಂಡು ಬಿಡಪ್ಪ ಇಲ್ಲಿ ಕೆಲಸ ಹೇಳ್ತಾರೆ. ನಮ್ಮ ತಾತ ಏನ್ರಿ ಸ್ಕೂಲ್ ಹೋಗ್ತಿರ್ಬೇಕು ಬಿಡಿ ಸೇರ್ತಾರೆ, ಇವತ್ತು ಹೆಂಗೆ ನೋಡಿ ಗಟ್ಟಿಮುಟ್ಟಾಗವ್ರೆ, ನಮ್ಗೇನಾಗ್ತದೆ ನಮಗೇನಾಗಲ್ಲ ನಡೀರಿ ಅಂತ ಅಲ್ವಾ. ಅದೇ ನೋಡಿದ್ದೀನಿ ಅಬ್ಸರ್ವೇಷನ್,
ಅಂದ್ರೆ ಅಬ್ಸರ್ವೇಷನ್ ವರ್ಕೌಟ್ ಆಗ್ತದ ಆಗಲ್ಲ. ಕೆಲವು ಜನದಲ್ಲಿ ಏನಾಗಲ್ಲ, ಅಬ್ಸರ್ವೇಷನ್ ವರ್ಕೌಟ್ ಆಗಲ್ಲ. ಅದರ ಇಂಥವ್ರಿಗೆ ಏನಾಗಬೇಕು ಅಂದರೆ, ಇಮ್ಯಾಜಿನ್ ಮಾಡಿ ಅಂಥವ್ರಿಗೆ ಒಂದು ಕ್ಯಾನ್ಸರ್ ಬಂದ್ಬಿಡ್ತು ಅದರ ದಿಢೀರನ್ನು ತೊಗೊಂಡೋಗ್ಬಿಟ್ಟು ಏನ್ರಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಎಲ್ಲ ಆ ಥರ ಎಲ್ಲ ಇದೆಲ್ಲ ಆಗಿ ಫಂಗಸ್ ಎಲ್ಲ ಆಗಿ ಎಲ್ಲ ಕ್ಲೀನ್ ಆಗಿ ಆ ಮನುಷ್ಯ ನೆಟ್ಟಿಗೆ ಹಾಕ್ಬಿಟ್ರೆ ಅವನು ಅಂದ್ರೆ ಜಪ್ಪ ಏನ್ರ ನೀವು ಒಂದು ಕೋಟಿ ರೂಪಾಯಿ ಕೊಟ್ಬಿಟ್ರೆ ನೋಡಪ್ಪ ಫುಲ್ಲು ರೂಮ್ ತುಂಬ ನಿಂಗೆ ದುಡ್ಡು ಹಾಕ್ಬಿಡ್ತೀನಿ, ನೀವು ಒಂದೇ ಒಂದು ಕಂದ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಸಿಗರೆಟ್ ಸೇದು ಅಂತ ಅನ್ಸಿರ್ತಾನ ಯಾಕೆ ಹೇಳಿ ಅವನಿಗೆ ಅನ್ಬಾವ್ಬಿಟ್ಟಿದೆ. ಇದೇ ಥರ ಕೆಟ್ಟದನ್ನು ಏನಂತ ಮನುಷ್ಯಂಗೆ ಅನುಭವ ಆಗ್ಬಿಟ್ರೆ ಅವನೇನ್ರಿ ಅವನೇನೇ ಮಾಡಲಿ ಇನ್ನು ಯಾವ ಸಮಸ್ಯೆಗೆ ಹೋಗಲ್ಲ. ಅದಕ್ಕೆ ಲೋಕದಲ್ಲಿ ಕೆಟ್ಟದನ್ನ ಬಿಟ್ಟಿರೋದು ಏನಕ್ಕೆ ಅಂದರೆ ಮನುಷ್ಯ ಕೆಟ್ಟದ ಏನು ಚೆನ್ನಾಗಿ ಕಲಿಯಲಿ ಅಂತ. ಚೆನ್ನಾಗಿ ಕಲ್ತ್ಬಿಟ್ರೆ ಏನ್ರಿ ಅವ್ನು 6,000 ವರ್ಷ ಹೆಂಗೆ ಕೆಟ್ಟದ್ದು ಬಿಟ್ಟವ್ರಿಗೆ ಮನುಷ್ಯನಿಗೆ ಸಾಕಾಗ್ಬಿಟ್ಟಿದೆ. ಇವಾಗ ಇಷ್ಟೆಲ್ಲ ಫ್ರಸ್ಟ್ರೇಟ್ ಆಗಿರೋ ಮನುಷ್ಯನಿಗೆ ತೊಗೊಂಡಾಗ ಒಳ್ಳೇದು ಕೊಟ್ಟರೆ ಅವನೇನು ಮಾಡ್ತಾನೆ ಹೇಳಿ, ಅಯ್ಯೋ ದೇವರೇ ಇಷ್ಟೆಲ್ಲ ಇದೆಯಾ ನನಗೆ ಗೊತ್ತೇ ಇಲ್ಲ ಅಂತ ಮಾಡ್ತಾನೆ. ಒಳ್ಳೇದನ್ನ ಅಪ್ರಿಷಿಯೇಟ್ ಮಾಡಿ ಒಳ್ಳೇದು ಆಯ್ಕೆ ಮಾಡೇ ಮಾಡ್ಕೊತಾನೆ. ತಿರ್ಗಾ ಇನ್ನೊಂದ್ಸರಿ ಪಾಪ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂದರೆ ತುಂಬ ಕಮ್ಮಿ. ಅದಕ್ಕೆ ಅನುಭವ ಇಲ್ದಿರೋ ಕಾಣಿಕೆ ಏನ್ಬಿಟ್ರೆ ದೇವ್ರಿಂದ ಬಿಟ್ರು ಯೋಚನೆ ಮಾಡ್ರಿ, ಇಷ್ಟೆಲ್ಲ ಅನುಭವ ಇದ್ದಿದ್ರೆ ಮಾಡಿರೋರ. ಹಾಂ, ನಾವು ಕೂಡ ಕೆಲವೊಂದು ಮಿಸ್ಟೇಕ್ಸ್ ಮಾಡ್ತಿದ್ರ ಇದೇ ಥರ ಮಿಸ್ಟೇಕ್ಸು ಏನಂತಾರೆ ನೆಕ್ಸ್ಟ್ ಮಾಡೋಕೆ ಹೋಗಲ್ಲ. ಏನಕ್ಕೆ ಅವಾಯ್ಡ್ ಮಾಡ್ತೀರಿ? ಎಕ್ಸ್ಪೀರಿಯನ್ಸ್. ಎಕ್ಸ್ಪೀರಿಯನ್ಸ್ ಏನು ಕಲಿತೀವಿ ನಾವು? ಪಾಠ ಹಂಗೆ ಕಲಿತೀರಿ. ಕರೆಕ್ಟಾ? ಇದೇ ಥರ ದೇವ್ರು ಬಿಟ್ಟಿರೋದು. ಯಾಕೆಂದರೆ ಮನುಷ್ಯನಿಗೆ ಏನಂತಾರೆ ಇಂಟ್ಯೂಷನ್ ಇಲ್ಲ, ಅಡ್ವೈಸ್ ಫೇಲಿಯರ್ ಆಗೋಯ್ತು, ಅಬ್ಸರ್ವೇಷನು ಫೇಲಿಯರ್. ಕೊನೆಗೇನಂತೆ ಎಕ್ಸ್ಪೀರಿಯನ್ಸ್. ಎಕ್ಸ್ಪೀರಿಯನ್ಸ್ ಇಸ್ ದ ಬೆಸ್ಟ್ ಟೀಚರ್. ಅವರ ಆ ಥರ ಟೀಚರ್ ಇಲ್ಲ ರೀ. ಮನುಷ್ಯನಿಗೆ ಅನುಭವ ಆಗ್ಬಿಟ್ರೆ ಎಂತೆಂಥ ಮನುಷ್ಯ ಎಂತೆಂಥ ಲೆವೆಲ್ ಇದ್ದಾಗ ಕನ್ವರ್ಟ್ ಆಗ್ಬಿಟ್ಟವ್ರೆ. ಅದರ ಎಂತೆಂಥ ಲೆವೆಲ್ ಚೇಂಜ್ ಆಗ್ಬಿಟ್ರೆ ಏನಕ್ಕೆ ಅಂದರೆ ಎಕ್ಸ್ಪೀರಿಯನ್ಸ್. ಅದರ ಆದ್ಮೇಲೆ ಅಷ್ಟೇನಿದೆ ಎಫೆಕ್ಟು ಇದೆ. ಅದರ ಅದೇ ಏನ್ರಿ ಅನುಭವ, ಅನುಭವದಲ್ಲಿ ನಮ್ಮ ಮನುಷ್ಯನ ಬಿಟ್ಟದ್ದು. ಅದರ ಇವಾಗ ಕೂಡ ನಾವು ನ್ಯೂಸ್ ಪೇಪರಲ್ಲಿ ಟಿವಿಗಳಲ್ಲಿ ಇವಾಗೆಲ್ಲ ಏನಂತಾರೆ ಜನ್ರೇಷನ್ ಇವಾಗ ಚೇಂಜ್ ಆಗಿದೆ. ಟಿವಿಯಲ್ಲಿ ಏನು ಮಾಡ್ತಾರೆ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಹಾಕ್ತಾರೆ. ಏನಕ್ಕೆ ದೊಡ್ಡ ದೊಡ್ಡ ಸೆಲಿಬ್ರಿಟೀಸ್ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ಏನಂದರೆ ಟೆಸ್ಟಿಮೋನಿಗಳು. ಏನು ಟೆಸ್ಟಿಮೋನಿ? ಏನು ಸಾಕ್ಷಿಗಳು? ನಾನು ಹಿಂಗಿದ್ದೆ, ಹಿಂಗೆ ಚೇಂಜ್ ಆದೆ ಬಿಕಾಸ್ ಮೈ ಎಕ್ಸ್ಪೀರಿಯನ್ಸ್. ನನ್ನ ಎಕ್ಸ್ಪೀರಿಯನ್ಸ್ ನಿಮಗೆ ಆಗ್ತಾರೆ, ತುಂಬ ಕೌಂಟ್ ಆಗ್ತಾರೆ, ನಿಮಗೆ ಚೇಂಜ್ ಆಗ್ತಾರೆ. ಏನು ಮಾಡ್ತಾರೆ ಇದನ್ನು ಶೇರ್ ಮಾಡ್ತಾರೆ. ಅದರ ಅದೇ ಎಕ್ಸ್ಪೀರಿಯನ್ಸ್ಗೆ ದೇವ್ರು ಬಿಟ್ಟಿರೋದು. ಅದರ ಅದೇ ಇವತ್ತು ತೊಗೊಂಡಿದ್ದಂಥ ಫುಲ್ ಸಬ್ಜೆಕ್ಟು ಬೈಬಲ್ನಲ್ಲಿ ಒಂದೇ ವಚನದಲ್ಲಿದೆ. ಯಾವ ವಚನ ಹೇಳಿ? ಹೇಳ್ದಲ್ಲ ಫುಲ್ ಸ್ಟೋರಿ ಹೇಳ್ದಲ್ಲ. ವೈ ಡಸ್ ಗಾಡ್ ಪರ್ಮಿಟ್ ಇವಿಲ್? ದೇವ್ರು ಕೆಟ್ಟದ್ದು ಬಿಟ್ಟಿದ್ದಲ್ಲಿ ಕಾರಣ ಏನಿದೆ ಅಂದ್ಬಿಟ್ಟು ಬೈಬಲ್ನ ಒಂದೇ ವಚನ ಇದೆ. ಗೊತ್ತಾ ಎಲ್ಲಿದೆ ಅಂತ? ಹಾಂ ಎಲ್ಲಿ ಹೇಳಿ ಇಷ್ಟ. ಸರಿ, ರೋಮಾಪುರದಲ್ಲಿ ತೆಗಿರಿ, 8:8 20-21. ರೋಮಾಪುರದಲ್ಲಿ 8:20-21. 8:20:20-21. ಹಾಂ ನೋಡ್ರಿ ಏನ್ ಹೇಳ್ತಾ ಹಾಕಿದರೆ ಜಗತ್ತು ಏನಕ್ಕಂತೆ ವ್ಯರ್ಥತ್ವಕ್ಕೆ ಒಳಗಾಯಿತು. ನೋಡ್ರ ಜಗತ್ತು ಅನ್ಕೊಟ್ಬಿಟ್ಟವ್ರೆ ಅದರ ಜಗತ್ತೇನಂತೆ ವ್ಯರ್ಥತ್ವಕ್ಕೆ ಒಳಗಾಯಿತು. ಜಗತ್ತು ಅಂದ್ರೆ ಏನು? ಹಾ, ಇವಾಗ ಜಗತ್ತು ಅಂತ ಹಾಕ್ಬಿಟ್ಟು ಓದೋದಕ್ಕಿಂತ ಏನ್ರಿ ಮನುಷ್ಯರು ಅಂತ ಹಾಕ್ಬಿಟ್ಟು ಓದಿ ನೋಡೋಣ. ನೀನು ಇವಾಗ ಹೆಂಗಿದೆ ಬ್ಯೂಟಿಫುಲ್ ಆಗಿ ಅರ್ಥ ಬರ್ತಾ ನೋಡಿ ಹಾಕ್ಬಿಟ್ಟು ಓದಿ. ಹಾ ಹಾ ನೋಡಿ, ಜನರು ವ್ಯರ್ಥತ್ವಕ್ಕೆ ಒಳಗಾದದ್ದು ಏನ್ರಿ? ಹಾ ಓದಿ. ಹಾ ಏನಂತೆ? ಸ್ವೇಚ್ಛೆಯಿಂದಲ್ಲ, ಇವ ಜಗತ್ತು ವ್ಯರ್ಥತ್ವಕ್ಕೆ ಒಳಗಾದದ್ದು. ವ್ಯರ್ಥತ್ವ ಅಂತ ಬಿಟ್ಟು ಬೈಬಲ್ ಎಲ್ಲಿ ಓದ್ತೀವಿ? ವ್ಯರ್ಥ ವ್ಯರ್ಥ ಅಂತ ಪ್ರಸಂಗಿ. ಅದರ ಪ್ರಸಂಗಿ ಏನು ಮಾಡ್ತಾನೆ? ಹಾ, ಎಲ್ಲ ಅನುಭವಿಸ್ಬಿಟ್ಟು ಎಲ್ಲವೂ ವ್ಯರ್ಥ ವ್ಯರ್ಥ ಅಂದ್ರ ಎಲ್ಲ ವೇಸ್ಟ್ ವೇಸ್ಟ್ ಅಂತ ಹೇಳ್ತಾನೆ. ಅಂದ್ರೆ ವ್ಯರ್ಥ ಅಂದ್ರೆ ವ್ಯಾನಿಟಿ. ಅದರ ವ್ಯಾನಿಟಿ ಈಸ್ ವ್ಯಾನಿಟಿ, ಎವ್ರಿಥಿಂಗ್ ಈಸ್ ವ್ಯಾನಿಟಿ, ಎಲ್ಲವೂ ವ್ಯರ್ಥ ವ್ಯರ್ಥ ಅಂತ ಹೇಳ್ತಾನೆ. ಅಂದ್ರೆ ವ್ಯರ್ಥತ್ವನೇನ್ರಿ ಲೋಕದಲ್ಲಿ ಇರೋಂಥ ಎಲ್ಲ ಅನುಭವಗಳೇ ಅಂತ ಸೊಲೊಮೋನ್ ಇವಾಗ ಅದನ್ನ ಹೇಳ್ತಾನೆ. ಲೋಕದಲ್ಲಿ ವ್ಯರ್ಥತ್ವಕ್ಕಿದೆ ಗೊತ್ತಾ? ಇನ್ನೆಲ್ಲವನ್ನು ದೇವರು ಜನಗಳನ್ನ ವ್ಯರ್ಥತ್ವಕ್ಕೆ ಒಳಪಡಿಸಿದ್ದು ಏನ ಏನಲ್ಲ ಅಂತಾರೋ ಸ್ವೇಚ್ಛೆಯಿಂದ ಅಲ್ಲ. ಏನ್ರಿ ಆದಾಮು ಪಾಪ ಮಾಡಬೇಕು ಅಂತ ಪಾಪ ಮಾಡ್ದ? ಅವ್ನು ನಾನು ಪಾಪ ಮಾಡಬೇಕು, ನನ್ನ ಮುಖಾಂತರ ನನ್ನ ಮಕ್ಕಳೆಲ್ಲ ಅನುಭವಿಸ್ಬೇಕು, ಹಾಳಾಗಬೇಕು, ಎಲ್ಲ ಅನುಭವಿಸ್ಲಿ ಚೆನ್ನಾಗೆ ಅಂತಬಿಟ್ಟು ಪಾಪ ಮಾಡ್ದ? ಇಟ್ ಈಸ್ ನಾಟ್ ಸೆಲ್ಫ್ ವಿಲ್ಡ್. ಅದರ ಪರ್ಪಸ್ಫುಲ್ ಆಗಿ ಮಾಡಿಲ್ಲ ಅವನು ಅಂದ್ರ ಆಮೇಲೆ ಒಳಪಡಿಸಿದವನ ಸಂಕಲ್ಪ. ಒಳಪಡಿಸಿದವ್ರು ಒಬ್ರು ಇದ್ದಾರೆ, ಯಾರು? ದೇವ್ರು. ಅವ್ರ ಸಂಕಲ್ಪ ಏನ್ರಿ? ಅವ್ರ ಪ್ಲಾನ್, ಬ್ಯೂಟಿಫುಲ್ ಪ್ಲಾನ್ ಇಟ್ಟವ್ರು ದೇವರು. ಅದರ ಕೆಟ್ಟದನ್ನ ಬಿಡ್ಬೇಕಾದ್ರೆ ದೇವ್ರು ಸುಮ್ಮನೆ ಬಿಟ್ಟಿಲ್ಲ. ಇಟ್ ಈಸ್ ಹಿಸ್ ಪ್ಲಾನ್. ನೋಡ್ರಿ ಅದೇ ಪಾಯಿಂಟ್. ಆದರೂ ಅದ್ಗೇನಿದೆ? ಜನರಿಗೆ ಒಂದು ನಿರೀಕ್ಷೆ ಇದೆ. ಅದರ ಜನರಿಗೆ ಒಂದು ನಿರೀಕ್ಷೆ ಇದೆ. ಏನ್ ನಿರೀಕ್ಷೆ? ಮುಂದಕ್ಕೆ ಬದಿ. ಹಾ ಹಾ, ಆ ಜಗತ್ತು ಕೂಡ, ಆ ಜನರು ಕೂಡ ಅಲ್ವಾ? ನೋಡ್ರಿ ಇರ್ತೀನಿ, ಆ ಜನರು ಕೂಡ, ಲೋಕದಂತ ಎಲ್ಲ ಜನರು ಕೂಡ ಹಾ ನಾಶದ ವಶದಿಂದ ಬಿಡುಗಡೆ ಹೊಂದಿ. ಏನ್ರಿ ನಾಶ ಅಂದ್ರೆ? ಡೆತ್, ಮರಣ. ಮರಣದಿಂದ ಬಿಡುಗಡೆ ಹೊಂದಿ ಹಾ ನೋಡ್ರ ದೇವರ ಮಕ್ಕಳ ವಿಮೋಚನೆ ಪಾಲ್ಗೊಂಡಿದೆ. ಅದರ ಟು ಬಿ ಅಡಾಪ್ಟೆಡ್ ದ ಸನ್ಸ್ ಆಫ್ ಗಾಡ್. ಅವ್ರು ಕೂಡ ದೇವ್ರ ಮಕ್ಕಳಾಗಬೇಕು ಅಂದ್ಬಿಟ್ಟು ದೇವ್ರ ಮಾಡೋರ ಪ್ಲಾನು. ಅಂದ್ರೆ ದೇವ್ರೇ ಮಾಡೋರ ಸಂಕಲ್ಪ.
ಸಂಕಲ್ಪ ಅಂದರೆ ಪ್ಲ್ಯಾನ್. ಆ ಪ್ಲ್ಯಾನ್ ಏನು ಅಂದರೆ ಎಲ್ಲರೂ ದೇವ್ರ ಮಕ್ಕಳಾಗಬೇಕು ಅಂತ ಏನು ಚಿತ್ತ? ದೇವ್ರ ಚಿತ್ತ. ಅದರ ಯಾಕಂದರೆ ಗಾಡ್ ಕುಡ್ ಕ್ರಿಯೇಟ್ ಅ ಮ್ಯಾನ್ ಅದರ ವಿತ್ ಸೆಲ್ಫ್ ವಿಲ್, ಬಟ್ ಈ ಕುಡ್ ನಾಟ್ ಎಂದ ಕ್ರಿಯೇಟ್ ಎಕ್ಸ್ಪೀರಿಯನ್ಸ್ ಇನ್ ನಿಮ್. ಅದರ ಮನುಷ್ಯನ ಮಾಡಿದ್ರೆ ಹಂಗೆ ಮಾಡಿಕೊಟ್ಟೆ, ಹಿಂಗೆ ರೋಬೋಟ್ ಥರ ಆಗ್ಬಿಟ್ಟಿರೋನು. ಅದ ದೇವ್ರನ್ನ ಆರಾಧನೆ ಮಾಡೋದಂತ ಸುಮ್ಮನೆ ಹಿಂಗೆ ಅಲ್ಲಲ್ಲಿ ಅಲ್ಲಲ್ಲಿ ಆಮೇಲೆ ಮಾಡ್ಕೊಂಡು ಹೋಗ್ಬಿಟ್ಟಿರೋ ಅದರ. ಆದರೆ ದೇವ್ರಿಗೆ ಇಷ್ಟ ಅಂದರೆ ಇಲ್ಲ. ಏನಂತೆ, ಸ್ವಂತ ಚಿತ್ತದಿಂದ ಮನಸ್ಪೂರ್ವಕವಾಗಿ ಏನು ಮಾಡಬೇಕು, ದೇವ್ರನ್ನ ಆರಾಧನೆ ಮಾಡೋದು ಯಾರಿಗಿಷ್ಟ? ದೇವ್ರಿಗೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತವ್ರು. ಎಷ್ಟು ಸಾವಿರ ವರ್ಷ? 6000 ಇಯರ್ಸ್. ಇಷ್ಟೊಂದು ವರ್ಷಗಳು ದೇವ್ರು ವೆಯ್ಟ್ ಮಾಡ್ತಾರೆ ಅದಕ್ಕೋಸ್ಕರನೇ. ಅದು ಯಾಕೆಂದರೆ ದೇವ್ರನ್ನ ಮನಸ್ಪೂರ್ವಕವಾಗಿ ಜನಗಳೇ ಮಾಡಿ ಅರ್ಥ ಮಾಡಿಕೊಂಡು ಅವನ್ನ ಆರಾಧನೆ ಮಾಡಲಿ. ಇದು ಯಾವಾಗ ಯಾವಾಗ ಆಗೋದು ಅಂದರೆ ಅನುಭವ. ಅನುಭವದಿಂದ ಎಲ್ಲ 18 ಬಂದವಾಗ ಏನು ಮಾಡ್ತಾರೆ ಹೇಳಿ? ಓಹೋ, ಇದೆಲ್ಲ ಮಾಡಬಾರ್ದು. ನಾವೆಲ್ಲ ಎಲ್ಲಿದ್ದಿರಿ? ನಾವೆಲ್ಲ ಇದ್ದಿದ್ದಿರಲ್ಲ, ಎಲ್ಲ ಲೋಕದಲ್ಲಿದ್ದರೆ ಎಲ್ಲ ಯಾವ ಪಂಗಡದಲ್ಲಿದ್ದರಪ್ಪ? ಹಾಂ, ಇದ್ರಲ್ಲ ಅದೆಲ್ಲ ಏನು ಬಿಟ್ಟು ಬಂದ್ರಿ? ಹಾಂ, ಹ್ಞೂ, ಆಯ್ತಲ್ಲ ಅಲ್ಲೆಲ್ಲ. ಅದರ ಏನದೆ, ಕುಂಬಳಕಾಯಿ ಹೊಡೆದೆ, ತೆಂಗಿನಕಾಯಿ ಹೊಡೆದೆ, ನಿಂಬೆಹಣ್ಣು ಹಾಕಿ ಜ್ಯೂಸ್ ಮಾಡ್ಕೊಂಡ್ಬಿಡ್ಬೇಕು ಅಲ್ವರ? ಹೋಳಿಗೆ ಮಾಡ್ಕೊಂಡು ತಿನ್ಬಾಯಿತು ಅಲ್ವರ? ಅಷ್ಟೇ. ಇವಾಗ ಇದು ಇವಾಗ ರಿಲೇಸ್ ಆಯ್ತದೆ. ಯಾಕಂದ್ರೆ ಅವಾಗೇನಾಗಿಲ್ಲ. ಯಾಕೆ? ಅದು ಎಫೆಕ್ಟ್ ಗೊತ್ತಿಲ್ಲ. ಇವಾಗ ಅನುಭವ ಆಗ್ಬಿಟ್ಟಿದ್ದೀರ, ನಿನ್ನೆ ಹೋಗ್ತೀರಾ? ಹಾಂ, ಅಷ್ಟೇ. ಅದೇ ಥರ ಇವಾಗ ನಮಗೊಂದು ಆಗಿರೋ ಅನ್ಬೋದು, ನಾವು ಒಂದು ಪಾಠ ಕಲ್ತೀವಿ. ಲೋಕ ಜನಗಳು ಕೂಡ ಬರ್ತಾರೆ. ಅವ್ರೇನು, ದಿಸ್ ಇಸ್ ನಾಟ್ ದ ಎಂಡ್ ಅಲ್ವರ? ಯಾಕಂದರೆ ಜೈವ ಜಗದುತ್ಪತ್ತಿಗಿಂತ ಕುಯಿಲ್ಪಟ್ಟಂಥ ಕುರಿಯಾದಾತನ ಅಂತ ಬಿಟ್ಟಿರ್ಬೇಕಾರೆ ಬರೀ ಸ್ವಲ್ಪ ಜನಕ್ಕೆ ಮಾತ್ರ ರಕ್ಷಣೆ, ಮಿಗಿದವರೆಲ್ಲ ಹೋಗ್ಬಿಡ್ಲಿ ಅಂತ ಬಿಟ್ಟ. ಅವ್ರಿಗೆ ಏನು ಮಾಡೋರು? ದೇವ್ರ ಒಂದು ಸಂಕಲ್ಪ, ಏನೋ ದೇವ್ರ ಮಕ್ಕಳಾಗೋದಕ್ಕೆ ಒಂದು ಪ್ಲ್ಯಾನೆಟ್ ಅವ್ರು. ಅದಕ್ಕೆ ದೇವ್ರನ್ನೇ ಮಾಡಿ ಕೆಟ್ಟಿದ್ದ ಬಿಟ್ಟಿರೋದು. ಓಕೆನಾ? ಇಂದ ದೇವ್ರ ಈ ವಾಕ್ಯಗಳನ್ನ ಆಶೀರ್ವದಿಸಲಿ. ಸೊ ಅದಕ್ಕೆ ಏನು ಈ ಸಬ್ಜೆಕ್ಟಲ್ಲಿ ಏನು ಡೌಟ್ ಇದೆಯಾ? ಸಂಬಂಧಪಟ್ಟ ಡೌಟ್ ಏನಿಲ್ಲ.